ಅರ್ಪಿಸುವ ಆರೋಗ್ಯವೇ ಭಾಗ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆಧಾರದ ಸ್ವಾಗತ. ನಾನು ಚೈತ್ರರಾಜ್. ವೀಕ್ಷಕರೇ, ಇವತ್ತು ನಾವು ಅಸ್ತಮಾ ಹಾಗೆ ಅಲರ್ಜಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಲರ್ಜಿ ಅಂತಂದ್ರೆ ಏನು, ಅಲರ್ಜಿ ಯಾವ ಕಾರಣಕ್ಕೆ ಬರುತ್ತೆ, ಸಿಂಪ್ಟಮ್ಸ್ ಯಾವ ರೀತಿ ಇರುತ್ತೆ, ಹಾಗೆ ಏಜ್ ಫ್ಯಾಕ್ಟರ್ ಇದಕ್ಕೆ ಸೂಕ್ತ ಆಗತ್ತಾ, ಇಲ್ಲಾಂತ ಅಂದ್ರೆ ಒಂದು ಟೈಪ್ಸ್ ಇರ್ಬೋದು, ಇದ್ರ ಬಗ್ಗೆ ಇವತ್ತು ನಾವು ಸಾಕಷ್ಟು ಮಾತಾಡ್ತಾ ಇದೀವಿ. ಹಾಗೆ ಅಲರ್ಜಿಗೆ ಯಾವ ರೀತಿ ಇದಂತಹ ಚಿಕಿತ್ಸೆಯನ್ನ ಕೊಡೋದ್ರಿಂದ ಸಂಪೂರ್ಣವಾಗಿ ಅಲರ್ಜಿ ನಿಮ್ಗೆ ಗುಣಮುಖ ಆಗತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡ್ತಾ ಇದೀವಿ. ಹಾಗೆ ಈ ಒಂದು ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ಇವತ್ತು ಡಾಕ್ಟರ್ ಪ್ರಶಾಂತ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ. ಎಸ್, ವೀಕ್ಷಕರೇ, ನೀವು ಕೂಡ ಅಸ್ತಮಾ ಹಾಗೆ ಅಲರ್ಜಿಯಿಂದ ಬಳಲ್ತಾ ಇದ್ರೆ, ಡಾಕ್ಟರ್ ಜೊತೆ ನೇರವಾಗಿ ಮಾತಾಡಬೇಕು ಅಂತ ಹೇಳಿದ್ರೆ ಏನ್ ಮಾಡಬೇಕು? ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಡಾಕ್ಟರ್ ಜೊತೆ ನೇರವಾಗಿ ಮಾತಾಡಬಹುದು. ಹಾಗೆ ನಿಮ್ಮ ಒಂದು ಸಮಸ್ಯೆಗೆ ಶಾಶ್ವತವಾಗಿ ಪರಿಹಾರ ಸಿಗಬೇಕು ಅಂತ ಹೇಳಿದ್ರೆ, ಡಾಕ್ಟರ್ನ ನೇರವಾಗಿ ಭೇಟಿ ಮಾಡಬೇಕು ಅಂತ ಹೇಳಿದ್ರೆ ಏನ್ ಮಾಡಬೇಕು? ಆ ಒಂದು ನಮ್ಮ ಹೋಮಿಯೋಪತಿ ಕ್ಲಿನಿಕ್ ನಂಬರ್ ಕೂಡ ನಿಮ್ಮ ಒಂದು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ಆ ನಂಬರ್ಗೆ ಕರೆ ಮಾಡಿ, ಹಾಗೆ ನಿಮ್ಗೆ ಮೊದಲು ಅಪಾಯಿಂಟ್ಮೆಂಟ್ ಸಿಗುತ್ತೆ. ಆಲ್ರೆಡಿ ಅಪಾಯಿಂಟ್ಮೆಂಟ್ ತಗೊಂಡಿದ್ರೆ ನೀವು ಡೈರೆಕ್ಟ್ ಆಗಿ ಡಾಕ್ಟರ್ನ ನೀವು ಮೀಟ್ ಮಾಡಬಹುದು. ಹಾಗೆ ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಬ್ರಾಂಚಸ್ ಎಲ್ಲಿದೆ ಅಂತ ಹೇಳಿದ್ರೆ, ಮಲ್ಲೇಶ್ವರಂ ಜಯನಗರಲ್ಲಿದೆ, ಹಾಗೆ ಅದು ಬಿಟ್ಟು ಮೈಸೂರಲ್ಲಿದೆ, ಹುಬ್ಬಳ್ಳಿಯಲ್ಲಿದೆ, ಹಾಗೆ ದಾವಣಗೆರೆಯಲ್ಲಿದೆ. ಇನ್ನೊಂದು ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಕಲಬುರಗಿಯಲ್ಲಿ ಒಂದು ಹೊಸ ಶಾಖೆ ಕೂಡ ಓಪನ್ ಆಗ್ತಾ ಇದೆ. ಕಲಬುರಗಿಯಲ್ಲಿ ಇರುವಂತಹ ಒಂದು ಜನರು ಕೂಡ ಇದೊಂದು ಸದುಪಯೋಗವನ್ನ ಪಡ್ಕೋಬಹುದು. ನೀವು ಕೂಡ ಸಾಕಷ್ಟು ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಶಾಶ್ವತ ಪರಿಹಾರಕ್ಕಾಗಿ ಈ ಕೂಡಲೇ ನಮ್ಮ ಹೋಮಿಯೋಪತಿ ಕ್ಲಿನಿಕ್ಗೆ ವಿಸಿಟ್ ಮಾಡಿ. ಎಸ್ ಡಾಕ್ಟರ್, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಇವಾಗ ಅಲರ್ಜಿ ಅಂತಂದ್ರೆ ಏನು, ಅಲರ್ಜಿ ಯಾವ ಕಾರಣಕ್ಕೆ ಬರುತ್ತೆ, ಜಾಸ್ತಿ ಆಗುತ್ತೆ ಅಂತ? ಬೇಸಿಕಲಿ ಈ ಒಂದು ಅಲರ್ಜಿ ಅನ್ನೋದಕ್ಕಿಂತ ಮುಂಚೆ ನಮ್ಮ ಒಂದು ಮೆಟಾಬಾಲಿಕ್ ಫಂಕ್ಷನ್ ಯಾವ ರೀತಿ ಇರುತ್ತೆ, ಆ ಒಂದು ಮೆಟಾಬಾಲಿಕ್ ಫಂಕ್ಷನಿಗಲ್ಲಿ ಯಾವಾಗ ವ್ಯತ್ಯಾಸ ಆಗುತ್ತೆ ಅದ್ರ ಮೂಲಕ ಈ ಒಂದು ಅಲರ್ಜಿ ಅನ್ನೋದು ಉಟ್ಕೊಳ್ತಾ ಇದೆ. ಈಗ ಮೆಟಾಬಾಲಿಕ್ ಫಂಕ್ಷನ್ ಇನ್ ದ ಸೆನ್ಸ್, ಈಗ ನಮ್ಮ ಬಾಡಿಯಲ್ಲಿ ಸೊ ಬ್ಲಡ್ ಅನ್ನೋದು ಪ್ರತಿಯೊಂದು ಪಾರ್ಟ್ಸ್ಗೂ ಡಿಸ್ಟ್ರಿಬ್ಯೂಟ್ ಆಗ್ತಾ ಇರುತ್ತೆ. ಈ ಒಂದು ರಕ್ತ ಅನ್ನೋದೇನಿದೆ, ಆ ಬ್ಲಡ್ಡಲ್ಲಿ ಒಂದಿಷ್ಟು ಸೆಲ್ಸ್ಗಳಿರುತ್ತೆ. ಫಾರ್ ಎಕ್ಸಾಂಪಲ್, ಈಗ WBC ಆಗಿರ್ಬೋದು ಅಥವಾ ನ್ಯೂಟ್ರೋಫಿಲ್ಸ್ ಆಗಿರ್ಬೋದು, ಮೋನೋಸೈಟ್ಸ್ ಆಗಿರ್ಬೋದು. ಸೊ ಈ ಸೆಲ್ಸ್ಗಳೇನಿದೆ ಅದರದೇ ಆದ ಫಂಕ್ಷನ್ಸ್ಗಳು ಕೂಡ ಇರುತ್ತೆ. ಸೊ ಇದು ಯಾವ ರೀತಿ ಅಂದರೆ, ಫಾರ್ ಎಕ್ಸಾಂಪಲ್, ಈ ಒಂದು WBC ಅಥವಾ ನ್ಯೂಟ್ರೋಫಿಲ್ಸ್ ಅನ್ನೋದು ಆಸ್ ಅನ್ ಆ್ಯಂಟಿಬಾಡಿ ನಮ್ಮ ಬಾಡಿನ ಪ್ರೊಟೆಕ್ಟ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್, ಈಗ ಒಂದು ಎನ್ವಿರಾನ್ಮೆಂಟಲ್ಲಿ ತಿರುಗಾಡ್ತಾ ಇದ್ದೀವಿ ಅಂದಾಗ ಬ್ಯಾಕ್ಟೀರಿಯಾಸ್ ಆಗಿರ್ಬೋದು, ವೈರಸಸ್ ಆಗಿರ್ಬೋದು, ಸೊ ಈ ಎನ್ವಿರಾನ್ಮೆಂಟಲ್ಲಿ ಎಲ್ಲ ಕಡೆ ಇದ್ದೇ ಇರುತ್ತೆ. ಆ ಒಂದು ಇನ್ಫೆಕ್ಷನ್ಗೆ ನಮ್ಮ ಬಾಡಿ ಎಕ್ಸ್ಪೋಸ್ ಆಗ್ತಾ ಇದೆ ಅಂದಾಗ, ಆ ಇನ್ಫೆಕ್ಷನ್ ಬಂದು ನಮ್ಮ ಬಾಡಿಗೆ ಇಫೆಕ್ಟ್ ಮಾಡಬೇಕು ಅಂದಾಗ, ಈ ಒಂದು ಸೆಲ್ಸ್ಗಳ ಕೆಲಸ ಏನಾಗಿರುತ್ತೆ, ಆ ಇನ್ಫೆಕ್ಷನ್ನ ತಡೆದ್ಬಿಟ್ಟು ಅಥವಾ ಸಾಯಿಸ್ಬಿಟ್ಟು ಬಾಡಿಗೆ ಯಾವುದೇ ರೀತಿ ಹಾರ್ಮ್ ಆಗದೇ ಇರೋ ಥರ ಬಾಡಿನ ಪ್ರೊಟೆಕ್ಟ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತಾ ಇರುತ್ತೆ. ಹಾಗಾಗಿ ಈ ಒಂದು ಅಲರ್ಜಿ ಅನ್ನೋದು ಎಲ್ಲರಲ್ಲಿ ಕಾಣಿಸ್ಕೊಳ್ತಾ ಇರೋದಿಲ್ಲ, ಸ್ವಲ್ಪ ಜನರಲ್ಲಿ ಮಾತ್ರ ಅದು ಹುಟ್ಕೊಳ್ತಾ ಇರೋದು. ಸೊ ಅದರಲ್ಲೂ ಕಾಮನ್ ಆಗಿ ನೋಡ್ತಕ್ಕಂಥದ್ದು ಅಂದರೆ, ಒಂದಿಷ್ಟು ಜನ ಈಗ ನಮ್ಮ ಕ್ಲಿನಿಕಲ್ಲಿ ವಿಸಿಟ್ ಆದಾಗ ಹೇಳ್ತಾ ಇರ್ತಾರೆ, ಡಸ್ಟಲ್ಲಿ ಹೋದರೆ ಸಾಕು ನಂಗೆ ತೊಂದರೆ ಆಗ್ತಾ ಇದೆ, ಅಥವಾ ಕೋಲ್ಡ್ ಐಟಮ್ಸ್ ಏನಾದರೂ ತೊಗೊಂಡ್ರೆ ಸಾಕು, ಈ ಒಂದು ಕೋಲ್ಡ್ ವೆದರಲ್ಲಿ ಎಕ್ಸ್ಪೋಸ್ ಆದರೆ ಸಾಕು. ಸೊ ಸರ್ಟೆನ್ ಒಂದು ಸ್ಟುಮ್ಲೈಗೆ ಎಕ್ಸ್ಪೋಸ್ ಆದರೆ ಸಾಕು, ಆ ಒಂದು ಕಂಡೀಷನಲ್ಲಿ ಮಾತ್ರ ನನಗೆ ಈ ಒಂದು ಅಲರ್ಜಿ ಅನ್ನೋದು ಕಾಣಿಸ್ಕೊಳ್ತಾ ಇದೆ. ಆದರೆ ಈಗ ಎಕ್ಸಾಂಪಲ್ ತಗೊಳ್ಳೋದಾಗಿದ್ರೆ, ಪ್ರತಿಯೊಬ್ಬ ಜನರು ಅದೇ ಎನ್ವಿರಾನ್ಮೆಂಟಲ್ಲಿ ತಿರುಗಾಡ್ತಾ ಇದ್ದೀವಿ, ಡಸ್ಟ್ ಆಗಿರ್ಬೋದು, ಕೋಲ್ಡ್ ಫುಡ್ ಆಗಿರ್ಬೋದು, ಕೋಲ್ಡ್ ಐಟಮ್ಸ್ ಆಗಿರ್ಬೋದು, ಈ ಒಂದು ಕೋಲ್ಡ್ ವೆದರ್ ಆಗಿರ್ಬೋದು, ಈ ಎಲ್ಲದರಲ್ಲೂ ಎಲ್ಲರೂ ಎಕ್ಸ್ಪೋಸ್ ಆಗ್ತಾ ಇದ್ರು, ಎಲ್ರಿಗೂ ಇದು ಯಾಕೆ ಬರ್ತಾ ಇಲ್ಲ, ಸ್ವಲ್ಪ ಜನರಲ್ಲಿ ಅದು ಯಾಕೆ ಕಾಣಿಸ್ಕೊಳ್ತಾ ಇದೆ. ಸೊ ಇದಕ್ಕೆ ಮೂಲ ಕಾರಣ ಅನ್ನೋದು ನೋಡೋದಾಗಿದ್ರೆ, ಸೊ ನಮ್ಮಲ್ಲಿರೋ ಒಂದು ಮೆಟಾಬಾಲಿಕ್ ಫಂಕ್ಷನ್ ಏನಿದೆ, ಪ್ಲಸ್ ಆ ಒಂದು ಮೆಟಾಬಾಲಿಕ್ ಫಂಕ್ಷನಿಂಗ್ ಅನ್ನೋದು ಸರಿಯಾಗಿ ನಡೆಸೋದಕ್ಕೆ ಈ ಒಂದು ರಕ್ತದಲ್ಲಿರೋ ಸೆಲ್ಸ್ಗಳ ಫಂಕ್ಷನ್ ಏನಿದೆ ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಎಸ್ಪೆಷಲಿ ಈ ಒಂದು WBC ಆಗಿರ್ಬೋದು ಅಥವಾ ನ್ಯೂಟ್ರೋಫಿಲ್ಸ್ ಅನ್ನೋದಾಗಿರ್ಬೋದು, ಆಸ್ ಅನ್ ಆ್ಯಂಟಿಬಾಡಿ ಥರ ನಮ್ಮ ಬಾಡಿನ ಪ್ರೊಟೆಕ್ಟ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತಾ ಇದೆ ಅಂದರೆ, ನಮ್ಮ ರೋಗ ನಿರೋಧಕ ಶಕ್ತಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಈ ಒಂದು ರೋಗ ನಿರೋಧಕ ಶಕ್ತಿ ಯಾರಲ್ಲಿ ನಾರ್ಮಲ್ ಆಗಿದೆ, ಅದ್ರ ಫಂಕ್ಷನ್ ನಾರ್ಮಲ್ ಆಗಿ ನಡೀತಿದೆ ಅನ್ನೋರಲ್ಲಿ ಅಲರ್ಜಿನೋ ಪ್ರಶ್ನೆ ಇರೋದಿಲ್ಲ. ಯಾವಾಗ ಅದೇ ಒಂದು ರೋಗ ನಿರೋಧಕ ಶಕ್ತಿ ಯಾರಲ್ಲಿ ಕುಗ್ಗುತ್ತಾ ಹೋಗುತ್ತೆ, ಸೊ ಅದು ಕಮ್ಮಿ ಆಗ್ತಾ ಹೋದಷ್ಟು ಏನಾಗ್ತಾ ಬರುತ್ತೆ, ಸ್ವಲ್ಪ ನಾವು ಇನ್ಫೆಕ್ಷನ್ ಎಕ್ಸ್ಪೋಸ್ ಆದರೂ ಸಾಕು, ಅದರಿಂದ ತೊಂದರೆ ಅನ್ನೋದು ಹುಟ್ಕೊಳಕ್ಕೆ ಶುರು ಆಗೋದು. ಸೊ ಆ ಒಂದು ಕಂಡೀಷನ್ನ ನಾವು ಅಲರ್ಜಿ ಅಂತ ಹೇಳ್ತಾ ಇದ್ದೀವಿ. ಈ ಒಂದು ಅಲರ್ಜಿಗೆ ಈಗ ಸಿನೋನಿಮ್ ನೋಡೋದಾಗಿದ್ರೆ ಸೆನ್ಸಿಟಿವಿಟಿ ಅಂತ ಹೇಳ್ತೀವಿ. ಸೊ ಜನರಲಿ ಈ ಒಂದು ಸೆನ್ಸಿಟಿವಿಟಿ ಅನ್ನೋದು ಯಾವಾಗ ಹುಟ್ಕೊಳ್ಳುತ್ತೆ, ಅದ್ರ ಮೂಲಕ ಈ ಒಂದು ಸಮಸ್ಯೆಗೆ ಒಳಗಾಗ್ತಾ ಇರೋದು. ಈಗ ಈ ಒಂದು ಸೆನ್ಸಿಟಿವಿಟಿಯಿಂದ ಎರಡು ರೀತಿಯ ತೊಂದರೆಗಳು ನಾವು ಹೊರಗಡೆ ನೋಡ್ತಾ ಬರ್ತೀವಿ ಈಗ ಪೇಷಂಟ್ಸ್ಗಳಲ್ಲಿ ನೋಡೋದಾಗಿದ್ರೆ. ಒಂದು ಸ್ಕಿನ್ ರಿಲೇಟೆಡ್ ತೊಂದರೆ ಆಗಿರ್ಬೋದು, ಎರಡನೇದು ಬಂದುಬಿಟ್ಟು ಈ ಒಂದು ರೆಸ್ಪಿರೇಟ್ರಿ ರಿಲೇಟೆಡ್ ತೊಂದರೆ ಆಗಿರ್ಬೋದು. ಈಗ ಸ್ಕಿನ್ ರಿಲೇಟೆಡ್ ತೊಂದರೆಯಲ್ಲಿ ನಾವು ನೋಡೋದಾಗಿದ್ರೆ ಮೋಸ್ಟ್ ಕಾಮನ್ ಪಾರ್ಟ್ ಆಫ್ ಈಗ ಒಂದು ಅಲರ್ಜಿಯಲ್ಲಿ ನೋಡೋದಾಗಿದ್ರೆ ಅಲರ್ಜಿಕ್ ಆರ್ಟಿಕೇರಿಯಾ ಅಂತ ಹೇಳ್ತೀವಿ. ಸೊ ಅದ್ರ ಜೊತೆಗೆ ಈಗ ರೆಸ್ಪಿರೇಟ್ರಿ ಕಂಪ್ಲೇಂಟ್ಸಲ್ಲಿ ನಾವು ನೋಡೋದಾಗಿದ್ರೆ ಈ ಒಂದು ಅಲರ್ಜಿಕ್ ರೈನೈಟಿಸ್ ಆಗಿರ್ಬೋದು,
ಅಲರ್ಜಿಕ್ ಸೈನೋಸೈಟಿಸ್ ಆಗಿರ್ಬೋದು ಅಥವಾ ಅಲರ್ಜಿಕ್ ಬ್ರಾಂಕೈಟಿಸ್ ಆಗಿರ್ಬೋದು ಅಥವಾ ಲಾಸ್ಟಲ್ಲಿ ಅಲರ್ಜಿಕ್ ಅಸ್ತಮ ಅನ್ನೋದಾಗಿರ್ಬೋದು, ಈ ರೀತಿಯ ತೊಂದರೆಗಳು ಒಳಗಾಗ್ತಾ ಇದ್ದಾರೆ. ಆದರೆ ರೇಷಿಯೋ ವೈಸ್ ನೋಡೋದಾಗಿದ್ದರೆ, ಈ ಒಂದು ಅಲರ್ಜಿ ಬರ್ತಕ್ಕಂಥ ಪರ್ಸೆಂಟೇಜ್ ವೈಸ್ ನೋಡೋದಾಗಿದ್ರೆ ಆಲ್ಮೋಸ್ಟ್ ಮೋರ್ ದೆನ್ 50-60% ಆಫ್ ಪೇಷಂಟ್ಸ್ ಏನು ಸಫರ್ ಆಗ್ತಾ ಇದ್ದಾರೆ ಅಲರ್ಜಿಯಿಂದ. ಸೊ ಅದಕ್ಕೆ ಮೂಲ ಕಾರಣ ಫ್ಯಾಮಿಲಿ ಟೆಂಡೆನ್ಸಿ ಅಂತ ಹೇಳ್ತಾ ಇದ್ದೀವಿ. ಅಂದರೆ ಮನೆಯಲ್ಲಿ ತಂದೆ ತಾಯಿ ಆಗಿರ್ಬೋದು ಅಥವಾ ಅಜ್ಜಿ ತಾತಂದ್ರಿಗಾಗಿರ್ಬೋದು ಈ ಒಂದು ಅಲರ್ಜಿಯ ಸಮಸ್ಯೆ ಇದೆ ಅಂದಾಗ, ಸೊ ಮಕ್ಕಳಲ್ಲೂ ಕೂಡ ಆ ಒಂದು ಸಮಸ್ಯೆ ಹುಟ್ಕೊಳಕ್ಕೆ ಶುರು ಆಗೋದು. ಸೊ ಅವ್ರ ಮೂಲಕ ಬರ್ತಕ್ಕಂಥ ಪರ್ಸೆಂಟೇಜ್ ವೈಸ್ ನೋಡೋದಾಗಿದ್ರೆ ಆಲ್ಮೋಸ್ಟ್ ಮೋರ್ ದೆನ್ 50-60% ಪೇಷಂಟ್ ಏನಿದ್ದಾರೆ ಫ್ಯಾಮಿಲಿ ಟೆಂಡೆನ್ಸಿಯಿಂದನೇ ಇದು ಕಾಣಿಸ್ಕೊಳ್ತಾ ಇರೋದು. ಸೊ ಮಿಕ್ಕಿರೋ ಒಂದು 40% ಏನಿದೆ ಅದಕ್ಕೆ ಮೂಲ ಕಾರಣಗಳನ್ನ ನೋಡೋದಾಗಿದ್ರೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಈಗ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸಲ್ಲಿ ಸೊ ನಾವು ನೋಡೋದಾಗಿರೋದು ಒಂದು ಲೈಫ್ ಸ್ಟೈಲ್ ಅಮ್ಮ, ಎರಡನೇದು ಫುಡ್ ಆಗಿರ್ಬೋದು, ಮತ್ತು ಅದ್ರ ಜೊತೆಗೆ ಎಕ್ಸಸೈಸ್ ಅಥವಾ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಅನ್ನೋದಾಗಿರ್ಬೋದು. ಇದು ಮೂರು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಫಸ್ಟ್ ಆಫ್ ಆಲ್, ಈಗ ಒಂದು ಸರೆಂಟ್ರಿ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ, ಯಾವುದೇ ಫಿಸಿಕಲಿ ಆ್ಯಕ್ಟಿವ್ ಆಗಿಲ್ಲ, ಫಿಸಿಕಲ್ ಆ್ಯಕ್ಟಿವಿಟೀಸ್ ಅನ್ನೋದೇ ಇಲ್ಲ. ಸೊ ಮುಂಜಾನೆ ಎದ್ದೇಳೋದು, ಕೆಲಸಕ್ಕೆ ಹೋಗೋದು, ಮತ್ತು ರಾತ್ರಿ ಬರೋದು, ಮಲಗೋದು, ಸೊ ಒಂದು ಎಕ್ಸಸೈಸ್ ಅನ್ನೋದಾಗಿರ್ಬೋದು, ವಾಕ್ ಅನ್ನೋದಾಗಿ ಫಿಸಿಕಲ್ ಎಕ್ಸರ್ಷನ್ ಅನ್ನೋದೇ ಇಲ್ಲ ಅಂದಾಗ, ಸೊ ಆಟೋಮೆಟಿಕಲಿ ನಮ್ಮ ಮೆಟಾಬಾಲಿಕ್ ಫಂಕ್ಷನಿಂಗಲ್ಲೂ ವ್ಯತ್ಯಾಸ ಆಗೋದು, ಅದ್ರ ಜೊತೆಗೆ ಈ ಒಂದು ರೋಗ ನಿರೋಧಕ ಶಕ್ತಿ ಅನ್ನೋದು ಕೂಡ ಕಮ್ಮಿ ಆಗೋಕ್ಕೆ ಶುರು ಆಗೋದು. ಸೊ ಅದ್ರ ಮೂಲಕ ಕೂಡ ಈ ಒಂದು ಸೆನ್ಸಿಟಿವಿಟಿ ಅಥವಾ ಅಲರ್ಜಿ ಅನ್ನೋ ಸಮಸ್ಯೆಗೆ ಒಳಗಾಗೋ ಚಾನ್ಸಸ್ ಇದೆ. ಅದ್ರ ಜೊತೆಗೆ ಈ ಒಂದು ವರ್ಕ್ ಅನ್ನೋದೇನಿದೆ, ಯಾವ ಒಂದು ಪ್ಲೇಸಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಈಗ ಫಾರ್ ಎಕ್ಸಾಂಪಲ್ ಪ್ಲಂಬರ್ ಆಗಿರ್ಬೋದು ಅಥವಾ ಒಂದು ಇಂಡಸ್ಟ್ರಿಯಲ್ಲಿ ತುಂಬ ಹೊಗೆ ಇರೋ ಜಾಗದಲ್ಲಿ ಜಾಸ್ತಿ ಕೆಲಸ ಮಾಡ್ತಾ ಇದ್ದಾರೆ, ಸೊ ಈ ಒಂದು ಫ್ಯಾಕ್ಟ್ರಿಯಲ್ಲಿ ವರ್ಕ್ ಮಾಡೋರಲ್ಲಾಗಿರ್ಬೋದು, ಈ ಥರ ಒಂದು ಅಥವಾ ಈ ಒಂದು ಕೆಮಿಕಲ್ಸ್ ಪದಾರ್ಥಗಳನ್ನು ತಯಾರು ಮಾಡೋ ಒಂದು ಇಂಡಸ್ಟ್ರಿ ಆಗಿರ್ಬೋದು, ಈ ಥರ ಒಂದು ಸೊ ಕೆಮಿಕಲ್ಸ್ ಆಗಿರ್ಬೋದು ಅಥವಾ ಆ ಒಂದು ಡಸ್ಟ್ ಆಗಿರ್ಬೋದು, ಈ ಒಂದು ಪ್ಲಂಬರಲ್ಲಿ ಈಗ ಆ ಒಂದು ಕಟ್ಟಿಗೆಗಳ ಡಸ್ಟ್ ಏನಿರ್ತಾ ಇರುತ್ತೆ, ಸೊ ಅದರಲ್ಲಿ ಕಂಟಿನ್ಯೂಸ್ ಆಗಿ ಎಕ್ಸ್ಪೋಸ್ ಆಗ್ತಾ ಇದ್ದಾರೆ ಅಂದಾಗ ಅದ್ರ ಮೂಲಕ ಕೂಡ ಈ ಒಂದು ಸಮಸ್ಯೆಗೂ ಒಳಗಾಗೋ ಚಾನ್ಸಸ್ ಇರುತ್ತೆ. ಸೊ ಇದು ಕೂಡ ಒಂದು ಸೊ ನೋಡ್ತಕ್ಕಂಥದ್ದು ಈ ಒಂದು ಅಲರ್ಜಿಯಲ್ಲಿ. ಆ ಥರ ಏನಾದರೂ ಕೆಲಸ ಮಾಡ್ತಾ ಇದ್ರೆ, ಸ್ವಲ್ಪ ಆ ಕೆಲಸ ಮಾಡ್ತಾ ಇದ್ರು ಅದರಿಂದ ಯಾವ ರೀತಿ ನಾವು ಸೊ ಬಾಡಿಗೆ ತೊಂದರೆ ಆಗದೇ ಇರ್ತಾರೆ ನೋಡ್ಕೊಳ್ಳೋದು, ಇದೆಲ್ಲ ಕಾರಣಗಳಾಗ್ತಾ ಬರುತ್ತೆ ಈ ಒಂದು ಅಲರ್ಜಿ ಅನ್ನೋ ಸಮಸ್ಯೆಗೆ. ಸೊ ಈಗ ಅಲರ್ಜಿ ಅನ್ನೋ ಸಮಸ್ಯೆಗೆ ಕಾರಣಗಳು ತಿಳ್ಕೊಂಡ್ವಿ, ಈಗ ಕಾರಣಗಳಿಂದ ಏನೆಲ್ಲ ಲಕ್ಷಣಗಳು ಬರ್ಬೋದು ಈ ಒಂದು ಅಲರ್ಜಿಯಲ್ಲಿ. ಈಗ ಇಷ್ಟಕ್ಕೆ ಮುಂಚೆ ನಾನು ಹೇಳ್ತಾ ಇದ್ದೆ, ಸೊ ಮೋಸ್ಟ್ ಕಾಮನ್ಲಿ ಅದಕ್ಕೆ ಸ್ಕಿನ್ನಲ್ಲಿ ತೊಂದರೆ ಕೊಟ್ಟಾಗ ಸೊ ಕಾಮನ್ ಆಗಿ ಕಾಣ್ತಕ್ಕಂಥ ಒಂದು ಸಮಸ್ಯೆ ಅಲರ್ಜಿಕ್ ಆರ್ಟಿಕೇರಿಯಾ ಅಂತ ಹೇಳ್ತಾ ಇದ್ದೆ. ಅಲರ್ಜಿಕ್ ಆರ್ಟಿಕೇರಿಯಾ ಅಂದರೆ ಈ ಒಂದು ಸಮಸ್ಯೆಯಲ್ಲಿ ಕಾಣ್ತಕ್ಕಂಥ ಸಿಂಪ್ಟಮ್ಸ್ ಏನಾಗ್ಬಿಡುತ್ತೆ, ಸೊ ನವೆ ಅನ್ನೋದು ಹುಟ್ಕೊಳ್ಳೋಕೆ ಶುರು ಆಗೋದು ಸ್ಕಿನ್ ಮೇಲೆ, ಸೊ ಅಲರ್ಜಿಕ್ ರ್ಯಾಷಸ್ ಅನ್ನೋದು ಹುಟ್ಕೊಳ್ಳೋಕೆ ಶುರು ಆಗಿಬಿಡುತ್ತೆ, ಆ ಒಂದು ರ್ಯಾಷ್ ಅನ್ನೋದು ಸೊ ಲೈಟಾಗಿ ಸ್ವೆಲ್ಲಿಂಗ್ ಕಾಣಿಸೋಕೆ ಶುರು ಆಗೋದು ಆ ಒಂದು ಪಾರ್ಟಲ್ಲಿ, ಆ ಸ್ವೆಲ್ಲಿಂಗ್ ಜೊತೆಗೆ ರೆಡ್ನೆಸ್ ಆಗೋಕ್ಕೆ ಶುರು ಆಗಿಬಿಡುತ್ತೆ, ಅದ್ರ ಜೊತೆಗೆ ಇರಿಟೇಷನ್ ಜಾಸ್ತಿ ಆಗೋಕ್ಕೆ ಶುರು ಆಗೋದು, ಆ ಇರಿಟೇಷನ್ ಮೂಲಕ ಉರಿ ಕೂಡ ಕಾಣಿಸೋಕೆ ಶುರು ಆಗೋದು, ಈ ರೀತಿ ಆ ಸಿಂಪ್ಟಮ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಅದು ನೆಗ್ಲೆಕ್ಟ್ ಮಾಡ್ತಾ ಹೋದಷ್ಟು ಏನಾಗ್ಬಿಡುತ್ತೆ, ಈಗ ವಾರದಲ್ಲಿ ತಿಂಗಳಲ್ಲಿ ಒಂದ್ಸಲ ಬರ್ತಾ ಇರೋದು, ಸೊ ವೀಕ್ಲಿ ಒಂದ್ಸಲ ಆಗಿರ್ಬೋದು, 3 ಡೇಸಲ್ಲಿ ಒಂದ್ಸ, ಈ ರೀತಿ ಅದರದ್ದು ಅಕರೆನ್ಸ್ ಅನ್ನೋದು ಕೂಡ ರಿಪೀಟೆಡ್ ಆಗಿ ಕಾಣಿಸೋಕೆ ಶುರು ಆಗೋದು. ಸ್ವಲ್ಪ ಏನಾದರೂ ನಾವು ಇನ್ಫೆಕ್ಷನ್ಗೆ ಎಕ್ಸ್ಪೋಸ್ ಆದರೆ ಸಾಕು ಅದ್ರ ಮೂಲಕ ತೊಂದರೆಗೊಳಗಾಗಕ್ಕೆ ಶುರು ಆಗೋದು. ಈ ಒಂದು ಸಮಸ್ಯೆನ ನಾವು ಅಲರ್ಜಿಕ್ ಆರ್ಟಿಕೇರಿಯಾ ಅಂತ ಹೇಳ್ತಾ ಇದ್ದೀವಿ. ಸೊ ಈ ಒಂದು ಅಲರ್ಜಿಕ್ ಆರ್ಟಿಕೇರಿಯಾ ಬರ್ತಕ್ಕಂಥ ಒಂದು ಏಜ್ ಪಿರಿಯಡ್ ನೋಡೋದಾಗಿದ್ರೆ ಆಲ್ಮೋಸ್ಟ್ ಅರೌಂಡ್ 15 ಅಥವಾ 16 ಇಯರ್ಸಿಂದ ಈ ಒಂದು 40 ಈ ಒಂದು ಏಜ್ ಪಿರಿಯಡಲ್ಲಿ ತುಂಬ ಕಾಮನ್ ಆಗಿ ಕಾಣಿಸ್ತಾ ಇದೆ. ಅದ್ರ ಜೊತೆಗೆ ಈ ಥರ ಒಂದು ಸಮಸ್ಯೆ ಬಂದಾಗ ಯಾರೇ ಆಗಲಿ ನಾವೇನು ಮಾಡ್ತೀವಿ, ಮೇಲ್ಗಡೆಯಿಂದ ಅದು ಮುಚ್ಚಾಕಿದ್ರೆ ಸಾಕು. ಸೊ ಮೇಲ್ಗಡೆ ಆ ಥರ ಒಂದು ಅಲರ್ಜಿಗೆ ಏನಾದರೂ ಒಂದು ರ್ಯಾಷಸ್ ಬಂದಿದೆಯಾ, ಅದಕ್ಕೆ ಆದ ಒಂದಿಷ್ಟು ಕೆಮಿಕಲ್ಸ್ ಅಥವಾ ಟ್ಯಾಬ್ಲೆಟ್ಸ್ನ ತೊಗೊಳ್ಳೋದು ಅಥವಾ ಆಯಿಂಟ್ಮೆಂಟ್ನ ಅಪ್ಲೈ ಮಾಡೋದು. ಸೊ ಆ ಒಂದು ಟ್ಯಾಬ್ಲೆಟ್ ಅಥವಾ ಆಯಿಂಟ್ಮೆಂಟ್ನ ನಾವು ಅಪ್ಲೈ ಮಾಡಿದಾಗ ಆ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಆ ಸಮಸ್ಯೆಯಿಂದ ಹೊರಗೆ ಬರ್ತಾ ಇರ್ತೀವಿ. ಸೊ ಮತ್ತೆ ರಿಪೀಟೆಡಾಗಿ ಅದು ಕಾಣಿಸ್ಕೊಂಡಾಗ ಮತ್ತೆ ಅದೇ ಟ್ಯಾಬ್ಲೆಟ್ ತೊಗೊಳ್ಳೋದು. ಸೊ ಈ ರೀತಿ ಆ ಒಂದು ಟ್ಯಾಬ್ಲೆಟ್ಗೆ ಎಡಿಕ್ಟ್ ಅನ್ನೋದು ಆಗ್ತಾ ಇದ್ದಾರೆ ಎಷ್ಟೋ ಜನ ಪೇಷಂಟ್ಸ್ನ ನೋಡ್ತಾ ಇದ್ದೀವಿ. ಸೊ ಪ್ರತಿದಿನ ಅದು ನಾನು ತೊಗೊಳ್ಳೇಬೇಕು, ಆ ಟ್ಯಾಬ್ಲೆಟ್ ತೊಗೊಂಡಿಲ್ಲ ಅಂದರೆ ನನಗೆ ಮತ್ತೆ ಬರುತ್ತೆ. ಸೊ ಈ ಥರ ಒಂದು ಎಡಿಕ್ಷನ್ ಅನ್ನೋದು ನಾವು ಎಷ್ಟೋ ಪೇಷೆಂಟ್ಗಳು ನೋಡ್ತಾ ಇದ್ದೀವಿ, ಅದು ಕೂಡ ತಪ್ಪು ಅನ್ನೋದು ಹೇಳ್ತಾ ಬರ್ಬೋದು. ಸೊ ಈ ಥರ ಒಂದು ಸಮಸ್ಯೆ ಇದೆ ಅಂದಾಗ, ಈಗ ಅಲರ್ಜಿ ಅಂದರೆ ನಮ್ಮ ಇಮ್ಯೂನ್ ಸಿಸ್ಟಮ್ ರಿಲೇಟೆಡ್ ಆಗಿದೆ ಅನ್ನೋದಾಗ, ಆ ಒಂದು ಇಮ್ಯೂನ್ ಸಿಸ್ಟಮ್ ರಿಲೇಟೆಡ್ ಫಂಕ್ಷನ್ನ ನಾವು ಸರಿಪಡಿಸಿದಾಗ ಈ ಒಂದು ಸಮಸ್ಯೆಯಿಂದ ಕಂಪ್ಲೀಟಾಗಿ ಹೊರಗೆ ಬರ್ಬೋದು. ಹೊರತಾಗಿ ಮೇಲ್ಗಡೆಯಿಂದ ನೀವು ಮುಚ್ಚುತ್ತೀನಿ ಅಂದರೆ ನೀವು ಎಷ್ಟು ದಿನ ಮುಚ್ಚಿದ್ರೂ ಕೂಡ, ಸೊ ತಗೊಳ್ಳೋಷ್ಟು ಎಷ್ಟು ದಿನ ಟ್ಯಾಬ್ಲೆಟ್ ತೊಗೋತಾ ಇದ್ದೀರ ಅಷ್ಟು ದಿನ ಮಾತ್ರ ಅದು ಹೆಲ್ಪ್ ಆಗುತ್ತೆ, ಹೊರತಾಗಿ ಟ್ಯಾಬ್ಲೆಟ್ ಬಿಟ್ಟಿರೋ ನೆಕ್ಸ್ಟ್ ಡೇನೇ ಮತ್ತೆ ಸಮಸ್ಯೆಗೆ ಒಳಗಾಗ್ತಾ ಇರ್ತೀರ. ಹಾಗಾಗಿ ಮೇಲ್ಗಡೆ ಮುಚ್ಚೋದಕ್ಕಿಂತಲೂ ಒಳಗಡೆಯಿಂದ ಆ ಸಮಸ್ಯೆನ ಕ್ಲಿಯರ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ.
ಆ ಒಂದು ಟ್ರೀಟ್ಮೆಂಟ್ ನಮ್ಮ ಹೋಮಿಯೋಪತಿಯಲ್ಲಿ ಪ್ರೊವೈಡ್ ಕೂಡ ಮಾಡ್ತಾ ಇದ್ದೀವಿ ಅನ್ನೋದು ಹೇಳ್ತಾ ಬರ್ಬೋದು. ಎಸ್ ಡಾಕ್ಟರ್, ಇವಾಗ ಅಲರ್ಜಿ ಅಂತಂದ್ರೆ ಏನು ಅಂತ ತಿಳಿಸ್ಕೊಟ್ರಿ, ಕಾರಣಗಳು ಹೇಳಿದ್ರಿ, ಸಿಂಪ್ಟಮ್ಸ್ಗಳು ಹೇಳಿದ್ರಿ. ಇವಾಗ ನಾವು ಅಲರ್ಜಿಗೆ ಸರಿಯಾದ ಟ್ರೀಟ್ಮೆಂಟ್ನ ತಗೊಳ್ಳದೆ ನೆಗ್ಲೆಕ್ಟ್ ಮಾಡಿದಾಗ ಇದು ಹೇಗೆ ಅಸ್ತಮಕ್ಕೆ ಕನ್ವರ್ಟ್ ಆಗುತ್ತೆ ಅಂತ? ಬೇಸಿಕಲಿ ಈಗ ಸ್ಕಿನ್ ರಿಲೇಟೆಡ್ ಜೊತೆಗೆ ಈಗ ರೆಸ್ಪಿರೇಟರಿ ಕಂಪ್ಲೇಂಟ್ಸ್ ಏನಾದರೂ ಕಾಣಿಸ್ಕೊಂಡಾಗ, ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಅದು ಕಾಣಿಸ್ಕೊಳ್ತಾ ಇರೋದು ಯಾವ ರೀತಿ ಅಂದರೆ ಅಲರ್ಜಿಕ್ ರೈನೈಟಿಸ್ ಅಂತ ಹೇಳ್ತೀವಿ. ಬೇಸಿಕಲಿ ಫಸ್ಟ್ ಸ್ಟೇಜ್ ಆಫ್ ಅಲರ್ಜಿನ ನಾವು ಅಲರ್ಜಿಕ್ ರೈನೈಟಿಸ್ ಅಂತ ಕರೆಯೋದು. ಈ ಒಂದು ಸ್ಟೇಜಲ್ಲಿ ಕಾಣಿಸ್ತಕ್ಕಂಥ ಸಿಂಪ್ಟಮ್ಸ್ ಏನಿದೆ ಅಂದರೆ ರಿಪೀಟೆಡ್ ಅಟ್ಯಾಕ್ಸ್ ಆಫ್ ಕೋಲ್ಡ್ ಆಗಿರ್ಬೋದು, ಕಫ್ ಆಗಿರ್ಬೋದು, ಅದ್ರ ಜೊತೆಗೆ ಸೀನ್ ಬರೋದಾಗಿರ್ಬೋದು, ಮೂಗಿಂದ ನೀರು ಕಡಿತಾ ಇದೆ, ನೋಸ್ ಬ್ಲಾಕ್ ಆಗ್ತಾ ಇದೆ, ಈ ಒಂದು 4-5 ಕಂಪ್ಲೇಂಟ್ಸ್ ಮಾತ್ರ ಕಾಣಿಸ್ಕೊಳ್ತಾ ಇರುತ್ತೆ. ಅಂದರೆ ಓನ್ಲಿ ಒಂದು ಫಂಕ್ಷನಲ್ ಡಿಸ್ಟರ್ಬೆನ್ಸ್ ಮಾತ್ರ ಇರುತ್ತೆ. ಈ ಒಂದು ಫಂಕ್ಷನಲ್ ಡಿಸ್ಟರ್ಬೆನ್ಸಲ್ಲಿ ಏನು ರಿಪೀಟೆಡ್ ಅಟ್ಯಾಕ್ಸ್ ಆಫ್ ಕೋಲ್ಡ್ ಕಫ್ ಏನು ಸ್ನೀಸಿಂಗ್ ಬರ್ತಾ ಇದೆ, ಈ ಬರ್ತಕ್ಕಂಥ ಒಂದು ಅಲರ್ಜಿಕ್ ರೈನೈಟಿಸ್ ಅನ್ನೋ ಸಮಸ್ಯೆ ಏಜ್ ಪೀರಿಯಡಲ್ಲಿ ನೋಡೋದಾಗಿದ್ರೆ ಆಲ್ಮೋಸ್ಟ್ ಚಿಕ್ಕ ಮಕ್ಕಳಲ್ಲಿ ಇದು ಜಾಸ್ತಿ ಕಾಣಿಸ್ಕೊಳ್ತಾ ಇರೋದು. ಫಾರ್ ಎಕ್ಸಾಂಪಲ್ ಒಂದು 2 ಇಯರ್ಸ್ ಅಥವಾ 3 ಇಯರ್ಸಿಂದ ಅಪ್ ಟು 8-10 ಇಯರ್ಸ್ ಓಲ್ಡ್, ಸೊ ಈ ಒಂದು ಏಜ್ ಪೀರಿಯಡ್ ಅವರಿಗೆ ತುಂಬ ಕಾಮನ್ ಆಗಿ ಬರ್ತಕ್ಕಂಥ ಸಮಸ್ಯೆ ಇದು. ಸೊ ಆ ಒಂದು ಏಜಲ್ಲಿ ಅದು ಕಾಣಿಸ್ಕೊಳ್ತಾ ಇದೆ ಅಂದಾಗ, ಅದು ಬಂದಾಗ ಯಾರೇ ಆಗಲಿ ನಾವೇನು ಮಾಡ್ತೀವಿ, ನಮ್ಮಲ್ಲಿರೋ ಒಂದು ಆ್ಯಂಟಿಬಾಡೀಸ್ಗಳ ಫಂಕ್ಷನ್ ಅನ್ನೋದು ಕಮ್ಮಿ ಆದಾಗಲೇ ಆ ಒಂದು ತೊಂದರೆಗೆ ಒಳಗಾಗ್ತಾ ಇದ್ದಾರೆ. ಈ ಒಂದು ಆ್ಯಂಟಿಬಾಡೀಸ್ ನಮ್ಮ ಬಾಡಿಯಲ್ಲಿ ಯಾವಾಗ ಕರೆಕ್ಟಾಗಿ ಫಂಕ್ಷನ್ ಮಾಡ್ತಾ ಇಲ್ಲ ಅಂದಾಗ, ಈ ಒಂದು ಕೋಲ್ಡ್ ಕಫ್ ಅಥವಾ ಸ್ನೀಸಿಂಗ್ ಏನು ಬರ್ತಾ ಇದೆ ಅದನ್ನು ಮೇಲ್ಗಡೆಯಿಂದ ಆ್ಯಂಟಿಬಯೋಟಿಕ್ಸ್ನ ಕೊಟ್ಬಿಟ್ಟು ಅಥವಾ ಕಫ್ ಸಿರಪ್ ಆಗಿರ್ಬೋದು, ಕೋಲ್ಡ್ ಸಿರಪ್ ಆಗಿರ್ಬೋದು, ಈ ಥರ ಒಂದು ಟ್ಯಾಬ್ಲೆಟ್ಸ್ಗಳನ್ನ ಕೊಟ್ಬಿಟ್ಟು ಆ ಒಂದು ಸಮಯದಲ್ಲಿ ಆ ಒಂದು ಸಮಸ್ಯೆಯಿಂದ ಹೊರಗೆ ಬರೋದು. ಸೊ 15 ಡೇಸ್ ಒನ್ಸ್ ಅಥವಾ ಮಂತ್ಲಿ ಒನ್ಸ್ ಅದು ರಿಪೀಟೆಡಾಗಿ ಬರ್ತಾನೆ ಇರುತ್ತೆ, ಬಂದಾಗಲೆಲ್ಲ ಆ್ಯಂಟಿಬಯೋಟಿಕ್ಸ್ ಕೊಡೋದು. ಸೊ ಆ ರೀತಿ ಆ್ಯಂಟಿಬಯೋಟಿಕ್ಸ್ ಅನ್ನೋದು ನಾವು ಹೊರಗಡೆಯಿಂದನೇ ಹಾಕ್ತಾ ಇದ್ದೀವಿ ಅಂದಾಗ, ಸೊ ನಮ್ಮಲ್ಲಿರೋ ಆ್ಯಂಟಿಬಾಡೀಸ್ಗಳ ಫಂಕ್ಷನ್ ಇನ್ನೂ ಕಮ್ಮಿ ಆಗ್ತಾ ಹೋಗೋದು. ಸೊ ಆ ಒಂದು ಫಂಕ್ಷನ್ ಕಮ್ಮಿ ಆಗ್ತಾ ಇದೆ ಅಂದಾಗ ಏನಾಗ್ಬಿಡುತ್ತೆ, ಇದೇ ಒಂದು ಸಮಸ್ಯೆ ಒಳಗಡೆ ಇನ್ನೂ ಬೆಳ್ಕೊಳ್ಳೋದಕ್ಕೆ ಶುರು ಆಗೋದು. ಸೊ ಓನ್ಲಿ ಫಸ್ಟ್ ಸ್ಟೇಜಲ್ಲಿ ಯಾವಾಗ ಫಂಕ್ಷನಲ್ ಡಿಸ್ಟರ್ಬೆನ್ಸ್ ಮಾತ್ರ ಇತ್ತು, ಆ ನೆಗ್ಲೆಕ್ಟ್ ಮಾಡ್ತಾ ಹೋದಾಗ ಏನಾಗ್ಬಿಡುತ್ತೆ, ಇದೇ ಒಂದು ಸಮಸ್ಯೆ ಸೆಕೆಂಡ್ ಸ್ಟೇಜಿಗೂ ರೀಚ್ ಆಗೋಕ್ಕೆ ಶುರು ಆಗೋದಮ್ಮ. ಯಾವಾಗ ಈ ಒಂದು ಸಮಸ್ಯೆ ಸೆಕೆಂಡ್ ಸ್ಟೇಜಿಗೆ ರೀಚ್ ಆಗ್ತಾ ಇದೆ ಅಂದಾಗ, ಸೊ ಸೆಕೆಂಡ್ ಸ್ಟೇಜ್ ಆಫ್ ಅಲರ್ಜಿ ನಾವು ಕರಿತಾ ಇರೋದು ಅಲರ್ಜಿಕ್ ಸೈನುಸೈಟಿಸ್ ಅಂತ. ಸೊ ಅಲರ್ಜಿಕ್ ಸೈನುಸೈಟಿಸ್ ಇನ್ ದ ಸೆನ್ಸ್, ಈ ಒಂದು ಕಂಡೀಷನಲ್ ಏನಾಗ್ತಾ ಇದೆ ಅಂದರೆ, ಒಂದು ಫ್ರಂಟಲ್ ಸೈನಸ್ ಆಗಿರ್ಬೋದು, ಎರಡನೇದು ಮ್ಯಾಕ್ಸಿಲರಿ ಸೈನಸ್ ಆಗಿರ್ಬೋದು, ಮೂರನೇದು ಥ್ರೋಟ್ ಅಥವಾ ಟಾನ್ಸಿಲ್ಸ್ ಅನ್ನೋದಾಗಿರ್ಬೋದು, ಈ ಒಂದು 3 ಪಾರ್ಟ್ಸ್ಗಳಿಗೆ ಇಫೆಕ್ಟ್ ಅನ್ನೋದು ಮಾಡೋಕ್ಕೆ ಶುರು ಆಗಿಬಿಡುತ್ತೆ. ಯಾವಾಗ ಆ 3 ಪಾರ್ಟ್ಸು ಇಫೆಕ್ಟ್ ಆಗ್ತಾ ಇದೆ ಅಂದಾಗ, ಈ ಕೋಲ್ಡ್ ಕಫ್ ಸ್ನೀಸಿಂಗ್ ಜೊತೆಗೆ ಸೊ ತಲೆ ಭಾರ ಅನ್ನಿಸ್ತಾ ಇದೆ, ತಲೆನೋವು ಬರ್ತಾ ಇದೆ, ಕಣ್ಣು ಕೆಂಪಾಗೋದು, ಕಣ್ಣಲ್ಲಿ ನೀರು ಬರ್ತಾ ಇದೆ, ಮುಖ ಎಲ್ಲ ನಮಗೆ ಭಾರ ಅನ್ಸೋಕ್ಕೆ ಶುರು ಆಗೋದು, ಗಂಟಲಲ್ಲಿ ಕೆರೆತ ಬಂದಂಗೆ ಅನ್ಸೋಕ್ಕೆ ಶುರು ಆಗೋದು, ನೋಸಲ್ಲಿ ಅನ್ವಾಂಟೆಡ್ ಮಾಸ್ ಅನ್ನೋದು ಬೆಳ್ಕೊಳ್ಳೋಕೆ ಶುರು ಆಗಿಬಿಡುತ್ತೆ, ಅದ್ರ ಜೊತೆಗೆ ಟಾನ್ಸಿಲ್ಸಲ್ಲಿ ಎನ್ಲಾರ್ಜ್ಮೆಂಟ್ ಅನ್ನೋದು ನೋಡ್ಕೊಳ್ಳೋಕೆ ಶುರು ಮಾಡ್ತೀವಿ. ಸೊ ಈ ಥರ ಕಂಪ್ಲೇಂಟ್ಸ್ಗಳು ಆ್ಯಡ್ ಆಗೋಕ್ಕೆ ಶುರು ಆಗೋದು. ಸೊ ಈ ಒಂದು ಸೆಕೆಂಡ್ ಸ್ಟೇಜಲ್ಲಿ ಸೊ ಪ್ಯಾಥೊಲಾಜಿಕಲ್ ಚೇಂಜಸ್ ಕೂಡ ನಾವು ನೋಡೋದಕ್ಕೆ ಶುರು ಮಾಡ್ತೀವಿ ಅಮ್ಮ. ಸೊ ಈ ಥರ ಯಾವಾಗ ಪ್ಯಾಥೊಲಾಜಿಕಲ್ ಚೇಂಜಸ್ ಆಗ್ತಾ ಇದೆ ಅಂದಾಗ, ಸೊ ಜನರಲಿ ಯಾವುದೇ ಒಬ್ಬ ಡಾಕ್ಟರ್ ಹತ್ರ ಹೋದರೂ ಕೂಡ ಗೈಡ್ ಮಾಡ್ತಾ ಇರೋದು ಸರ್ಜರಿ ಅಮ್ಮ. ಸೊ ಇದರಲ್ಲಿ ಸೊ 3 ಥರದ ಸರ್ಜರಿಗಳನ್ನು ನಾವು ನೋಡ್ತಾ ಬರ್ತೀವಿ. ಒಂದು ಸೈನಸ್ ಅನ್ನೋದು ಇನ್ವಾಲ್ವ್ಮೆಂಟ್ ಆಗ್ತಾ ಇದೆ ಅಂದಾಗ, ಈ ಒಂದು ಫ್ರಂಟಲ್ ಸೈನಸ್ ಆಗಿರ್ಬೋದು ಅಥವಾ ಮ್ಯಾಕ್ಸಿಲರಿ ಸೈನಸ್ ಆಗಿರ್ಬೋದು, ಇದರಲ್ಲಿ ಇನ್ಫೆಕ್ಷನಿಂದ ಅನ್ವಾಂಟೆಡ್ ಮ್ಯೂಕಸ್ ಅನ್ನೋದು ಫಿಲಪ್ ಆಗೋಕ್ಕೆ ಶುರು ಆಗಿಬಿಡುತ್ತೆ. ಆ ಮ್ಯೂಕಸ್ ಅನ್ನೋದು ಫಿಲಪ್ ಆದಾಗ ನಮಗೆ ಮುಖದಲ್ಲಿ ಭಾರ ಅನಿಸೋದು, ಸೊ ಅದ್ರ ಜೊತೆಗೆ ತಲೆನೋವು ಬರ್ತಾ ಇರುತ್ತೆ, ಕಣ್ಣು ಕೆಂಪು ಆಗ್ತಾ ಇದೆ, ಕಣ್ಣಲ್ಲಿ ನವೆ ಬರ್ತಾ ಇದೆ, ಸೊ ಮೂಗಿಂದ ನೀರು ಕಡಿಯೋಕ್ಕೆ ಶುರು ಆಗೋದು, ಈ ಥರ ಒಂದಿಷ್ಟು ಕಂಪ್ಲೇಂಟ್ಸ್ಗಳು ರಿಪೀಟೆಡಾಗಿ ಬರ್ತಾ ಇರುತ್ತೆ. ಸೊ ಆ ರಿಪೀಟೆಡಾಗಿ ಬಂದಾಗ ಜನರಲಿ ಯಾರೇ ಆಗಲಿ ಏನು ಮಾಡ್ತೀವಿ ನಾವು, ಒಂದಿಷ್ಟು ದಿನ ಸ್ವಲ್ಪ ಪೇನ್ ಕಿಲ್ಲರ್ಸ್ ತೊಗೊಳ್ಳೋದು ಅದು ತೊಗೊಂಡು ಮುಂದೂಡೋಕ್ಕೆ ಶುರು ಮಾಡ್ತೀವಿ. ಅದಾಗದೆ ಇದ್ದಾಗ ಸೊ ಸರ್ಜರಿಗೆ ಮೊರೆ ಹೋಗೋದು. ಅಂದರೆ ಆಲ್ರೆಡಿ ಆ ಮ್ಯೂಕಸ್ ಏನು ಫಿಲಪ್ ಆಗಿ ಕೂತಿರುತ್ತೆ, ಆ ಮ್ಯೂಕಸ್ನ ತೆಗೆದುಹಾಕೋದಕ್ಕೆ ಒಂದು ಸರ್ಜರಿ ಮಾಡ್ತಾರೆ. ಸೊ ಆ ಒಂದು ಮೈನರ್ ಸರ್ಜರಿ ಮಾಡಿಕೊಂಡಾಗ ಆಲ್ರೆಡಿ ಏನು ಮ್ಯೂಕಸ್ ಅನ್ನೋದು ಫಿಲಪ್ ಆಗಿರುತ್ತೆ ಅದನ್ನು ಮಾತ್ರ ನಾವು ತೆಗೆದುಹಾಕೋಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ಸಮಯದಲ್ಲಿ ಸೊ ಒಂದು ರಿಲೀಫ್ ಅನ್ನೋದು ಸಿಗ್ತಾ ಇರುತ್ತೆ ಪೇಷೆಂಟ್ಗಳಿಗೆ. ಸೊ ಅದು ಮ್ಯಾಕ್ಸಿಮಮ್ ಪೀರಿಯಡ್ ಆಫ್ ಒಂದು 3-6 ಮಂತ್ಸ್ವರೆಗೂ, ಅಂದರೆ ನೆಕ್ಸ್ಟ್ ಮತ್ತೆ ಮ್ಯೂಕಸ್ ಫಿಲಪ್ ಆಗೋವರೆಗೂ ಅದರಿಂದ ಹೊರಗೆ ಬಂದಿರೋ ಥರ ಕಾಣಿಸ್ತಾ ಇರುತ್ತೆ. ಯಾವಾಗ ಮತ್ತೆ ಫಿಲಪ್ ಆಗುತ್ತೆ ಮತ್ತೆ ಸರ್ಜರಿ ಹೋಗಲೇಬೇಕು. ಸೊ ಈ ಥರ ಒಂದು ಕಂಪ್ಲೇಂಟ್ಸ್ ಇದ್ದಾಗ ಬೇಸಿಕಲಿ ನಾವಿಲ್ಲಿ ಮಾಡ್ತಕ್ಕಂಥ ಟ್ರೀಟ್ಮೆಂಟ್ ಏನಿರಬೇಕಂದ್ರೆ, ಆ ಒಂದು ಮ್ಯೂಕಸ್ ಅನ್ನೋದು ಅನ್ವಾಂಟೆಡ್ಲಿ ಅಲ್ಲೇನು ಫಿಲಪ್ ಆಗ್ತಾ ಇದೆ ಅದಕ್ಕೆ ಏನೆಲ್ಲ ಕಾರಣಗಳಿದೆ, ಸೊ ಅದಕ್ಕೆ ನಾವು ಅನ್ನೋದು ಒಂದು ಸೂಕ್ತವಾದ ಟ್ರೀಟ್ಮೆಂಟ್ ತೊಗೊಂಡಾಗ ಅನ್ವಾಂಟೆಡ್ ಮ್ಯೂಕಸ್ ಅನ್ನೋದು ಫಿಲಪ್ ಆಗೋದಕ್ಕೆ ಅವಾಯ್ಡ್ ಆಗೋಕ್ಕೆ ಶುರು ಆಗಿಬಿಡುತ್ತೆ. ಅದರಿಂದ ಏನೆಲ್ಲ ಸಮಸ್ಯೆಗಳು ಬರ್ತಾ ಇದೆ ಆ ಒಂದು ಸಮಸ್ಯೆಗಳನ್ನು ಕಂಪ್ಲೀಟಾಗಿ ಸೊ ವಾಸಿ ಮಾಡೋದಕ್ಕೂ ಹೆಲ್ಪ್ ಆಗ್ತಾ ಬರುತ್ತೆ ಅನ್ನೋದು ಹೇಳ್ಬೋದಮ್ಮ. ಸೊ ಆ ಒಂದು ಟ್ರೀಟ್ಮೆಂಟ್ನ ನಮ್ಮ ಹೋಮಿಯೋಪತಿಯಲ್ಲಿ ಹೆಲ್ಪ್ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಎರಡನೇದಾಗಿ ಈಗ ಸರ್ಜರಿಯಲ್ಲಿ ಒಂದು ನಾನೀಗ ಸೈನಸ್ ರಿಲೇಟೆಡ್ ಹೇಳಿದೆ, ಎರಡನೇದು ಬಂದುಬಿಟ್ಟು ಮೋಸ್ಟ್ ಕಾಮನ್ ಆಗಿ ಹುಡುಗರಲ್ಲಿ ನಾವು ನೋಡ್ತಾ ಇರೋದು ನೇಸಲ್ ಪಾಲಿಪ್ಸ್ ಅಂತ ಹೇಳ್ತೀವಿ ಅಮ್ಮ. ಅಂದರೆ ಅನ್ವಾಂಟೆಡ್ ಮಾಸ್ ಅನ್ನೋದು ಈ ಒಂದು ನಾಸ್ಟ್ರಿಲ್ಸಲ್ಲಿ ಬೆಳ್ಕೊಳ್ಳೋಕೆ ಶುರು ಆಗಿಬಿಡುತ್ತೆ. ಸೊ ಅದು ಯಾವ ರೀತಿ ಬೆಳೀತಾ ಹೋಗುತ್ತೆ, ಏರ್ವೇಸ್ ಏನಿರುತ್ತೆ ಆ ರೀತಿ ನ್ಯಾರೋ ಆಗ್ತಾ ಬರೋದು.
ಯಾಕ ಯಾವಾಗ ಆ ಒಂದು ಏರ್ವೇಸ್ ನ್ಯಾರೋ ಆಗ್ತಾ ಇದೆ ಅಂದರೆ ನಮಗೆ ಉಸಿರಾಟದ ಸಮಸ್ಯೆ ಕೂಡ ಕಾಣಿಸೋಕೆ ಶುರು ಆಗ್ಬಿಡುತ್ತೆ. ಹಾಗಾಗಿ ಎಷ್ಟೋ ಮಕ್ಕಳು ರಾತ್ರಿ ಮಲಗಿದಾಗ ಮೂಗಿನಗಿಂತಲೂ ಬಾಯಿಂದನೇ ಜಾಸ್ತಿ ಉಸಿರಾಟ ಮಾಡ್ತಾ ಇರ್ತಾರೆ. ಸೊ ಈ ಒಂದು ಕಾಮನ್ ಸಿಂಪ್ಟಮ್ ಅನ್ನೋದು ನಾವು ಈ ಒಂದು ನೇಸಲ್ ಪಾಲಿಪಲ್ಲಿ ನೋಡ್ತಾ ಬರ್ತೀವಿ. ಸೊ ಈ ರೀತಿ ಅನ್ವಾಂಟೆಡ್ ಮ್ಯೂಕಸ್ ಅನ್ನೋದು ಅಥವಾ ಅನ್ವಾಂಟೆಡ್ ಈ ಒಂದು ಮಾಸ್ ಅನ್ನೋದು ಬೆಳೀತಾ ಇದೆ ಅಂದಾಗ ಸೊ ಆ ಒಂದು ಪಾಲಿಪ್ಸ್ನೇ ಕಂಪ್ಲೀಟಾಗಿ ಕಟ್ ಮಾಡಿ ತೆಗಿತಾ ಇದ್ದಾರೆ ಎಷ್ಟೋ ಜನ ಡಾಕ್ಟರ್ಸ್ಗಳು. ಸೊ ಈ ರೀತಿ ಆ ಪಾಲಿಪ್ಸ್ನ ನಾವು ಕಂಪ್ಲೀಟಾಗಿ ಕಟ್ ಮಾಡಿ ತೆಗಿತಾ ಇದ್ದೀವಿ ಅಂದಾಗ ಈ ಒಂದು ನೇಸಲ್ ಪಾಲಿಪ್ಸ್ನ ಫಂಕ್ಷನ್ ಏನಾಗಿರುತ್ತೆ ಅಂದರೆ ಈ ಒಂದು ಇನ್ಫೆಕ್ಷನ್ಗೆ ನಾವು ಯಾವಾಗ ಎಕ್ಸ್ಪೋಸ್ ಆಗ್ತಾ ಇದ್ದೀವಿ ಅಂದಾಗ ಆ ಇನ್ಫೆಕ್ಷನ್ ಫರ್ದರ್ ಡೀಪರ್ ಪಾರ್ಟ್ಸ್ಗೆ ಹೋಗದೆ ಇರೋ ಥರ ಅದನ್ನು ಅಲ್ಲೇ ತಡೆ ಹಿಡಿಯೋದಕ್ಕೆ ಅದು ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಅದನ್ನೇ ನಾವು ಕಂಪ್ಲೀಟಾಗಿ ತೆಗೆದು ಹಾಕ್ತಾ ಇದ್ದೀವಿ ಥ್ರೂ ಸರ್ಜರಿ ಅಂದರೆ ಸೊ ಇವತ್ತು ಇಲ್ಲಿ ಇನ್ಫೆಕ್ಷನ್ ಆಗ್ತಾ ಇರೋದು ನಾಸ್ಟ್ರಿಲ್ಸಲ್ಲಿ, ಇನ್ನೂ ಡೀಪರ್ ಪಾರ್ಟ್ಸ್ಗೆ ನಾಳೆ ಹೋಗೋದಕ್ಕೆ ಶುರು ಆಗೋದು. ಅಂದರೆ ನಮ್ಮ ಬಾಡಿಲಿರೋ ಪಾರ್ಟ್ಸ್ಗಳನ್ನೇ ನಾವೇ ಕಮ್ಮಿ ಮಾಡ್ಕೊಂಡು ಹೋದಾಗ ತೊಂದರೆ ಇನ್ನೂ ಜಾಸ್ತಿ ಆಗುತ್ತೆ ಹೊರತಾಗಿ ಯಾವುದೇ ರೀತಿ ಸೊಲ್ಯೂಷನ್ ಅದು ಸಿಗೋದಿಲ್ಲ ಅನ್ನೋದು ನಾವು ಹೇಳ್ಬೋದು. ಅದ್ರ ಜೊತೆಗೆ ನೆಕ್ಸ್ಟ್ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಈ ಒಂದು ಟಾನ್ಸಿಲ್ಸ್ದು. ಸೊ ಟಾನ್ಸಿಲ್ಸಲ್ಲಿ ಈಗ ಟಾನ್ಸಿಲೈಟಿಸ್ ಅಂತ ಹೇಳ್ತೀವಿ, ಇನ್ಫ್ಲಮೇಷನ್ ಆಫ್ ದ ಟಾನ್ಸಿಲ್ಸ್. ಯಾವಾಗ ಆ ಒಂದು ಟಾನ್ಸಿಲ್ಸಲ್ಲಿ ಊತ ಬರ್ತಾ ಇದೆ ಸೊ ಅದು ಸ್ವೆಲ್ಲಿಂಗ್ ಆಗ್ತಾ ಹೋದಷ್ಟು ಏನಾಗ್ಬಿಡುತ್ತೆ ಡ್ಯೂರಿಂಗ್ ಸ್ವಾಲೋವಿಂಗ್ ನಾವು ಊಟ ಮಾಡುವಾಗಲೂ ಸೊ ಆ ಒಂದು ಊಟದ ತುತ್ತನ್ನು ನುಂಗಬೇಕು ಅಂದರೂ ಕೂಡ ತೊಂದರೆ ಆಗ್ತಾ ಇರುತ್ತೆ, ಗಂಟಲಲ್ಲಿ ನೋವು ಕಾಣಿಸ್ಕೊಳ್ತಾ ಇರುತ್ತೆ, ತುಂಬ ಇರಿಟೇಷನ್ ಇರುತ್ತೆ. ಸೊ ಮಕ್ಕಳು ಆ ಒಂದು ಪಾಟಲ್ಲೇ ಕಂಟಿನ್ಯೂಸ್ ಆಗಿ ಅಲ್ಲೇ ಒತ್ಕೊಳ್ಳೋಕೆ ಶುರು ಮಾಡೋದು, ಸೊ ಇಲ್ಲಿ ಇರಿಟೇಷನ್ ಇದೆ, ನನಗೂ ತಿನ್ನೋಕ್ಕಾಗಲ್ಲ, ಓನ್ಲಿ ವಾಟರ್ ಕಂಟೆಂಟ್ ಇರೋ ಫುಡ್ನೇ ಜಾಸ್ತಿ ತಗೋತಾ ಇರ್ತಾರೆ. ಈ ಥರ ಸಮಸ್ಯೆ ಬಂದಾಗ ಸೊ ಎಷ್ಟೋ ಜನ ಏನು ಮಾಡ್ತಿದ್ದಾರೆ ಅದನ್ನು ಸರ್ಜರಿ ಮೂಲಕ ತೆಗೆದುಹಾಕೋತಾ ಇದ್ದಾರೆ. ಯಾವಾಗ ಟಾನ್ಸಿಲ್ಸ್ನೇ ಕಂಪ್ಲೀಟಾಗಿ ನಾವು ತೆಗೆದು ಹಾಕ್ತಾ ಇದ್ದೀವಿ ಅಂದಾಗ ಈ ಒಂದು ಟಾನ್ಸಿಲ್ಸ್ಗಳ ಫಂಕ್ಷನ್ ಕೂಡ ಆಸ್ ಇಟ್ ಈಸ್ ಈಗ ನೇಸಲ್ ಪಾಲಿಪ್ಸ್ ಏನಾಗಿರುತ್ತೆ ಅದೇ ಥರ ಒಂದು ಕೆಲಸ ಮಾಡ್ತಾ ಇರೋದು. ಅಂದರೆ ಫರ್ದರ್ ಈ ಒಂದು ಡೀಪರ್ ಪಾರ್ಟ್ಸ್ ಅಥವಾ ಲಂಗ್ಸ್ಗೆ ಇನ್ಫೆಕ್ಷನ್ನ ಹರಡದೇ ಇರೋ ಥರ ಈ ಒಂದು ಟಾನ್ಸಿಲ್ಸ್ ಹಿಡಿತದಲ್ಲಿ ಇಟ್ಕೊಳ್ತಾ ಇರುತ್ತೆ. ಅಂದರೆ ಓನ್ಲಿ ಒಂದು ಅಪ್ಪರ್ ರಿಲೇಟೆಡ್ ರೆಸ್ಪಿರೇಟರಿ ಟ್ರ್ಯಾಕ್ ಇನ್ಫೆಕ್ಷನ್ ಮಾತ್ರ ಆಗ್ತಾ ಇರುತ್ತೆ ಈ ಒಂದು ಟಾನ್ಸಿಲ್ಸು ಕರೆಕ್ಟಾಗಿ ಫಂಕ್ಷನ್ ಮಾಡಿದಾಗ. ಯಾವಾಗ ಅದೇ ಒಂದು ಟಾನ್ಸಿಲ್ಸ್ನ ನಾವು ಕಂಪ್ಲೀಟಾಗಿ ತೆಗೆದು ಹಾಕ್ತಾ ಇದ್ದೀವಿ ಅಂದಾಗ ಸ್ಲೋ ಆಗಿ ಒಂದು ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ ಇನ್ಫೆಕ್ಷನ್ ಕೂಡ ಹುಟ್ಕೊಳ್ಳೋದಕ್ಕೆ ಶುರು ಆಗೋದಮ್ಮ. ಹಾಗಾಗಿ ಸರ್ಜರಿ ಅನ್ನೋದು ಎಲ್ಲಿ ನೀಡಿದೆ ಅಲ್ಲಿ ಮಾಡ್ಕೋಬೇಕು ಹೊರತಾಗಿ ಸೊ ಅನ್ವಾಂಟೆಡ್ಲಿ ಒಂದು ಸ್ವಲ್ಪ ತೊಂದರೆ ಆಯಿತು ಅಥವಾ ಇನ್ಫ್ಲಮೇಷನ್ ಇದೆ, ಸಣ್ಣದಾಗಿ ಊತ ಇದೆ ಅಂದರೆ ಆಲ್ಮೋಸ್ಟ್ ಆ ಗ್ರಂಥಿನೇ ನಾವು ತೆಗೆದು ಹಾಕ್ತೀವಿ ಅಂದಾಗ ನಾಳೆ ನಮಗೆ ತೊಂದರೆ ಆಗುತ್ತೆ ಹೊರತಾಗಿ ಸೊಲ್ಯೂಷನ್ ಅನ್ನೋದು ಇರೋದಿಲ್ಲ ಅಂತಲೂ ನಾವು ಹೇಳ್ತಾ ಬರ್ಬೋದು. ಎಸ್ ಡಾಕ್ಟರ್, ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಇವತ್ತು ಅಲರ್ಜಿ ಅಸ್ತಮಾ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇವತ್ತು ನಮ್ಮ ಹೋಮಿಯೋಪತಿಯಿಂದ ಡಾಕ್ಟರ್ ಪ್ರಶಾಂತ್ ಅವರು ನಮ್ಮ ಜೊತೆಗಿದ್ದು ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅಲರ್ಜಿ ಅಂತಂದರೆ ಏನು, ಅಲರ್ಜಿಗೆ ಯಾವ ಕಾರಣಗಳು ಇದೆ, ಹಾಗೆ ಅದರ ಲಕ್ಷಣಗಳು ಏನು, ಪರಿಹಾರ ಯಾವ ರೀತಿ ತಗೋಬೋದು ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ನೀವು ಕೂಡ ಡಾಕ್ಟರ್ ಜೊತೆ ಮಾತಾಡಬೇಕು ಅಂತ ಹೇಳಿದ್ರೆ ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಡಾಕ್ಟರ್ ಜೊತೆ ಕೂಡ ನೀವು ನೇರವಾಗಿ ಮಾತಾಡ್ಬೋದು. ಹಾಗೆ ನಿಮ್ಮಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳಿರುತ್ತೆ, ಈ ಒಂದು ಬ್ಲಡ್ ಅಲರ್ಜಿ ಇರ್ಬೋದು, ಕೋಲ್ಡ್ ಅಲರ್ಜಿ ಇರ್ಬೋದು, ಹಾಗೆ ಫುಡ್ ಅಲರ್ಜಿ ಕೂಡ ಇರುತ್ತೆ, ಸ್ಕಿನ್ ಅಲರ್ಜಿ ಕೂಡ ಇರುತ್ತೆ. ಈ ಒಂದು ಸಮಸ್ಯೆಗಳಿಂದ ಬಳಲ್ತಾ ಇರ್ತೀರಾ, ಆದರೆ ನಿಮಗೆ ಸೊಲ್ಯೂಷನು ಅಂತ ಅನ್ನೋದು ಇರೋದೇ ಇಲ್ಲ. ಯಾರನ್ನೂ ಹೋಗಿ ಕನ್ಸಲ್ಟ್ ಕೂಡ ನೀವು ಮಾಡಿರಲ್ಲ, ಮನೇಲೇ ಕೂತ್ಕೊಂಡು ಯಾವುದೋ ಒಂದು ಆಯಿಂಟ್ಮೆಂಟ್ ಹಚ್ಕೊಳ್ಳೋದ್ರಿಂದ, ಯಾವುದೇ ಒಂದು ಸಿರಪ್ ತಗೊಳ್ಳೋದ್ರಿಂದ, ಟ್ಯಾಬ್ಲೆಟ್ಸ್ ತಗೊಳ್ಳೋದ್ರಿಂದ ಯಾವುದೇ ಉಪಯೋಗ ಆಗೋದಿಲ್ಲ. ಆ ಕ್ಷಣಕ್ಕೆ ಮಾತ್ರ ನಿಮಗೆ ರಿಲೀಫ್ ಸಿಗುತ್ತೋ ಹೊರತು ಅದರಿಂದ ಸೂಕ್ತವಾದಂತಹ ಪರಿಹಾರ ಅಂತೂ ಸಿಗೋದಿಲ್ಲ. ಈ ಥರ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದು ನೀವು ಕೂಡ ಒಂದು ಶಾಶ್ವತ ಪರಿಹಾರ ಬೇಕು ಅಂತ ಹೇಳಿದ್ರೆ ನಮ್ಮ ಹೋಮಿಯೋಪತಿ ಕ್ಲಿನಿಕ್ಗೆ ವಿಸಿಟ್ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಶಾಶ್ವತ ಪರಿಹಾರವನ್ನು ತಗೊಳ್ಬೋದು. ಹಾಗೆ ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಬ್ರಾಂಚಸ್ ಎಲ್ಲಿದೆ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ನೋಡೋದಾದ್ರೆ ಮಲ್ಲೇಶ್ವರಂಲ್ಲಿದೆ, ಜಯನಗರಲ್ಲಿದೆ. ಹಾಗೆ ಇನ್ನೊಂದು ಇನ್ನೂ ಎಲ್ಲಿ ಎಲ್ಲಿ ಬ್ರಾಂಚಸ್ಗಳು ಇವೆ ಅಂತ ಹೇಳಿದ್ರೆ ಹುಬ್ಬಳ್ಳಿಯಲ್ಲಿದೆ, ದಾವಣಗೆರೆಯಲ್ಲಿದೆ, ಮೈಸೂರು ಕೂಡದಲ್ಲಿ ಮೈಸೂರಲ್ಲೂ ಕೂಡ ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಇದೆ. ಹಾಗೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ ಇವಾಗ ಕಲಬುರಗಿ ಅಂದ್ರೆ ಗುಲ್ಬರ್ಗದಲ್ಲೂ ಕೂಡ ಹೊಸ ಶಾಖೆ ಓಪನ್ ಆಗ್ತಾ ಇದೆ. ಅಲ್ಲಿ ಗುಲ್ಬರ್ಗ ಜನರು ಕೂಡ ಈ ಒಂದು ಸದುಪಯೋಗವನ್ನ ಪಡ್ಕೋಬಹುದು. ಯಾಕಂತಂದ್ರೆ ನೀವು ಕೂಡ ಸಾಕಷ್ಟು ಸಮಸ್ಯೆಯಿಂದ ಬಳಲ್ತಾ ಇರ್ಬೋದು, ಇಲ್ಲ ನಿಮ್ಮ ತಂದೆ ತಾಯಿ ಆಗಿರ್ಬೋದು, ಇಲ್ಲ ನಿಮ್ಮ ಅಣ್ಣ ತಂಗಿ ಆಗಿರ್ಬೋದು, ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತೀರಾ, ಬಟ್ ಯಾವುದೇ ರೀತಿಯಾದಂತಹ ಟ್ರೀಟ್ಮೆಂಟ್ ನ ತಗೊಳ್ದೆ ಇದ್ರೆ ಇದು ದೊಡ್ಡ ಪರಿಣಾಮವಾಗಿ ನಿಮ್ಗೆ ಪರಿಣಮಿಸುತ್ತೆ. ಹಾಗೆ ಈ ಒಂದು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸಾಕಷ್ಟು ದೇಸಿ ಮೆಡಿಸನ್ಸ್ ನ ತಗೊಳ್ತಾರೆ, ಆಯುರ್ವೇದಿಕ್ ಮೆಡಿಸನ್ಸ್ ನ ತಗೊಳ್ತಾರೆ, ಹಾಗೆ ಒಂದ್ ಕಡೆ ನೋಡಿದ್ರೆ ಇಂಗ್ಲಿಷ್ ಮೆಡಿಸನ್ಸ್ ನ ತಗೊಳ್ತಾರೆ. ಯಾವುದೇ ಒಂದು ಟ್ರೀಟ್ಮೆಂಟ್ ತಗೊಳ್ಳೋಕ್ಕಿಂತ ಮುಂಚೆನೆ ನೀವು ಸಾಕಷ್ಟು ಯೋಚನೆ ಮಾಡಬೇಕಾಗತ್ತೆ. ಯಾಕಂದ್ರೆ 6 ತಿಂಗಳು ಇಂಗ್ಲಿಷ್ ಮೆಡಿಸನ್ ನ ತಗೊಳ್ತೀರಾ, ಇನ್ನೊಂದು 6 ತಿಂಗಳು ಆಯುರ್ವೇದ ಮೆಡಿಸನ್ ನ ತಗೊಳ್ತೀರಾ, ಒಂದ್ ಕಡೆ ನೋಡಿದ್ರೆ ಹೋಮಿಯೋಪತಿ ಮೆಡಿಸನ್ಸ್ ನ ತಗೊಳ್ಳೋದ್ರಿಂದ ನಿಮಗೆ ಸಾಕಷ್ಟು ತೊಂದರೆ ಆಗುತ್ತೋ ಹೊರತು ಬೇರೆಯವರಿಗೆ ತೊಂದರೆ ಆಗೋದಿಲ್ಲ. ಯಾವುದೇ ಒಂದು ಟ್ರೀಟ್ಮೆಂಟ್ ತಗೊಳ್ಳೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ಹಾಗೆ ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಅಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ಜಾಸ್ತಿ ಟ್ಯಾಬ್ಲೆಟ್ಗಳ ಮೊರೆ ಹೋಗುವಂಥದ್ದು ಇರೋದಿಲ್ಲ. ಈ ಒಂದು 100% ನಿಮಗೆ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೊಟ್ಟೇ ಕೊಡ್ತಾರೆ ಅಂತ ಹೇಳ್ತಾ ಇವಾಗ ಒಬ್ರು ಕಾಲರ್ ರೆಡಿ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಹಲೋ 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 ನಮಸ್ಕಾರ ಸರ್.
ನಮಸ್ಕಾರ, ನಾನ್ ಕುಮಾರ್ ಅಂತ ಹೇಳಿ. ಕುಮಾರ್ ಅವರೇ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಮಡಿಕೇರಿಯಿಂದ. ಓಕೆ ಕುಮಾರ್, ಡಾಕ್ಟರ್ ನಮ್ಮ ಜೊತೆ ಇದ್ದಾರೆ, ನಿಮ್ಮ ಸಮಸ್ಯೆಯನ್ನ ನೇರವಾಗಿ ಹೇಳಿ ಕುಮಾರ್. ಹಲೋ. ಸರಿ ಮೇಡಮ್. ಹಲೋ ಸರ್, ನಮಸ್ತೆ, ನಾನು ಕುಮಾರ್ ಅಂತ ಹೇಳಿ. ನಮಸ್ಕಾರ, ಹೇಳಿಪ್ಪ, ಏನ್ ಸಮಸ್ಯೆ ಆಯ್ತು? ನಮ್ಗೆ ಅಲರ್ಜಿ ಸರ್. ಅದು ಫಸ್ಟ್ ಸ್ಟಾರ್ಟಿಂಗ್ ಮೈಕಲ್ ಬಂದ್ಮೇಲೆ ಶೀತ, ಕಂಟಿನ್ಯೂಸ್ ಶೀತ ಬರುತ್ತೆ. ಅದು ಮೂರ್ನಾಲ್ಕು ಕಚ್ಚಿದ ನಂತರ ಅಷ್ಟು ಶೀತ ಆಗುತ್ತೆ. ಓಕೆ ಓಕೆ. ಸೊ ಎಷ್ಟು ದಿವಸ ಆಯ್ತು ಈಗ ಶುರು ಆಗ್ಬಿಟ್ಟು? ಇದು 6 ಮಂತ್ಸ್ ಆಯ್ತು ಸರ್ ಇವಾಗಿಂದ. ಓಕೆ, ಏನ್ ಟ್ರೀಟ್ಮೆಂಟ್ ತಗೋತಾ ಇದ್ದೀರಾ ಇದಕ್ಕೆ? ನಮ್ಮ ಹತ್ರ ಹಾಸ್ಪಿಟಲ್ ತೋರಿಸಿ ಮೂಗಿಗೆ ಒಂದು ಸ್ಪ್ರೇ ಕೊಟ್ಟಿದ್ದಾರೆ, ಮತ್ತೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ಬೆಳಿಗ್ಗೆ ಒಂದು ಸಂಜೆ ಒಂದು ನೋಡ್ಲಿಕ್ಕೆ. ಓಕೆ, ಅದರಿಂದ ಹೆಲ್ಪ್ ಆಗ್ತಾ ಇದೆಯಾ ಮೆಡಿಸಿನ್ಸ್ ಇಂದ ಈಗ? ಅದರಿಂದ ಸ್ವಲ್ಪ ಪರವಾಗಿಲ್ಲ ಸರ್ ಇವಾಗ. ಓಕೆ ಪ. ಸೊ ಬೇಸಿಕಲಿ ನೋಡಿ, ಈಗ ನೀವೇ ಹೇಳ್ತಾ ಇದ್ದೀರಾ, ನೋಸ್ ಬ್ಲಾಕ್ ಆಗೋದಾಗಿರ್ಬೋದು, ಮೂಗಿಂದ ನೀರು ಕಡಿತಾ ಇದೆ. ಸೊ ಕಂಟಿನ್ಯೂಸ್ ಆಗಿರುತ್ತೆ ಈ ಒಂದು ವಾಟರಿಂಗ್ ಫ್ರಮ್ ದ ನೋಸ್ ಅಂತ ಹೇಳ್ತಾ ಇದ್ದೀರಾ. ಈ ಒಂದು ಕಂಡೀಷನಲ್ಲಿ ಈಗ ನೇಸಲ್ ಸ್ಪ್ರೇ ಅಂದರೆ, ಆ ಒಂದು ಕಂಡೀಷನಲ್ಲಿ ನೋಸ್ ಏನು ಬ್ಲಾಕ್ ಆಗಿರುತ್ತೆ ಅದನ್ನು ಓಪನ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡೇ ಮಾಡುತ್ತೆ, ಇಲ್ಲ ಅಂತಲ್ಲ, ಥ್ರೂ ಕೆಮಿಕಲ್ಸಿಂದ. ಓಕೆನಾ? ಸೊ ಈ ಥರ ಓನ್ಲಿ ನಾವು ಮೇಲ್ಗಡೆ ಏನು ಸಿಂಪ್ಟಮ್ಸ್ ಕಾಣಿಸ್ತಾ ಇದೆ ಆ ಸಿಂಪ್ಟಮ್ಸ್ಗೆ ಮಾತ್ರ ನಾವು ಟ್ರೀಟ್ಮೆಂಟ್ ತಗೋತೀವಿ ಅಂದಾಗ, ಆ ಕ್ಷಣದಲ್ಲಿ ಮಾತ್ರ ರಿಲೀಫ್ ಅನ್ನೋದಿರುತ್ತೆ ಹೊರತಾಗಿ ಕಂಪ್ಲೀಟಾಗಿ ವಾಸಿ ಆಗುತ್ತೆ ಅನ್ನೋ ಥರ ಇರೋದಿಲ್ಲ. ಈ ಒಂದು ಸಮಸ್ಯೆಗೆ ನಾವು ಮೇನ್ಲಿ ಮಾಡಬೇಕಾಗಿರೋದು ಈಗ ಆ ಒಂದು ಸೆನ್ಸಿಟಿವಿಟಿ ಅಥವಾ ಈಗ ಕೋಲ್ಡ್ ವೆದರಲ್ಲಿ ಕಾಣಿಸ್ಕೊಳ್ತಾ ಇರುತ್ತೆ, ಕೋಲ್ಡ್ ಫುಡ್ ತೊಗೊಂಡಾಗ ಬರ್ತಾ ಇದೆ. ಸೊ ಈ ಥರ ಒಂದು ಕಾರಣಗಳಿದೆ ಅಂದಾಗ ನಮ್ಮಲ್ಲಿ ಆ ಸೆನ್ಸಿಟಿವಿಟಿ ಅನ್ನೋದೇನಿದೆ ಬಾಡಿಯಲ್ಲಿ, ರೋಗ ನಿರೋಧಕ ಶಕ್ತಿ ಅನ್ನೋದೇನು ಕಮ್ಮಿ ಆಗ್ತಾ ಇದೆ, ಅದನ್ನು ನಾವು ಯಾವ ರೀತಿ ಇಂಪ್ರೂವ್ ಪಡಿಸ್ತೀವಿ ಅನ್ನೋ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಅದನ್ನು ಯಾವ ರೀತಿ ಇಂಪ್ರೂವ್ ಆಗ್ತಾ ಹೋಗುತ್ತೆ ಈ ಒಂದು ಅಲರ್ಜಿ ಅನ್ನೋ ಸಮಸ್ಯೆಯಿಂದ, ಆ ರೀತಿ ನಮಗೆ ಕಂಪ್ಲೀಟಾಗಿ ಹೊರಗೆ ಬರೋದಕ್ಕೆ ಹೆಲ್ಪ್ ಆಗ್ತಾ ಬರುತ್ತೆ. ಸೊ ಆ ಒಂದು ಟ್ರೀಟ್ಮೆಂಟ್ನ ನಮ್ಮ ಹೋಮಿಯೋಪತಿಯಲ್ಲಿ ಥ್ರೂ ಮೆಡಿಕೇಶನಿಂದ ಹೆಲ್ಪ್ ಮಾಡ್ತಾ ಇದ್ದೀವಿ. ಸೊ ಬೇಕಾದರೆ ಒಂದ್ಸಲ ಬಂದು ಭೇಟಿ ಆದರೆ, ಈಗ ಆಲ್ರೆಡಿ ಆ ಅಲರ್ಜಿ ಅನ್ನೋದು ಎಷ್ಟು ಮಟ್ಟಿಗೆ ಬೆಳ್ಕೊಂಡಿದೆ, ಸೊ ಥ್ರೂ ಎಕ್ಸಾಮಿನೇಷನ್ ತಿಳ್ಕೊಳ್ಳೋದಕ್ಕೆ ಹೆಲ್ಪ್ ಆಗಿಬಿಡುತ್ತೆಪ್ಪ. ಅದ್ರ ಮೂಲಕ ಯಾವ ರೀತಿ ಮೆಡಿಕೇಷನ್ನ ಕೊಟ್ಬಿಟ್ಟು ಎಷ್ಟು ದಿನದಲ್ಲಿ ಅದನ್ನು ಸರಿಪಡಿಸ್ಬೋದು, ಇದೆಲ್ಲ ಕ್ಲಿಯರಾಗಿ ಗೈಡ್ ಮಾಡಿಬಿಟ್ಟೇ ಟ್ರೀಟ್ಮೆಂಟ್ನ ಶುರು ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತಾ ಇದ್ದೀವಿ ನೋಡಿಪ್ಪ. ನಮಸ್ಕಾರ. ಓಕೆ ಕುಮಾರ್, ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಎಸ್ ವೀಕ್ಷಕರೇ, ನೀವು ಕೂಡ ಡಾಕ್ಟರ್ ಜೊತೆ ಮಾತಾಡಬೇಕು ಅಂತ ಹೇಳಿದ್ರೆ ನಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ, ಹಾಗೆ ಕಾಲ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಟಿ ವಿ ವಾಲ್ಯೂಮ್ನ ಸಂಪೂರ್ಣವಾಗಿ ಮ್ಯೂಟ್ ಮಾಡಿ ಯಾವುದೇ ಕಾರಣಕ್ಕೂ ಟಿ ವಿ ನೋಡ್ಕೊಂಡು ಮಾತಾಡಬೇಡಿ, ಇಲ್ಲಾಂತಂದರೆ ಕರೆ ಕಟ್ ಆಗುತ್ತೆ. ಮತ್ತೊಬ್ಬರು ಕಾಲರ್ ರೆಡಿ ಇದ್ದಾರೆ. ಹಲೋ ಹಲೋ ಹಲೋ, ನಮಸ್ಕಾರ. ನಮಸ್ತೆ. ಸ್ವಲ್ಪ ಜೋರಾಗಿ ಮಾತಾಡಿಮಾ. ಹಲೋ, ನಿಮ್ಮ ಹೆಸರು? ಚೈತ್ರ ಅಂತ. ಚೈತ್ರ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ನಾವು ಬೆಂಗಳೂರಿಂದ. ಓಕೆ ಚೈತ್ರ, ಡಾಕ್ಟರ್ ನಮ್ಮ ಜೊತೆ ಇದ್ದಾರೆ, ಮಾತಾಡಿ. ಹಲೋ. ಓಕೆ ಹಲೋ, ನಮಸ್ತೆ ಅಮ್ಮ. ನಮಸ್ತೆ ಸರ್, ಹೇಳಿ ಅಮ್ಮ, ಏನು ಸಮಸ್ಯೆ ಇತ್ತು? ಆಕ್ಚುಲಿ ಪ್ರಾಬ್ಲಮ್ ಏನು ಅಂದ್ರೆ ಅಲರ್ಜಿ ಇದೆ. ಓಕೆ ಅಮ್ಮ. ಕೋಲ್ಡ್ ಐಟಮ್ಸ್ ತಗೊಂಡಾಗ, ಐ ಮೀನ್ ಇಂಟೇಕ್ ಮಾಡ್ಕೊಂಡಾಗ, ಇಲ್ಲ ಸ್ವಲ್ಪ ಡಸ್ಟ್ ಏನಾದ್ರು ಇದ್ದಾಗ ತುಂಬಾ ಅಲರ್ಜಿ ಆಗುತ್ತೆ. ಫುಲ್ ಒಂದೇ ಕಡೆ ನೀರ್ ಸೋರುತ್ತೆ. ಓಕೆ ಅಮ್ಮ. ತುಂಬಾ ಜನ ಡಾಕ್ಟರ್ಸ್ ಕನ್ಸಲ್ಟ್ ಮಾಡಿದೀರಿ, ಇಂಗ್ಲಿಷ್ ಮೆಡಿಸಿನ್ ತಗೊಂತಾ ಇದೀನಿ ಆಕ್ಚುಲಿ. ಅದು ಟ್ಯಾಬ್ಲೆಟ್ಸ್ ತಗೊಬೇಕಾದ್ರೆ ಸ್ಪ್ರೇ ಹಾಕೊಬೇಕಾದ್ರೆ ಸರಿ ಹೋಗುತ್ತೆ. ಕಣ್ಣಲ್ಲೆಲ್ಲ ನೀರ್ ತುಂಬಿಕೊಳ್ಳೋದು, ಫುಲ್ ರೆಡ್ ಆಗೋದು ಐಸ್ ಎಲ್ಲ, ಮತ್ತೆ ಥ್ರೋಟ್ ಹತ್ರ ಇಚ್ ಆಗೋದು, ಈ ತರ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಸ್ಪ್ರೇ ತಗೊಂಡಾಗ ಮತ್ತೆ ಟ್ಯಾಬ್ಲೆಟ್ಸ್ ಇಂಟೇಕ್ ಮಾಡ್ಕೊಂಡಾಗ ಸರಿ ಇರುತ್ತೆ. ಅದು ಡಿಸ್ಕಂಟಿನ್ಯೂ ಮಾಡಿದ್ರೆ ಮತ್ತೆ ಸೇಮ್ ಪ್ರಾಬ್ಲಮ್ ಬರುತ್ತೆ. ಆಕ್ಚುಲಿ ಇದು ನನಗೆ ಮಾರ್ನಿಂಗ್ ಟು ಈವ್ನಿಂಗ್ ಆರಾಮ್ಸಾ ಇರುತ್ತೆ, ಮತ್ತೆ ಮಲ್ಕೊಂಡಾಗ ಮಾತ್ರ ಈ ತರ ಪ್ರಾಬ್ಲಮ್ ತುಂಬಾ ಆಗುತ್ತೆ. ನಿಜವಾಗ್ಲೂ, ಯಾಕಂದ್ರೆ ಬೇಸಿಕಲಿ ಈ ಒಂದು ಅಲರ್ಜಿ, ಸ್ಪೆಷಲಿ ರೆಸ್ಪಿರೇಟರಿ ರಿಲೇಟೆಡ್ ಅಲರ್ಜಿ ಇದೆ ಅಂದಾಗ, ಈ ಒಂದು ಕೋಲ್ಡ್ ವೆದರ್ ಇದ್ದಾಗ ಇದು ಅಗ್ರವೇಟ್ ಅಥವಾ ಜಾಸ್ತಿ ಅನ್ನೋದು ಕಾಣಿಸ್ಕೊಳ್ತಾ ಇರುತ್ತೆ. ನೈಟ್ ಟೈಮಲ್ಲಿ ಆಗಿರ್ಬೋದು, ಅರ್ಲಿ ಮಾರ್ನಿಂಗಲ್ಲಿ ಆಗಿರ್ಬೋದು, ತುಂಬ ಜಾಸ್ತಿ ಕಾಣಿಸ್ತಾ ಇರುತ್ತೆ. ಅದರಲ್ಲೂ ಎಷ್ಟೋ ಜನ ಪೇಷೆಂಟ್ಗಳು ನಮ್ಮಲ್ಲಿ ಕ್ಲಿನಿಕಲ್ಲಿ ಬಂದಾಗ ಹೇಳ್ತಿರ್ತಾರೆ, ಮುಂಚೆನೆ ಎದ್ದು ಕೂಡಲೇ ಸಾಕು, ಆಲ್ಮೋಸ್ಟ್ 10 to 15 times ಎಟ್ ಎ ಟೈಮ್ ಸ್ನೀಸಿಂಗ್ ಅನ್ನೋದು ಬರ್ತಾ ಇದೆ, ಮೂಗಿಂದ ಕಂಟಿನ್ಯೂಸ್ ಆಗಿ ನೀರು ಕಡಿತಾ ಇರುತ್ತೆ, ಅಥವಾ ನೋಸ್ ಬ್ಲಾಕ್ ಆಗ್ತಾ ಇದೆ, ಕಣ್ಣಿಂದ ನೀರು ಬರ್ತಾ ಇದೆ, ಕಣ್ಣು ಕೆಂಪ್ಗೆ ಆಗ್ತಾ ಇದೆ. ಸೊ ಈ ಎಲ್ಲ ಲಕ್ಷಣಗಳು ಈ ಒಂದು ಅಲರ್ಜಿಕ್ ಸೈನುಸೈಡಿಸಲ್ಲಿ ನಾವು ನೋಡ್ತಾ ಬರ್ತೀವಿ ಅಮ್ಮ. ಈ ಥರ ಒಂದು ಕಂಡೀಷನ್ ಇದೆ ಅಂದಾಗ, ಸೊ ನಾವು ಮೇಲ್ಗಡೆಯಿಂದ ಸ್ಪ್ರೇ ಅಥವಾ ಯಾವುದೇ ರೀತಿ ಟ್ಯಾಬ್ಲೆಟ್ಸ್ ತಗೊಳ್ಳೋದ್ರಿಂದ ಇದು ಕಂಪ್ಲೀಟಾಗಿ ಹೊರಗೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲಮ್ಮ. ಸೊ ಬೇಸಿಕಲಿ ನಾವಿಲ್ಲಿ ಮಾಡಬೇಕಾಗಿರೋದು, ಸೊ ಆ ಒಂದು ಲಕ್ಷಣಗಳು ಬರ್ತಾ ಇದೆ ಅಂದರೆ ಹೊರಗಡೆ ಏನು ಕಾರಣ ಇದೆ, ಸೊ ಒಳಗಡೆ ನಮ್ಮಲ್ಲಿರೋ ಆ ಮೆಟಾಬಾಲಿಕ್ ಫಂಕ್ಷನಿಂಗಲ್ಲಿ ಏನು ವ್ಯತ್ಯಾಸ ಆಗಿದೆ, ಆ ಒಂದು ಫಂಕ್ಷನ್ನ ಸರಿಪಡಿಸಿದ್ರೇ ಈ ಒಂದು ಸಮಸ್ಯೆಯಿಂದ ಕಂಪ್ಲೀಟಾಗಿ ಹೊರಗೆ ಬರೋದಕ್ಕೆ ಸಾಧ್ಯ ಆಗೋದಮ್ಮ. ಸೊ ಹಾಗಾಗಿ ಟ್ರೀಟ್ಮೆಂಟ್ ಅಂತೂ ಇದೆ, ಸ್ಪೆಷಲಿ ಈಗ ನೀವು ಬೆಂಗಳೂರಿಂದನೇ ಕಾಲ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಬೆಂಗಳೂರಲ್ಲಂತೂ ಬ್ರಾಂಚ್ ಇದೆ, ಒಂದ್ಸಲ ಬಂದು ಭೇಟಿ ಆದರೆ ಅಮ್ಮ, ಎಕ್ಸಾಮಿನೇಷನ್ ಮೂಲಕ ಸಮಸ್ಯೆ ಎಷ್ಟು ಮಟ್ಟಿಗೆ ಅದು ಬೆಳ್ಕೊಂಡಿದೆ ಅಂತ ತಿಳ್ಕೊಂಡ್ಬಿಟ್ಟು ಒಂದು ಸೂಕ್ತವಾದ ಟ್ರೀಟ್ಮೆಂಟ್ನ ಪ್ರೊವೈಡ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ಬೋದು ನೋಡಿ. ನಮಸ್ಕಾರ, ಧನ್ಯವಾದಗಳು ಚೈತ್ರ ಅವರೇ ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ಬರು ಕಾಲರ್ ರೆಡಿ ಇದ್ದಾರೆ. ಹಲೋ
ಹಲೋ. ಹಲೋ, ನಮಸ್ಕಾರ. ಮೇಡಮ್, ನನ್ನ ಹೆಸರು ದಾಕ್ಷಾಯಿಣಿ ಅಂತ. ದಾಕ್ಷಾಯಿಣಿ ಅವರು ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ನಾವು ತುಮಕೂರಿಂದ ಮೇಡಮ್. ಓಕೆ, ದಾಕ್ಷಾಯಿಣಿ ಅವರೇ, ಡಾಕ್ಟರ್ ನಮ್ಮ ಜೊತೆ ಇದ್ದಾರೆ, ಮಾತಾಡಿಮಾ. ಹಲೋ ಸರಿ ಮೇಡಮ್. ಹಲೋ, ನಮಸ್ತೆ ಮಾ. ಸರ್, ನನಗೆ ಸ್ಕಿನ್ ಅಲರ್ಜಿ ಆಯಿತು. ಓಕೆ, ಹೇಳಿಮಾ, ಏನಾಗ್ತಾ ಇದೆ? ಡಾಕ್ಟರ್ ಬ್ಲಡ್ ಟೆಸ್ಟ್ ಮಾಡ್ಸಕ್ಕೆ ಹೇಳಿದ್ರು, ಅದು 450 ಇದ್ದಿದ್ದು 550 ಅಲರ್ಜಿ ಆಗಿತ್ತು. ಓಕೆ ಮಾ. ಹಾ ಹಾ, ಅದು ವಾಸಿನೇ ಆಗ್ತಿಲ್ಲ ಸರ್, ಏನ್ ಮಾಡ್ಕೋ? ಓಕೆ, ಅಂದ್ರೆ ಎಷ್ಟು ದಿವಸ ಆಯ್ತಮ್ಮ ಈಗ ಶುರು ಆಗ್ಬಿಟ್ಟು? ಸರ್, ಒಂದು 6 months ಆಯ್ತು. ಓಕೆ, ಈಗ ಎಇಸಿ ಅನ್ನೋದು 550 ಇದೆ ಮೈಗ. ಸರ್. ಓಕೆ ಮಾ, ಸೊ ಅಲರ್ಜಿ ಯಾವ ರೀತಿ ಬೆಳೀತಾ ಹೋಗುತ್ತೆ ಮಾ, ಈ ಒಂದು ಅಬ್ಸಲ್ಯೂಟ್ ಇಯೋಸಿನೋಫಿಲಿಕ್ ಕೌಂಟ್ ಅನ್ನೋದು ಆ ರೀತಿ ಜಾಸ್ತಿ ಆಗ್ತಾ ಹೋಗುತ್ತೆ ಮಾ. ಓಕೆನಾ, ಸೊ ಜನರಲಿ 440 ಅದು ಕಮ್ಮಿ ಇರಬೇಕು ಅಂತ ಹೇಳ್ತೀವಿ. ಅದಕ್ಕಿಂತ ಎಕ್ಸೀಡ್ ಆಗ್ತಾ ಇದೆ ಅಂದರೆ ನಮ್ಮಲ್ಲಿ ಬಾಡಿಯಲ್ಲಿ ಅಲರ್ಜಿ ಕಂಡೀಷನ್ ಅನ್ನೋದು ಜಾಸ್ತಿ ಆಗ್ತಾ ಬಂದಾಗ ಅದು ಬೆಳೆಯೋದಕ್ಕೆ ಶುರು ಆಗೋದು ಮಾ. ಸೊ ಟೆನ್ಷನ್ ಆಗುತ್ತೆ ಸರ್ ಈ ಅಲರ್ಜಿ? ಸೊ ಅಲರ್ಜಿ ಅನ್ನೋದು ಬೇಸಿಕಲಿ ಬರ್ತಕ್ಕನ್ನೋದಕ್ಕೆ ಮೂಲ ಕಾರಣ ನಾನು ಇಷ್ಟಕ್ಕೆ ಮುಂಚೆನೂ ಗೈಡ್ ಮಾಡ್ತಾ ಇದ್ದೆ ಮಾ, ನಮ್ಮಲ್ಲಿರೋ ಒಂದು ರೋಗ ನಿರೋಧಕ ಶಕ್ತಿ ಅನ್ನೋದು ಯಾವಾಗ ಕಮ್ಮಿ ಆಗಕ್ಕೆ ಶುರು ಆಗ್ಬಿಡುತ್ತೆ ಮಾ. ಈಗ ಸೈಂಟಿಫಿಕಲಿ ನಾವು ಹೇಳೋದಾಗಿದ್ರೆ ಮಾ, ಈ ಒಂದು ಬ್ಲಡ್ಡಲ್ಲಿ ಒಂದಿಷ್ಟು ಆಂಟಿಬಾಡೀಸ್ ಅಥವಾ ಒಂದಿಷ್ಟು ಸೆಲ್ಸ್ಗಳಿದೆ ಮಾ, WBC ಆಗಿರ್ಬೋದು, ನ್ಯೂಟ್ರೋಫಿಲ್ಸ್ ಅನ್ನೋದಾಗಿರ್ಬೋದು. ಈ ಒಂದು ಆಂಟಿಬಾಡೀಸ್ಗಳ ಫಂಕ್ಷನ್ ಏನಾಗಿರುತ್ತೆ, ಹೊರಗಡೆಯಿಂದ ಏನೇ ಒಂದು ಇನ್ಫೆಕ್ಷನ್ ಬಂದರೂ ಕೂಡ ಬಾಡಿಗೆ ಯಾವುದೇ ರೀತಿ ಹಾರ್ಮ್ ಆಗದೇ ಇರೋ ಥರ ಬಾಡಿನ ಪ್ರೊಟೆಕ್ಟ್ ಮಾಡೋದ್ರಲ್ಲಿ ಈ ಸೆಲ್ಸ್ಗಳು ಹೆಲ್ಪ್ ಮಾಡ್ತಾ ಇರುತ್ತೆ ಮಾ. ಯಾವಾಗ ಆ ಒಂದು ಆಂಟಿಬಾಡೀಸ್ಗಳ ಫಂಕ್ಷನ್ ಕಮ್ಮಿ ಆಗಕ್ಕೆ ಶುರು ಆಗಿಬಿಡುತ್ತೆ, ಅದು ಕಮ್ಮಿ ಆಗ್ತಾ ಹೋದಷ್ಟು ನಮ್ಮಲ್ಲಿ ಈ ಒಂದು ಸೆನ್ಸಿಟಿವಿಟಿ ಅನ್ನೋದು ಬೆಳ್ಕೊಳ್ಳೋಕೆ ಶುರು ಆಗಿಬಿಡುತ್ತೆ ಮಾ. ಆ ಸೆನ್ಸಿಟಿವಿಟಿಯಿಂದ ಈ ಒಂದು ಅಲರ್ಜಿ ಅನ್ನೋದು ಹುಟ್ಕೊಳ್ತಾ ಇರೋದು ಮಾ. ಸೊ ಈ ಥರ ಅಲರ್ಜಿ ಇದೆ ಅಂದಾಗ ಫಸ್ಟ್ ಆ ಸೆನ್ಸಿಟಿವಿಟಿನ ನಾವು ಕಂಪ್ಲೀಟಾಗಿ ಬಾಡಿಯಿಂದ ತೆಗೆದು ಹಾಕಿದ್ರೇ ಅಲರ್ಜಿ ಅನ್ನೋ ಸಮಸ್ಯೆಯಿಂದ ಕಂಪ್ಲೀಟಾಗಿ ಹೊರಗೆ ಬರೋದಕ್ಕೂ ಸಾಧ್ಯ ಆಗೋದು ಮಾ. ಸೊ ಟ್ರೀಟ್ಮೆಂಟು ಇದೆ, ಕಂಪ್ಲೀಟಾಗಿ ವಾಸಿ ಮಾಡೋದಕ್ಕೂ ಹೆಲ್ಪ್ ಆಗ್ತಾ ಇದೆ ಮಾ. ಸೊ ಆಫ್ಟರ್ ಟ್ರೀಟ್ಮೆಂಟ್ ನೀವು ಮತ್ತೆ ಯಾವುದೇ ರೀತಿ ರಿಪೋರ್ಟ್ಸ್ ಮಾಡಿಸ್ರು ಕೂಡ ಈ ಒಂದು AAC ಅನ್ನೋದು ಕಂಪ್ಲೀಟಾಗಿ ನಾರ್ಮಲ್ ಇರಬೇಕು, ಪ್ಲಸ್ ಮೇಲ್ಗಡೆ ಯಾವುದೇ ತೊಂದರೆ ಅನ್ನೋದು ಇರಬಾರ್ದು, ಆ ಒಂದು ಸ್ಥಿತಿಗೆ ತೊಗೊಂಡೋಗೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀವಿ. ಸೊ ಆಲ್ರೆಡಿ ರಿಪೋರ್ಟ್ಸು ಮಾಡಿಸಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಆ ರಿಪೋರ್ಟ್ಸ್ ಎಲ್ಲ ತೊಗೊಂಡ್ಬಿಟ್ಟು ಒಂದ್ಸಲ ಬಂದು ಭೇಟಿಯಾಗಿ ಮಾ, ಸಮಸ್ಯೆಯಿಂದ ಸಂಪೂರ್ಣವಾಗಿ ವಾಸಿ ಮಾಡೋದಕ್ಕೆ ಹೆಲ್ಪ್ ಮಾಡ್ಬೋದು ನೋಡಿ. ನಮಸ್ಕಾರ. ಓಕೆ, ಧನ್ಯವಾದಗಳು ದಾಕ್ಷಾಯಿಣಿ ಅವರೇ ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ಬರು ಕಾಲ್ ರೆಡಿ ಇದ್ದಾರೆ. ಹಲೋ. ಹಲೋ. ಹಲೋ, ನಮಸ್ಕಾರ. ನಮಸ್ತೆ ಮೇಡಮ್. ನಮಸ್ತೆ. ರೇಣುಕಾ ಅಂತ. ರೇಣುಕಾ ಅವರೇ ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಲೆಫ್ಟ್ ಸೈಡ್ ಅಲ್ಲಿ ಫುಲ್ ಸೈನಸ್ ಪ್ರಾಬ್ಲಮ್ ಇದೆ. ಓಕೆ. ಅವ್ ಫುಲ್ ಮುಖ ನೋವು ಬರುತ್ತೆ, ಮೂಗ್ ಕಟ್ಕೊಂಡ್ ಬರುತ್ತೆ, ಫುಲ್ ಮೈ ಬಾಡಿ ಎಲ್ಲ ಕೋಲ್ಡ್, ನರಗಳೆಲ್ಲ ಊಟ ಬರ್ತವೆ, ಕೈ ಕಾಲ್ಗಳೆಲ್ಲ ಇಟ್ಕೊಂತವೆ. ಓಕೆ, ಡಾಕ್ಟರ್ ಇದ್ದಾರೆ, ಮಾತಾಡಿ ರೇಣುಕಾ. ಹಲೋ. ಹಲೋ, ನಮಸ್ತೆ ಸರ್. ನಮಸ್ತೆ ಅಮ್ಮ. ಎಷ್ಟು ದಿವಸ ಆಯ್ತಮ್ಮ ಇದೆಲ್ಲ ಶುರು ಆಗ್ಬಿಟ್ಟು? ಈಗ ಲೆಫ್ಟ್ ಸೈಡ್ ತಲೆಯಿಂದ ಫುಲ್ ಸೈನಸ್ ಪ್ರಾಬ್ಲಮ್ ಇದೆ. ಓಕೆ ಅಮ್ಮ. ಓಕೆ. ಫುಲ್ ಹಣೆ ಮೇಲೆ ಮೂಗತ್ತೆ, ಫುಲ್ ಕೋಲ್ಡ್ ಆಗುತ್ತೆ, ಕೈ ಬಾಡಿ ಎಲ್ಲ ಕೋಲ್ಡ್ ಆಗುತ್ತೆ. ಓಕೆ ಅಮ್ಮ. ಕೈ ಕಾಲೆಲ್ಲ ಹಿಡ್ಕೊಂತ ನರಗಳು ಮೂಳೆಗಳೆಲ್ಲ ಹಿಡ್ಕೊಂತ ಸರ್ ಅದೆಲ್ಲ. ಓಕೆ, ಎಷ್ಟಮ್ಮ ಈಗ ವಯಸ್ಸು? ಮನೆ ಕೋಲ್ಡ್ ಸರ್, ನಿದ್ದೆ ನಂಬರಲ್ಲ, ತಲೆ ಇದು ಸೆಂಟ್ರಲ್ ಪಾಯಿಂಟ್ ಅಲ್ಲಿ ಕೋಲ್ಡ್ ಆಗುತ್ತೆ ಸರ್. ಓಕೆ ಅಮ್ಮ. ಸೊ ಎಷ್ಟು ಈಗ ನಿಮ್ಮ ವಯಸ್ಸು? 32. ಎಷ್ಟು ದಿವಸ ಆಯ್ತಮ್ಮ ಈ ಒಂದು ಅಲರ್ಜಿ ಶುರು ಆಗ್ಬಿಟ್ಟು? 2 ಇಯರ್ಸ್ ಆಗಿದೆ. ಸೊ ಏನ್ ಟ್ರೀಟ್ಮೆಂಟ್? ಅಲರ್ಜಿ ಪ್ರಾಬ್ಲಮ್ ಇತ್ತು ನನಗೆ ಯಾವಾಗ್ಲೂ. ಹಾ ಹಾ ಹಾ, ಓಕೆ ಮ. ಆಮೇಲೆ ಇವಾಗ ರೇಣುಕಾ ಅವ್ರೆ, ನೀವು ಮಾತಾಡ್ತಾ ಇರೋದು ಕಟ್ ಕಟ್ ಆಗ್ತಾ ಇದೆ, ಸ್ವಲ್ಪ ನೆಟ್ವರ್ಕ್ ಇರೋ ಕಡೆ ಬರ್ತೀರಾ? ಯಾಕಂದ್ರೆ ನೀವು ಕೇಳ್ತಾ ಇರುವಂತಹ ಕ್ವಶನ್ ಡಾಕ್ಟರ್ಗೆ ಅರ್ಥ ಆಗ್ಬೇಕು, ಕೇಳಿಸ್ಬೇಕಲ್ವಾ, ಅದ್ ಸೊ ಅದಕ್ಕೋಸ್ಕರ. ಓಕೆ ಮೇಡಮ್. ಇವಾಗ ಹೇಳಿ ರೇಣುಕಾ ಅವ್ರೆ. 10-12 years ಇಂದ ಇದು ಯಾವಾಗ್ಲೂ ನೆಗಡಿ ಆಗ್ತಾನೆ ಇರುತ್ತೆ. ಓಕೆ. ಮತ್ತೆ ಇದು 2 ಇಯರ್ಸ್ ಇಂದ ಸೈನಸ್ ಪ್ರಾಬ್ಲಮ್ ಇದೆ ಅಂತ ಬರ್ತದೆ ರಿಪೋರ್ಟ್ ಅಲ್ಲಿ. ಓಕೆ ಅಮ್ಮ. ಸೊ ಇಷ್ಟಕ್ಕೆ ಮುಂಚೆ ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀಮ್ಮ, ಸ್ಟಾರ್ಟಿಂಗ್ ಫಸ್ಟ್ ಸ್ಟೇಜ್ ಅಲ್ಲಿ ಇದ್ದಾಗ ಓನ್ಲಿ ಫಂಕ್ಷನಲ್ ಚೇಂಜಸ್ ಮಾತ್ರ ಇರುತ್ತೆ ಅಮ್ಮ, ಅಂದ್ರೆ ರಿಪೀಟೆಡ್ ಆಗಿ ಕೋಲ್ಡ್ ಆಗೋದು, ಕಫ್ ಆಗೋದು, ಮೂಗಿಂದ ನೀರು ಕಡಿಯೋದು ಮಾತ್ರ ಇರುತ್ತೆ. ಯಾವಾಗ ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀವಿ, ಯಾವಾಗ ಸಮಸ್ಯೆ ಅನ್ನೋದು ಸೆಕೆಂಡ್ ಸ್ಟೇಜ್ಗೆ ರೀಚ್ ಆಗ್ತಾ ಇದೆ ಅಂದಾಗ ಈ ಒಂದು ಸೈನಸ್ ರಿಲೇಟೆಡ್ ತೊಂದರೆ ಕೂಡ ಆ್ಯಡ್ ಆಗಕ್ಕೆ ಶುರು ಆಗೋದು ಅಮ್ಮ. ಹಾಗಾಗಿ ಈಗ ಬೇರೆ ತೊಂದರೆಗಳು ಕೂಡ ನಿಮ್ಮಲ್ಲಿ ಕೂಡ ಆ್ಯಡ್ ಆಗ್ತಾ ಇದೆ. ಸೊ ಆದರೂ ಟೆನ್ಷನ್ ತೊಗೊಳ್ಳೋ ಅಗತ್ಯ ಇಲ್ಲಮ್ಮ, ಇದಕ್ಕೆ ಟ್ರೀಟ್ಮೆಂಟು ಇದೆ, ಕಂಪ್ಲೀಟಾಗಿ ವಾಸಿ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ ನೋಡಿ. 10-12 years ಸಫರ್ ಆಗೋದಷ್ಟೇ ಅಂತ ಬರಲ್ಲ. ಸೊ ಆದಷ್ಟು ಬೇಗನೆ ಆ ಒಂದು ಸಮಸ್ಯೆಯಿಂದ ಕಂಪ್ಲೀಟಾಗಿ ಹೊರಗೆ ಬರೋದಕ್ಕೆ ಹೆಲ್ಪ್ ಮಾಡ್ಕೋಬಹುದು ನೋಡಿ ಅಮ್ಮ, ನಮ್ಮ ಹೋಮಿಯೋಪತಿಯಿಂದ. ಓಕೆ, ಧನ್ಯವಾದಗಳು ರೇಣುಕಾ ಅವರೇ ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲ್ ರೆಡಿ ಇದ್ದಾರೆ. ಹಲೋ. ಹಲೋ, ನಮಸ್ಕಾರ. ನಮಸ್ತೆ ಮೇಡಮ್. ನಿಮ್ಮ ಹೆಸರು? ಮೇಡಮ್ ಮಹೇಶ್ ಅಂದ್ಬಿಟ್ಟು ಚಾಮರಾಜನಗರದಿಂದ. ಓಕೆ ಮಹೇಶ್ ಅವರೇ, ಡಾಕ್ಟರ್ ನಮ್ಮ ಜೊತೆ ಇದ್ದಾರೆ, ನಿಮ್ಮ ಸಮಸ್ಯೆನ ನೇರವಾಗಿ ಹೇಳಿ. ಹಲೋ ಸರ್, ನಮಸ್ಕಾರ ಸರ್. ನಮಸ್ತೆ, ಹೇಳಿಪ್ಪ, ಏನು ಸಮಸ್ಯೆ ಇದೆ?
ಸರ್ ನಂಗೆ ಒಂದು ಅವಾಗವಾಗ ನಮ್ಗೆ ಮೂಗಲ್ಲಿ ಗುಳ್ಳೆ ತರ ಬಂದು ನೋವು ಬ್ಲ್ಯಾಕ್ ಆಗುತ್ತೆ. ಓಕೆ. ಏನಂದ್ರೆ ಅದು ಅದು ಎರಡು ವರ್ಷ ಬರುತ್ತೆ. ಓಕೆ. ಅದು ಯಾತ್ರಿಂದ ಬ್ಲ್ಯಾಕ್ ಆಗುತ್ತೆ ಸರ್? ಅದು ಒಂದ್ ಸ್ವಲ್ಪ ಅದು ಬ್ಲ್ಯಾಕ್ ಆದಾಗ ಸ್ವಲ್ಪ ಕೋಲ್ಡ್ ಆದಾಗ ಹೋಲ್ ಮೂಗು ಕಟ್ಟದಂಗ ಬಹಳ ಬಹಳ ತೊಂದರೆ ಕೊಡುತ್ತೆ ನನಗೆ. ಸೊ ಬೇಸಿಕಲಿ ನೇಸಲ್ ಪಾಲಿಪ್ ಅಂತ ಹೇಳ್ತಾ ಇದ್ದೆ ನಾನು ಇಷ್ಟಕ್ಕೆ ಮುಂಚೆ. ಈ ಅನ್ವಾಂಟೆಡ್ ನೇಸಲ್ ಪಾಲಿಪ್ ಅಂತ ಹೇಳ್ತೀವಿ ಅಪ್ಪ ಇದನ್ನ. ಸೊ ಈ ಒಂದು ನೋಸ್ ಒಳಗಡೆ ಅನ್ವಾಂಟೆಡ್ ಒಂದು ಮಾಸ್ ಅನ್ನೋದು ಗ್ರೋತ್ ಆಗ ಕಾಣಿಸಕ್ ಶುರು ಆಗೋದಪ್ಪ. ಸ್ವಲ್ಪ ನಾವು ಇನ್ಫೆಕ್ಷನ್ಗೆ ಎಕ್ಸ್ಪೋಸ್ ಆದಾಗ, ಈಗ ಸೊ ಮಳೆಯಲ್ಲಿ ನೆಂದಿರ್ತೀವಿ ಅಥವಾ ಕೋಲ್ಡ್ ಐಟಮ್ಸ್ ಏನಾದರೂ ತಗೊಂಡಿರ್ತೀವಿ ಜಾಸ್ತಿ, ಸೊ ಆ ಒಂದು ಸೆನ್ಸಿಟಿವಿಟಿ ನಮ್ಮಲ್ಲಿ ಇದೆ ಆಲ್ರೆಡಿ ಅಂದಾಗ, ಸ್ವಲ್ಪ ಇನ್ಫೆಕ್ಷನ್ಗೆ ಎಕ್ಸ್ಪೋಸ್ ಆದರೂ ಸಾಕು ಈ ಒಂದು ಮಾಂಸ ಅನ್ನೋದು ಸ್ವಲ್ಪ ಜಾಸ್ತಿ ಬೆಳ್ಕೊಂಡಿರೋ ಥರ ಕಾಣಿಸಕ್ ಶುರು ಆಗೋದು. ಅದು ಯಾವ ರೀತಿ ಬೆಳ್ಕೊಳ್ತಾ ಇದೆ ಆ ರೀತಿ ನೋಸ್ ಅನ್ನೋದು ಬ್ಲಾಕ್ ಆಗಕ್ಕೆ ಶುರು ಆಗ್ಬಿಡುತ್ತೆ ಇಪ್ಪ. ಸೊ ಉಸಿರಾಟಕ್ಕೂ ಆಗ್ತಾ ಇರೋದಿಲ್ಲ, ಬಾಯಿಂದ ಉಸಿರಾಡಕ್ಕೆ ಶುರು ಮಾಡ್ತೀವಿ. ಸೊ ನೋಸ್ ಬ್ಲಾಕ್ ಆಗ್ತಿದೆ ಅಂದರೆ ಗಟ್ಟಿ ಆಗಕ್ಕೆ ಶುರು ಆಗೋದು, ಮ್ಯೂಕಸ್ ಪಾಸ್ ಆಗಕ್ಕೆ ಶುರು ಆಗ್ಬಿಡುತ್ತೆ ಅದರಿಂದ. ಸೊ ಸುಮಾರು ಸಮಸ್ಯೆಗಳು ನಾವು ಎದುರಿಸ್ತಾ ಬರ್ತೀವಿ ಅದರಲ್ಲಿ. ಸೊ ಇದಕ್ಕೂ ಕೂಡ ಟ್ರೀಟ್ಮೆಂಟ್ ಇದೆ. ಸೊ ಕಂಪ್ಲೀಟಾಗಿ ವಾಸಿ ಮಾಡೋದಕ್ಕೂ ಹೆಲ್ಪ್ ಆಗಿಬಿಡುತ್ತೆ. ಇಲ್ಲಿ ಯಾರಿಗೂ ನಾವು ಸರ್ಜರಿ ಹೇಳ್ತಾ ಇಲ್ಲ, ಮೆಡಿಕೇಶನ್ ಇಂದಾನೆ ಕಂಪ್ಲೀಟಾಗಿ ವಾಸಿ ಮಾಡೋದಕ್ಕೆ ಇಲ್ಲಿ ಹೆಲ್ಪ್ ಮಾಡ್ಕೊಡ್ತಾ ಇದ್ದೀವಿ ನೋಡಿ. ಓಕೆ, ಧನ್ಯವಾದಗಳು ಮಹೇಶ್ ಅವರೇ ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ ಹಲೋ, ನಮಸ್ಕಾರ. ನಿಮ್ಮ ಹೆಸರು? ನಿಮ್ಮ ಹೆಸರು ಮತ್ತೊಮ್ಮೆ ಹೇಳಿ ಸರ್, ಕೇಳಿಸ್ಲಿಲ್ಲ. ನಿಮ್ಮ ಹೆಸರು ಮತ್ತೊಮ್ಮೆ ಹೇಳಿ ಸರ್. ಬಸವರಾಜು ಅಂತ ಮೇಡಮ್. ಬಸವರಾಜು ಅವರೇ ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಓಕೆ, ಡಾಕ್ಟರ್ ನಮ್ಮ ಜೊತೆ ಇದ್ದಾರೆ, ಮಾತಾಡಿ. ಹಲೋ ಹಲೋ ಸರ್, ನಮಸ್ತೆ ಸರ್, ನನ್ನ ಹೆಸರು ಬಸವರಾಜು ಅಂತ. ಓಕೆ ಹೇಳಿಪ್ಪ, ಏನ್ ಸಮಸ್ಯೆ ಇತ್ತು? ಸರ್ ಅದು ನನ್ಗೆ ಯಾವಾಗ್ಲೂ ನೀರ್ ತರ ಸುರಿತಾನೆ ಇರುತ್ತೆ ಸರ್. ಟಿವಿ ಸ್ಕ್ರೀನ್ ಮೇಲೆ ನೋಡಿದೆ, ಸ್ಪ್ರೇ ಹೊಡ್ಕೊಳ್ಳೋದೆಲ್ಲ ನೋಡಿದೆ. ಕೋಲ್ಡ್ ಆಗಿರೋ ಟೈಮಲ್ಲಿ ಎಲ್ಟ ಸ್ಟಾರ್ಟ್ ಆಗುತ್ತೆ ಹೈಟ್. ಓಕೆ, ಸ್ಪ್ರೇ ಹೊಡ್ಕೊಂಡ್ರೆ ಕ್ಲಿಯರ್ ಆಗುತ್ತೆ ಸರ್. ಓಕೆ, ಅಂದ್ರೆ ಇದು ತಗೋತಾ ಇದ್ರಾ, ಇನ್ಹೇಲರ್ ತಗೋತಾ ಇದ್ರಾ ಈಗ ನೀವು? ಓಕೆಪ್ಪ. ಓಕೆ, ಸೊ ಅಲರ್ಜಿಕ್ ಬ್ರಾಂಕೈಟಿಸ್ ಅಂತ ಹೇಳ್ತೀವಪ್ಪ ಈ ಒಂದು ಕಂಡೀಷನ್ನ ನಾವು. ವೀಸಿಂಗ್ ಅಂತ ಹೇಳ್ತಾ ಇದ್ದೀರಾ. ಈ ವೀಸಿಂಗ್ ಅನ್ನೋ ಸಮಸ್ಯೆಯಲ್ಲಿ ಈಗ ಸೊ ಪಿಕ್ಚರಲ್ಲಿ ಬರ್ತಾ ಇರೋ ಥರ ಇನ್ಹೇಲರ್ ಏನು ಯೂಸ್ ಮಾಡ್ತೀವಿ, ಇನ್ಹೇಲರ್ ಯೂಸೇಜಿಂದ ಮ್ಯಾಕ್ಸಿಮಮ್ ಆ ಪೀರಿಯಡಲ್ಲಿ ಏನು ನಮಗೆ ಉಸಿರಾಟದ ಸಮಸ್ಯೆ ಆಗ್ತಾ ಇರುತ್ತೆ, ಕರೆಕ್ಟಾಗಿ ನಮ್ಗೆ ಉಸಿರಾಟ ಮಾಡೋಕ್ಕಾಗ್ತಿಲ್ಲ, ಒಂದು ಆರ್ಟಿಫಿಷಿಯಲ್ ಬ್ರೀದಿಂಗ್ ಅನ್ನೋದು ನಾವು ಮಾಡ್ತಾ ಇರ್ತೀವಿ. ಸೊ ಜನರಲಿ ಎಷ್ಟೋ ಜನರಿಗೆ ನಾವು ಉಸಿರಾಡುವಾಗ ಉಸಿರಾಡ್ತಾ ಇರೋದೇ ನಮಗೆ ಸೊ ಧ್ಯಾನದಲ್ಲೂ ಇರೋದಿಲ್ಲ, ಸೊ ಒಂದು ಅನ್ಕಾನ್ಷಿಯಸ್ಲಿ ನಾವು ಉಸಿರಾಟ ಅನ್ನೋದು ಮಾಡ್ತಾ ಇರ್ತೀವಿ. ಆದರೆ ಇನ್ ಕೇಸ್ ಆಫ್ ಈ ಒಂದು ಅಸ್ತಮ ಅಥವಾ ಈ ಒಂದು ವೀಸಿಂಗ್ ಇರೋರಲ್ಲಿ ಏನಾಗ್ತಾ ಇರುತ್ತೆ, ನಾವು ಆರ್ಟಿಫಿಷಿಯಲಿ ಬ್ರೀತ್ ಮಾಡ್ತಾ ಇರ್ತೀವಿ, ಒಂದು ಫೋರ್ಸ್ಫುಲಿ ಬ್ರೀತ್ ಅನ್ನೋದು ತಗೊಳ್ತಾ ಇರ್ತೀವಿ. ಈ ಒಂದು ಕಂಡೀಷನಲ್ಲಿ ಎಷ್ಟೋ ಜನ ಇನ್ಹೇಲರ್ಸ್ನ ಯೂಸ್ ಮಾಡ್ತಾ ಇದ್ದಾರೆ. ಆದರೆ ಇನ್ಹೇಲರ್ ಯೂಸ್ ಮಾಡೋದ್ರಿಂದ ಆ ಒಂದು ಪರ್ಟಿಕ್ಯುಲರ್ ಸಿಚುವೇಶನ್ ಇರುತ್ತೆ, ಆ ಟೈಮ್ ಏನಿರುತ್ತೆ ಆ ಟೈಮಲ್ಲಿ ಏನು ಉಸಿರಾಟದ ಸಮಸ್ಯೆ ಇರುತ್ತೆ ಅದರಿಂದ ನಾವು ಹೊರಗೆ ಬರ್ಬೋದು, ಹೊರತಾಗಿ ಆ ಒಂದು ಕಾಯಿಲೆಯಿಂದ ಕಂಪ್ಲೀಟಾಗಿ ಹೊರಗೆ ಬರೋದಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಎಷ್ಟೋ ಜನ 5 ವರ್ಷ 10 ವರ್ಷ 15 ವರ್ಷದಿಂದ ಯೂಸ್ ಮಾಡ್ತಾ ಇದ್ದಾರೆ, ಇನ್ನು ಯೂಸ್ ಮಾಡ್ತಾನೆ ಇರ್ತಾರೆ, ಹೊರಗಿಲ್ಲ. ಆದರೆ ಈ ಥರ ಒಂದು ಸಮಸ್ಯೆ ಇರೋರಿಗೂ ಕೂಡ, ಒಂದು ಕ್ರಾನಿಕ್ ಕಂಡೀಷನ್ಗೆ ರೀಚ್ ಆಗಿದೆ ಕೂಡ, ಹೋಮಿಯೋಪತಿ ಮೆಡಿಕೇಶನಿಂದ ಆ ಒಂದು ಇಂಜೆಕ್ಷನ್ ಅಥವಾ ಆ ಒಂದು ಇನ್ಹೇಲರ್ನ ಕಂಪ್ಲೀಟ್ ಲೈಫ್ ಲಾಂಗ್ ತೊಗೋಬೇಕು ಅನ್ನೋದು ಮೈಂಡಲ್ಲಿ ಏನು ಕೂತಿರುತ್ತೆ ಅದರಿಂದ ಕಂಪ್ಲೀಟಾಗಿ ಬಿಡಿಸ್ಬಿಟ್ಟು ಹೊರಗಡೆ ಬರೋದಕ್ಕೂ ಹೆಲ್ಪ್ ಮಾಡ್ತಾ ಇದ್ದೀವಿ ಹೋಮಿಯೋಪತಿ ಮೆಡಿಕೇಶನಿಂದ. ಸೊ ನಿಮಗೂ ಕೂಡ ಟ್ರೀಟ್ಮೆಂಟ್ ಇದೆ. ಸೊ ಒಂದ್ಸಲ ಬೇಕಾದ್ರೆ ಒಂದು ಸೂಕ್ತವಾದ ಮೆಡಿಕೇಶನ್ ಕೊಟ್ಬಿಟ್ಟು ಕಂಪ್ಲೀಟಾಗಿ ಹೊರಗೆ ಬರೋದಕ್ಕೆ ಹೆಲ್ಪ್ ಮಾಡ್ಬೋದು ನೋಡಿಪ್ಪ ಕಾಯಿಲೆಯಿಂದ. ಓಕೆ, ಧನ್ಯವಾದಗಳು ಬಸವರಾಜ್ ಅವರೇ ಕರೆ ಮಾಡಿದ್ದಕ್ಕಾಗಿ. ವೀಕ್ಷಕರೇ, ಹೀಗೆ ನೋಡ್ತಾ ಇರಿ, ಮತ್ತಷ್ಟು ಮಾಹಿತಿಯನ್ನು ಕೊಡ್ತೀವಿ. ಅದಕ್ಕೂ ಮೊದಲು ಸ್ಮಾಲ್ ಬ್ರೇಕ್. ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫ್ರೆನ್ಸ್ ಅಮೌಂಟ್ ನಿಮಗೆ ಕೊಡುತ್ತಾರೆ. ಅಟ್ಟಿಕಾ ಗೋಲ್ಡ್ ಕಂಪನಿಗೆ ರಾಷ್ಟ್ರಾದ್ಯಂತ ಬ್ರಾಂಚಸ್ ಇವೆ. ಅಟ್ಟಿಕಾ ಗೋಲ್ಡ್ ಕಂಪನಿ, ನಿಮ್ಮ ಕನಸುಗಳು ನನಸಾಗಲಿ. ಉತ್ತರ ಕರ್ನಾಟಕದಲ್ಲಿ ಮನೆ ಮಾತಾಗಿರುವ ಶ್ರೀ ಸಂಕೇತ್ ಗುರುಜಿ ನಮ್ಮ ಜನತಾ ವಾಹಿನಿಯಲ್ಲಿ
ಶ್ರೀ ಗುರು ಸಾರ್ವಭೌಮ ಶ್ರೀ ಸಂಕೇತು ಗುರುವಾಕ್ಯಂ ಜ್ಯೋತಿಷ್ಯ ಹಾಗೂ ವಾಸ್ತು ಕಾರ್ಯಕ್ರಮ ವೀಕ್ಷಿಸಿ ನೇರ ಪ್ರಸಾರ. ಫಸ್ಟ್ ಗೈಡ್ ಅಕಾಡೆಮಿ ಚೇರ್ಮನ್ ರಾದ ಸನ್ಮಾನ್ಯ ಡಾಕ್ಟರ್ ರಾಮೋಜಿ ಗೌಡಾರ್ ಅವರಿಗೆ 45ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಸ್ಥಾಯಿ ಸಮಿತಿ ಅಂದ್ರೆ ಏನು? ಬೆಂಗಳೂರಿನ ಅಭಿವೃದ್ಧಿಯಲ್ಲಿ ಸ್ಥಾಯಿ ಸಮಿತಿಗಳ ಪಾತ್ರ ಏನಿದೆ? ಬಿಬಿಎಂಪಿಯಲ್ಲಿ ಇಷ್ಟೊಂದು ಸ್ಥಾಯಿ ಸಮಿತಿಗಳ ಅವಶ್ಯಕತೆ ಇದೆಯಾ? ಈ ಸ್ಥಾಯಿ ಸಮಿತಿಗಳ ಕಾರ್ಯವೈಖರಿ ಹೇಗಿದೆ? ಈ ಎಲ್ಲ ಸ್ಥಾಯಿ ಸಮಿತಿಗಳ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? ಈ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮಗೆ ಕೊಡ್ತೇವೆ. ಕಾಯ್ತಾ ಇರಿ. ಸ್ಥಾಯಿ ಸಮಿತಿ ಶೀಘ್ರದಲ್ಲೇ. ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫ್ರೆನ್ಸ್ ಅಮೌಂಟ್ ನಿಮಗೆ ಕೊಡುತ್ತಾರೆ. ಅಟ್ಟಿಕಾ ಗೋಲ್ಡ್ ಕಂಪನಿಗೆ ರಾಷ್ಟ್ರಾದ್ಯಂತ ಬ್ರಾಂಚಸ್ ಇವೆ. ಅಟ್ಟಿಕಾ ಗೋಲ್ಡ್ ಕಂಪನಿ, ನಿಮ್ಮ ಕನಸುಗಳು ನನಸ. ಬ್ರೇಕ್ ಆದ್ಮೇಲೆ ನಮ್ಮ ಹೋಮಿಯೋಪತಿ ಅರ್ಪಿಸುವ ಆರೋಗ್ಯ ವಿಭಾಗ ವಿಶೇಷ ನೇರಪ್ರಸಾರ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಅಸ್ತಮಾ ಅಲರ್ಜಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಿಮಗೂ ಕೂಡ ಈ ಸಮಸ್ಯೆ ಇದ್ದು ನಿಮಗೂ ಕೂಡ ಶಾಶ್ವತ ಪರಿಹಾರ ಬೇಕು ಅಂತ ಹೇಳಿದ್ರೆ ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಶಾಶ್ವತವಾಗಿ ನೀವು ಪರಿಹಾರವನ್ನು ತಗೊಳ್ಬೋದು ಅಂತ ಹೇಳ್ತಾ ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ ಸರ್, ನಮಸ್ಕಾರ. ಮೇಡಮ್ ನಮಸ್ಕಾರ. ಸರ್, ನಿಮ್ಮ ಹೆಸರು? ಸೋಮಣ್ಣ ಅಂತ. ಮೇಡಮ್ ಸೋಮಣ್ಣ ಅವರು ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಓಕೆ, ಸೋಮಣ್ಣ ಅವರೇ ಡಾಕ್ಟರ್ ನಮ್ಮ ಜೊತೆ ಇದ್ದಾರೆ. ನೇರವಾಗಿ ನಿಮ್ಮ ಸಮಸ್ಯೆನ ಹೇಳಿಪ್ಪ. ಹಲೋ ಹಲೋ ಸರ್, ನಮಸ್ಕಾರ. ಸರ್ ನಮಸ್ಕಾರ, ಹೇಳಿಪ್ಪ, ಏನ್ ಸಮಸ್ಯೆ ಇತ್ತು? ಸರ್, ನಮಗೆ ಈ ಮಳೆ ಇದ್ರೆ ಧೂಳು ಮತ್ತೆ ಇದಕ್ಕೆ ವೀಸಿಂಗ್ ಸ್ಟಾರ್ಟ್ ಆಗ್ತದೆ ಸರ್. ಓಕೆ, ಅದು ಕ್ಲಿಯರ್ ಮಾಡ್ಕೋಬೇಕು ಅಂದ್ರೆ ತಮ್ಮ ಇದೆಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್? ಓಕೆ, ಈಗ ಎಷ್ಟು ದಿವಸ ಆಯ್ತು ಇದು ಶುರು ಆಗ್ಬಿಟ್ಟು? ನನಗೆ ಒಂದ್ 2-3 ವರ್ಷದಿಂದ ಇದಿದೆ ಸರ್. ಓಕೆ, ಪ್ರತಿ ಸಲ ಈ ತರ ಒಂದು ಚಳಿಗಾಲ ಇದ್ರಲ್ಲಿ ಮೆಡಿಸಿನ್ ತಗತ್ತೆ, ಅದು ಇದ್ದ ಪವರ್ ಇದ್ದ ಗಂಟೆ ಇದಾಯ್ತದೆ ಸರ್. ತಿರುಗುವ ಸ್ಥಿತಿ ಇದಾಯ್ತದೆ ಸರ್. ಅದು ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಇತ್ತ ತಂದೆ ತಾಯಿಗೆ? ಇಲ್ಲ ಸರ್, ಯಾರಾದ್ರೂ ಇಲ್ಲ. ನಿಮ್ಮಲ್ಲೇ ಶುರು ಆಗಿರೋದು? ಹೌದು ಸರ್. ಓಕೆ, ಸೊ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ಈ ಒಂದು ಸಮಸ್ಯೆನ ಕಂಪ್ಲೀಟ್ ಆಗಿ ವಾಸಿ ಮಾಡಬಹುದು. ಬೇಸಿಕಲಿ ಈಗ ನಾನು ಇಷ್ಟಕ್ಕೆ ಮುಂಚೆನು ಹೇಳ್ತಾ ಇದ್ದೆ ಒಬ್ಬ ಕಾಲರ್ಗೆ, ಮೇಲ್ಗಡೆ ಆ ವೀಸಿಂಗ್ ಬರ್ತಾ ಇದೆ ಅಂತ ಅದಕ್ಕೆ ಮಾತ್ರ ನಾವು ತಗೋತಾ ಹೋಗ್ತೀವಿ. ಅದು ತಗೊಳ್ಳೋದ್ರಿಂದ ಆ ಕ್ಷಣದಲ್ಲಿ ರಿಲೀಫ್ ಇರುತ್ತೆ, ಮತ್ತೆ ಕಾಣಿಸ್ಕೊಳಕ್ ಶುರು ಆಗೋದು. ಅದ್ರ ಬದಲು ಒಳಗಡೆ ಏನೆಲ್ಲ ಕಾರಣಗಳಿದೆ ಅದಕ್ಕೆ ನಾವು ಸೂಕ್ತವಾದ ಟ್ರೀಟ್ಮೆಂಟ್ನ ತಗೊಂಡ್ಬಿಟ್ವಿ ಅನ್ಕೊಳಿಪ್ಪ, ಅದು ಮತ್ತೆ ಬರೋ ಪ್ರಶ್ನೆನೂ ಇರೋದಿಲ್ಲ, ಮತ್ತೆ ಯಾವುದೇ ರೀತಿ ಟ್ರೀಟ್ಮೆಂಟ್ ತಗೊಳ್ಳೋ ಅಗತ್ಯನೂ ಬರೋದಿಲ್ಲ. ಸೊ ಆ ಒಂದು ಟ್ರೀಟ್ಮೆಂಟ್ ಈಗ ನಮ್ಮ ಹೋಮಿಯೋಪತಿಯಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಬ್ರಾಂಚಸ್ ಬಗ್ಗೆ ಗೈಡ್ ಮಾಡ್ತಾರೆ. ಇನ್ನೊಂದು ಫಾರ್ ಡೀಟೇಲ್ಸ್ ಕಾಲ್ ಅಂತ ಇದೆ, ಅದಕ್ಕೆ ಕಾಲ್ ಮಾಡಿಪ್ಪ. ಸೊ ನಿಮಗೆ ಹತ್ತಿರವಾದ ಬ್ರಾಂಚಿಗೆ ಅವರು ಗೈಡ್ ಮಾಡ್ತಾರೆ, ಅಲ್ಲಿ ಬಂದು ಮೀಟ್ ಆಗಿಪ್ಪ, ಒಂದು ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಡೋದ್ರಲ್ಲಿ ಹೆಲ್ಪ್ ಮಾಡ್ಬೋದು ನೋಡಿ. ಓಕೆ, ಸೋಮಣ್ಣ ಅವರೇ ಎಲ್ಲಿಂದ ಕರೆ ಮಾಡ್ತಾ ಇರೋದು ಅಂತ ಹೇಳಿದ್ರಿ ನೀವು? ಓಕೆ, ಕರೆಕ್ಟ್ ಆಗಿದೆ ಅಂತ ಅನ್ಸುತ್ತೆ. ಸೋಮಣ್ಣ ಅವ್ರು ಕೇಳ್ತಾ ಇದ್ರು ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಎಲ್ಲೆಲ್ಲಿ ನಾವು ಎಲ್ಲಿ ಬಂದು ಮೀಟ್ ಮಾಡಬೇಕು ಅಂತ ಕೇಳ್ತಾ ಇದ್ರು. ಬೆಂಗಳೂರಲ್ಲಿ ನೋಡೋದಾದ್ರೆ ನಿಮಗೆ ಮಲ್ಲೇಶ್ವರಂಲ್ಲಿ ಒಂದು ಬ್ರಾಂಚ್ ಇದೆ, ಜಯನಗರದಲ್ಲಿ ಒಂದು ಬ್ರಾಂಚ್ ಇದೆ, ಅದು ಬಿಟ್ಟು ಮೈಸೂರಲ್ಲಿದೆ, ಹುಬ್ಬಳ್ಳಿಯಲ್ಲಿದೆ, ಹಾಗೆ ದಾವಣಗೆರೆಯಲ್ಲಿದೆ. ಈಗ ಹೊಸದಾಗಿ ಗುಲ್ಬರ್ಗಾದಲ್ಲೂ ಕೂಡ ಒಂದು ಶಾಖೆ ಓಪನ್ ಆಗ್ತಾ ಇದೆ. ನೀವು ಈ ಒಂದು ಶಾಖೆಗಳಲ್ಲಿ ಒಂದು ಸದುಪಯೋಗವನ್ನು ಪಡ್ಕೋಬಹುದು. ಹಾಗೆ ಹೇಗೆ ಡಾಕ್ಟರ್ನ ನೇರವಾಗಿ ಭೇಟಿ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಮೊದಲು ಕರೆ ಮಾಡಿ, ಅವರು ನಿಮಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಅಪಾಯಿಂಟ್ಮೆಂಟ್ ಮೂಲಕ ನೀವು ಡಾಕ್ಟರ್ನ ಭೇಟಿ ಮಾಡ್ಬೋದು. ಈಗಾಗಲೇ ಯಾವುದಾದ್ರೂ ನಿಮ್ಮ ಹತ್ರ ಸ್ಕ್ಯಾನಿಂಗ್ ರಿಪೋರ್ಟ್ ಇರ್ಬೋದು, ಬ್ಲಡ್ ರಿಪೋರ್ಟ್ ಇರ್ಬೋದು, ಯಾವುದೇ ಒಂದು ರಿಪೋರ್ಟ್ ಇದ್ರೂ ಕೂಡ ಜೊತೆಗೆ ತಗೊಂಡು ಹೋಗಿ, ಯಾಕಂತಂದ್ರೆ ಅದನ್ನೆಲ್ಲ ವೆರಿಫೈ ಮಾಡಿ ಈಗಾಗಲೇ ಯಾವ ರೀತಿಯಾದಂತಹ ಮೆಡಿಕೇಶನ್ನ ತಗೊಂಡಿದ್ರಿ, ಮುಂದೆ ಯಾವ ರೀತಿಯಾದಂತಹ ಮೆಡಿಕೇಶನ್ನ ಕೊಡ್ಬೋದು ಅನ್ನೋದನ್ನ ಡಾಕ್ಟರ್ ನೋಡಿ ನಿಮಗೆ ಸೂಕ್ತವಾದ ಸಲಹೆಯನ್ನ ನೀಡ್ತಾರೆ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ ಹಲೋ ನಮಸ್ಕಾರ. ಹಲೋ ನಮಸ್ತೆ. ನಮಸ್ತೆ ಮೇಡಮ್, ನಿಮ್ಮ ಹೆಸರು? ಕೇಳಿಸ್ತಾ ಇದೆ ಸರ್, ನಿಮ್ಮ ಹೆಸರು ಹೇಳಿ. ಕೇಳಿಸ್ತಾ ಇದೆ ಮೇಡಮ್. ನಿಮ್ಮ ಹೆಸರು ಹೇಳಿ ಸರ್. ಹಲೋ ಸರ್, ನಾ ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆಯಾ? ಓಕೆ, ನಿಮ್ಮ ಹೆಸರು ಹೇಳಿ ಸರ್ ಮೊದಲು. ನನ್ನ ಹೆಸರು ಲಕ್ಷ್ಮೀನಾರಾಯಣ ಅನ್ಬಿಟ್ಟು. ಮೇಡಮ್, ಲಕ್ಷ್ಮೀನಾರಾಯಣ ಅವರೇ ಎಲ್ಲಿಂದ ಕರೆ ಮಾಡ್ತಿರೋದು? ನಾವು ಕಂಠೀರವ ನಗರ ಮೇಡಮ್. ಓಕೆ, ಡಾಕ್ಟರ್ ನಮ್ಮ ಜೊತೆ ಇದ್ದಾರೆ, ನಿಮ್ಮ ಸಮಸ್ಯೆನ ಹೇಳಿ ಸರ್. ಹಲೋ ಹಲೋ ನಮಸ್ತೆ. ಹಲೋ ಹಲೋ ಕೇಳಿಸ್ತಾ ಇದೇನಾ? ಹೇಳಿಪ್ಪ, ಏನ್ ಸಮಸ್ಯೆ ಇತ್ತು?
ವೀಕ್ಷಕರೇ, ನೀವು ಕೂಡ ಕಾಲ್ ಮಾಡಕ್ಕಿಂತ ಮುಂಚೆ ನಿಮ್ಮ ಟಿವಿ ವಾಲ್ಯೂಮ್ ನ ಸಂಪೂರ್ಣವಾಗಿ ಮ್ಯೂಟ್ ಮಾಡಿ, ಹಾಗೆ ಕರೆಕ್ಟ್ ಆಗಿ ನೆಟ್ವರ್ಕ್ ಸಿಗೋ ಕಡೆ ಬಂದು ಕರೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆ ಏನು ಅಂತ ಹೇಳಿದ್ರೆ ಡಾಕ್ಟರ್ ಅದಕ್ಕೆ ಸೂಕ್ತವಾದಂತಹ ಪರಿಹಾರವನ್ನ ಕೊಡ್ತಾರೆ, ಇಲ್ಲಾಂತಂದ್ರೆ ಕರೆ ಕಟ್ ಆಗುತ್ತೆ. ಮತ್ತೊಬ್ರು ಕಾಲ್ ರೆಡಿ ಇದ್ದಾರೆ. ಹಲೋ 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 ಹಲೋ, ನಮಸ್ತೆ. ನಮಸ್ಕಾರ. ನಿಮ್ ಹೆಸರು? ನನ್ನ ಹೆಸರು ಮನು ಅಂತ ಹೇಳಿ, ನಾನು ಶಿಡ್ಲಘಟ್ಟೆಯಿಂದ ಫೋನ್ ಮಾಡ್ತಿದ್ದೀನಿ. ಓಕೆ ಮನು ಅವರೇ, ಡಾಕ್ಟರ್ ನಮ್ಮ ಜೊತೆ ಇದ್ದೀರಿ, ಮಾತಾಡಿ. ಹಲೋ ಹಲೋ, ನಮಸ್ಕಾರ. ಗುಡ್ ಈವ್ನಿಂಗ್ ಡಾಕ್ಟ್ರೆ. ಹೇಳಿಪ್ಪ, ಏನ್ ಸಮಸ್ಯೆ ಇತ್ತು? ನನಗೆ ಚಿಕ್ಕಮಗುವಿಂದ ಉಸಿರಾಡ್ಲಿಕ್ಕೆ ತುಂಬಾ ತೊಂದರೆ ಇದೆ. ಓಕೆ. ವೆದರ್ ಚೇಂಜ್ ಆಗ್ತಾ ಇದ್ದಂಗೆ, ವಾಟರ್ ಚೇಂಜ್ ಆಗ್ತಾ ಇದ್ದಂಗೆ ಉಸಿರಾಡ್ಲಿಕ್ಕೆ ತುಂಬಾ ತೊಂದರೆ ಆಗ್ಬಿಡುತ್ತೆ. ರಾತ್ರಿ ಇವತ್ತು ನಿದ್ದೆನೆ ಬರೋದಿಲ್ಲ. ಓಕೆ. ಹಾ ಹಾ ಹಾ. ಸೊ ಈಗ್ಲೂ ಅಷ್ಟೇ, ನನ್ಗೆ ಫುಲ್ ನೋಸ್ ಎಲ್ಲ ಬ್ಲಾಕ್ ಆಗ್ಬಿಡುತ್ತೆ. ತುಂಬಾ ಹಾಸ್ಪಿಟಲ್ ಸುತ್ತದೆ, ಇವನ್ ಎಂ ಎಸ್ ರಮಯ್ಯ ಹಾಸ್ಪಿಟಲ್, ಫೋರ್ಟಿಸ್ ಹಾಸ್ಪಿಟಲ್, ಎಲ್ಲದಕ್ಕೂ ಹೋಗಿ ಬಂದೆ. ಓಕೆ. ಬಟ್ ಅದ್ರಲ್ಲಿ ಅಸ್ತಮ ಇಲ್ಲ ನಿನ್ಗೆ ಅಂತ ರಿಪೋರ್ಟ್ಸ್ ಅಲ್ಲಿ ಬಂದಿದೆ. ಓಕೆ. ಸೊ ಈಗ ಬಂದ್ಬಿಟ್ಟು ನನ್ಗೆ ಅದು ತುಂಬಾನೇ ಆಗಾಗ ತುಂಬಾನೇ ಪ್ರಾಬ್ಲಮ್ ಕೊಡ್ತಾ ಇದೆ. ರಾತ್ರಿ ಹೊತ್ತು ನಿದ್ದೆ ಬರೋದಿಲ್ಲ. ಓಕೆ. ಸೊ ಈಗ ಏನಂತ ಡೈಗ್ನೋಸ್? ನನಗೆ ಗೊತ್ತಿಲ್ಲದೆ ಇದ್ದಂಗೆ ಮಧ್ಯರಾತ್ರಿ ಅಲ್ಲಿ ಎದ್ಬಿಟ್ಟು ಕೂತ್ ಬಿಡ್ತಾ ಇದೀನಿ. ಉಸಿರಾಡ್ಲಿಕ್ಕೆ ತುಂಬಾನೇ ತೊಂದರೆ ಆಗ್ಬಿಡ್ತಾ ಇದೆ. ಇನ್ಹೇಲರ್ ಯೂಸ್ ಮಾಡ್ತಾ ಇದೀನಿ. ಇನ್ಹೇಲರ್ ತಗೊಂಡಾಗ ಒಂದ್ ಸ್ವಲ್ಪ ಕ್ಲಿಯರ್ ಅನ್ಸುತ್ತೆ, ಆಮೇಲೆ ನಿದ್ದೆ ಬರುತ್ತೆ, ಇಲ್ಲ ಅಂದ್ರೆ ನಿದ್ದೆನೆ ಬರ್ತಾ ಇಲ್ಲ. ಓಕೆ. ಏನಂತ ಡೈಗ್ನೋಸ್ ಮಾಡಿದ್ದಾರೆ ಈಗ ಮತ್ತೆ? ಅಸ್ತಮ ಇಲ್ಲ ಅಂತಂದಿದ್ದಾರೆ. ಸೊ ಕೋಲ್ಡ್ಸ್ಗೆ ನಿಮ್ಗೆ ಈ ತರ ಆಗ್ತಾ ಇದೆ ಅಂತ ಹೇಳಿದಾರೆ ಅವರು. ಬಟ್ ಇನ್ಹೇಲರ್ ಮಾತ್ರ ಯೂಸ್ ಮಾಡು ಅಂತ ಹೇಳಿದ್ದಾರೆ. ಬಟ್ ನಾನು ರೆಗ್ಯುಲರ್ ಆಗಿ ನನ್ನ ಲೈಫ್ ಲಾಂಗ್ ನಾನು ಇನ್ಹೇಲರ್ ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಐ ನೀಡ್ ಸಮ್ ಸೊಲ್ಯೂಷನ್ ಫಾರ್ ಪರ್ಮನೆಂಟ್ಲಿ. ನಿಜವಾಗ್ಲು ಈಗ ಬೇಸಿಕಲಿ ಇದನ್ನ ನಾವು ಅಲರ್ಜಿಕ್ ಬ್ರಾಂಕೈಟಿಸ್ ಅಂತ ಹೇಳ್ತೀವಿ. ಸೊ ಓನ್ಲಿ ಒಂದು ಎಕ್ಸ್ಟರ್ನಲ್ ಸ್ಟಿಮುಲೈ ಇದೆ, ಫಾರ್ ಎಕ್ಸಾಂಪಲ್ ಕೋಲ್ಡ್ ವೆದರ್ ಆಗಿರ್ಬೋದು, ಕೋಲ್ಡ್ ಐಟಮ್ಸ್ ಆಗಿರ್ಬೋದು, ಅದಕ್ಕೆ ಎಕ್ಸ್ಪೋಸ್ ಆದಾಗ ಈಗ ಡಸ್ಟ್ ಅಲ್ಲಿ ಆಗಿರ್ಬೋದು, ಎಕ್ಸ್ಪೋಸ್ ಆದಾಗ ಈ ಒಂದು ಸಮಸ್ಯೆಗಳು ಬರ್ತಾ ಇದೆ. ಸೊ ಜನರಲಿ ನಾರ್ಮಲ್ ಆಗಿ ಇದ್ದಾಗ ಯಾವುದೇ ತೊಂದರೆ ಅನ್ನೋದು ಕಾಣಿಸ್ಕೊಳ್ತಾ ಇರೋದಿಲ್ಲ. ಸೊ ಒಂದು ಸ್ಟಿಮುಲೈಗೆ ಎಕ್ಸ್ಪೋಸ್ ಆದಾಗ ಬರೋದು ಓನ್ಲಿ ಇನ್ ಕೇಸ್ ಆಫ್ ಈ ಒಂದು ಅಲರ್ಜಿಕ್ ಬ್ರಾಂಕೈಟಿಸ್ ಅಲ್ಲಿ ನಾವು ನೋಡ್ತೀವಿ. ಸೊ ಈ ತರ ಒಂದು ಕಂಡೀಷನ್ಗೆ ಈಗ ನೀವೇನ್ ಮಾಡ್ತಾ ಇದ್ದೀರಾ? ಆ ಒಂದು ಒಳಗಡೆ ಅಲರ್ಜಿ ಅನ್ನೋದೇನಿದೆ, ಅದರಿಂದ ಮೇಲ್ಗಡೆ ಏನ್ ಲಕ್ಷಣಗಳು ಕಾಣಿಸ್ತಾ ಇದೆ ಅಥವಾ ಸಿಂಪ್ಟಮ್ಸ್ ಏನ್ ಬರ್ತಾ ಇದೆ, ಆ ಸಿಂಪ್ಟಮ್ಸ್ಗೆ ಟ್ರೀಟ್ಮೆಂಟ್ ತಗೋತಾ ಇದ್ರ ಹೊರತಾಗಿ ಆ ಸಿಂಪ್ಟಮ್ ಬರೋದಕ್ಕೆ ಕಾರಣ ಏನಿದೆ ಅದಕ್ಕೆ ಟ್ರೀಟ್ಮೆಂಟೇ ನಡೀತಾ ಇಲ್ಲ ಅಂದಾಗ ಸೊ ಲೈಫ್ ಲಾಂಗೇ ಆಗ್ಬೇಕಾಗತ್ತೆ. ಸೊ ಆದ್ರೆ ಹೋಮಿಯೋಪತಿಲಿ ನಾವೇನ್ ಮಾಡ್ತಾ ಇದೀವಿ ಇಲ್ಲಿ ಯಾರಿಗೆ ಆಗ್ಲಿ, ಮೇಲ್ಗಡೆಯಿಂದ ಕಾಯಿಲೆನ ಮುಚ್ಚಾಕೋದಕ್ಕೆ ಯಾವುದೇ ರೀತಿ ಮೆಡಿಕೇಶನ್ ಪ್ರೊವೈಡ್ ಮಾಡ್ತಾ ಇಲ್ಲ. ಸೊ ಬೇಸಿಕಲಿ ನಾವಿಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಈಗ ಇಂಟರ್ನಲ್ ಹಿಡನ್ ಪ್ಯಾಥಾಲಜಿ ಏನಿದೆ ಅಥವಾ ಒಳಗಡೆ ಏನ್ ಕಾರಣಗಳಿದೆ ಅದನ್ನ ಕಂಪ್ಲೀಟ್ ಆಗಿ ತೆಗೆದು ಹಾಕೋದಕ್ಕೆ ಇಲ್ಲಿ ನಾವು ಹೆಲ್ಪ್ ಮಾಡ್ತಾ ಇದೀವಿ. ಸೊ ಕಂಪ್ಲೀಟ್ ಆಗಿ ವಾಸಿ ಆಗೋದಕ್ಕೂ ಹೆಲ್ಪ್ ಆಗ್ತಾ ಇದೆ, ಪ್ಲಸ್ ಅದು ರೀ ಅಕರೆನ್ಸ್ ಇರುತ್ತೇನೋ ಟೆನ್ಷನ್ ಇರ್ತಾ ಇಲ್ಲ ಪೇಷಂಟ್ಸ್ಗಳಿಗೆ. ಅದ್ರ ಜೊತೆಗೆ ಇನ್ನೊಂದು, ಈ ಒಂದು ಇನ್ಹೇಲರ್ ಅಂದ್ರೆ ಸ್ಟಿರಾಯ್ಡ್ಸ್ ಇರೋದು, ಸ್ಟಿರಾಯ್ಡ್ಸ್ ನ ರಿಪೀಟೆಡ್ ಆಗಿ ಯೂಸ್ ಮಾಡ್ತಾ ಹೋದಷ್ಟು ಸೊ ಆ ಒಂದು ಪರ್ಟಿಕ್ಯುಲರ್ ಸಿಚುವೇಶನ್ ಅಲ್ಲಿ ಹೆಲ್ಪ್ ಮಾಡುತ್ತೆ ಇಲ್ಲ ಅಂತಲ್ಲ, ಆದ್ರೆ ಅದನ್ನೇ ನಾವು ಎಡಿಕ್ಷನ್ ತರ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಇದೀವಿ ಅಂದ್ರಾಗ ಸೊ ಅದರಿಂದ ಸುಮಾರು ಸೈಡ್ ಇಫೆಕ್ಟ್ಸ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಜಾಸ್ತಿ ಅದನ್ನ ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಆದಷ್ಟು ಈಗ ಎಮರ್ಜೆನ್ಸಿ ಕಂಡೀಷನ್ ಇದೆ, ನನಗೆ ಉಸಿರಾಟ ಆಡಕ್ಕೆ ಆಗಲ್ಲ ಅನ್ನೋ ಸ್ಥಿತಿಯಲ್ಲಿ ಒಂದು ಡೋಸೇಜ್ ನ ತಗೋಬಹುದು ಹೊರತಾಗಿ ಅದನ್ನೇ ಹ್ಯಾಬಿಟ್ ಮಾತ್ರ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ಬೋದು ನೋಡಿ ನಿಮ್ ಕೇಸಲ್ಲಿ. ಓಕೆ, ಧನ್ಯವಾದಗಳು ಮನು ಅವರೇ ಕರೆ ಮಾಡಿದಕ್ಕಾಗಿ. ಮತ್ತೊಬ್ರು ಕಾಲ್ ರೆಡಿ ಇದ್ದಾರೆ. ಹಲೋ ಹಲೋ, ನಮಸ್ಕಾರ. ಹಲೋ ನಮಸ್ಕಾರ. ಹಲೋ ನಮಸ್ಕಾರ. ನಿಮ್ ಹೆಸರು? ನನ್ನ ಹೆಸರು ವೀರನ್ ಗೌಡ ಅಂತ ಹೇಳಿ. ವೀರನ್ ಗೌಡ ಅಂತನಾ? ಹೌದ್ರಿ. ಓಕೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಹಲೋ ಹಲೋ ನಮಸ್ಕಾರ ಡಾಕ್ಟರ್. ಹಲೋ, ನನ್ನ ಹೆಸರು ವೀರನ್ ಗೌಡ. ಓಕೆ ಪಾ, ಹೇಳಿ ಏನ್ ಸಮಸ್ಯೆ ಇತ್ತು? ಕೊಪ್ಪಳ ಡಿಸ್ಟ್ರಿಕ್ಟ್ ಇಂದ ಮಾತಾಡೋದು. ಓಕೆ. ನಮ್ದು ಕೊಪ್ಪಳ ಡಿಸ್ಟ್ರಿಕ್ಟ್ ಮೇಡಮ್. ವೀರನ್ ಗೌಡ ಅವರೇ, ನೀವು ಮಾತಾಡ್ತಾ ಇರೋದು ನಮ್ಗೆ ಕೇಳಿಸ್ತಾ ಇದೆ, ಹಾಗೆ ಪಕ್ಕದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅದ್ ಸ್ವಲ್ಪ ದೂರ ಬಂದು ಮಾತಾಡ್ತೀರಾ? ಓಕೆ, ಇವಾಗ ಕೇಳಿಸ್ತಾ ಇದೆಯಾ ನಾವು ಮಾತಾಡ್ತಾ ಇರೋದು ನಿಮ್ಗೆ ಕ್ಲಿಯರ್ ಆಗಿ? ಓಕೆ, ಡಾಕ್ಟರ್ ನಿಮಗೆ ಕ್ವಶನ್ ಕೇಳ್ತಾ ಇದಾರೆ, ಅದಕ್ಕೆ ಆನ್ಸರ್ ಮಾಡಿ. ಹಲೋ ಹಲೋ, ನಮಸ್ಕಾರ ಡಾಕ್ಟರ್. ನಮಸ್ಕಾರ, ಹೇಳಿಪ್ಪ ಏನ್ ಸಮಸ್ಯೆ ಇತ್ತು? ಅದೇ ಈಗ ನೆಗಡಿ ಕೆಮ್ಮು ಬರ್ತಾ ಇದೆ. ಓಕೆ, ಸೊ ಎಷ್ಟು ದಿವಸ ಆಯ್ತು ಈಗ ಶುರು ಆಗ್ಬಿಟ್ಟು? ಈಗ ನಾವು ಟ್ಯಾಬ್ಲೆಟ್ಸ್ ಗುಳಿಗೆ ತಗೊಂಡು ಕೂಡ ಕಡಿಮೆ ಆಗ್ತಾ ಇಲ್ಲ. ಓಕೆ ಪಾ. ಓಕೆ, ಸೊ ಈಗ ಕೋಲ್ಡ್ ಕಫ್ ಬಿಟ್ಟು ಮತ್ತೆ ಬೇರೆ ಏನಾದರೂ ತೊಂದರೆ ಬರ್ತಾ ಇದೆಯಾ? ಇವೆರಡೇ ಮಾತ್ರ ರಿಪೀಟೆಡ್ ಆಗಿ ಬರ್ತಾ ಇರುತ್ತೆ? ಇಲ್ಲ, ಅದು ಪ್ರತಿ ಸಲ ನಾವು ಹೋದಾಗ ಡಾಕ್ಟರ್ ಕಡೆಯಿಂದ ತೋರಿಸಿದ್ರೆ ಪ್ರತಿ ಸಲ ಕಡಿಮೆ ಆಗ್ತಾ ಇಲ್ಲ ಸರ್.
ಓಕೆ ಹೇಳಿಪ್ಪ. ವೀರನ್ ಗೌಡ ಅವರೇ, ದಯವಿಟ್ಟು ಟಿವಿ ನೋಡ್ಕೊಂಡು ಮಾತಾಡಬೇಡಿ. ಟಿವಿ ನೋಡ್ಕೊಂಡು ಮಾತಾಡಿದ್ರೆ ಕರೆ ಕಟ್ ಆಗುತ್ತೆ. ಡಾಕ್ಟರ್ ನೀವು ಕೇಳ್ತಾ ಇರುವಂತಹ ಒಂದು ಸಮಸ್ಯೆಗೆ ಪರಿಹಾರವನ್ನ ಹೇಳ್ತಾ ಇದ್ರೆ ಅದನ್ನ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಅದೇ ಇವಾಗ ಕೆಮ್ಮು ಮತ್ತು ಕಣ್ಣಲ್ಲಿ ನೀರು ಕಡಿಯೋದು. ಓಕೆ ಪಾ, ಓಕೆ, ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ಅಲರ್ಜಿಕ್ ರೈನೈಟಿಸ್ ಅಂತ ಹೇಳ್ತೀವಿ ಈ ಒಂದು ಕಂಡೀಷನ್ನ. ಸೊ ಈ ಒಂದು ಸಮಸ್ಯೆಗೆ ಸಂಪೂರ್ಣವಾಗಿ ವಾಸಿ ಮಾಡ್ಬೋದು. ಸೊ ಆ ಥರ ಒಂದು ಟ್ರೀಟ್ಮೆಂಟ್ ನಮ್ಮ ಹೋಮಿಯೋಪತಿ ಇಲ್ಲಿದೆ. ಸೊ ಒಂದ್ಸಲ ಬಂದು ಭೇಟಿಯಾಗಿ ಪಾ, ಈಗ ಹಳೆ ರಿಪೋರ್ಟ್ಸಿಗೆ ಎಲ್ಲ ಕಡೆ ತೋರಿಸಿದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಆ ರಿಪೋರ್ಟ್ಸ್ ಎಲ್ಲ ತೊಗೊಂಡ್ಬಿಟ್ಟು ಒಂದ್ಸಲ ಬಂದು ಭೇಟಿಯಾಗಿ ಈಗ ಸಮಸ್ಯೆ ಎಷ್ಟು ಮಟ್ಟಿಗೆ ಅದು ಬೆಳ್ಕೊಂಡಿದೆ ಅಂತ ತಿಳ್ಕೊಂಡ್ಬಿಟ್ಟು ಒಂದು ಸೂಕ್ತವಾದ ಟ್ರೀಟ್ಮೆಂಟ್ನ ಪ್ರೊವೈಡ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ಬೋದು ನೋಡಿಪ್ಪ. ಓಕೆ, ಧನ್ಯವಾದಗಳು ವೀರನ್ ಗೌಡ ಅವರೇ ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲು ರೆಡಿ ಇದ್ದಾರೆ. ಹಲೋ, ಹಲೋ, ನಮಸ್ಕಾರ. ನಮಸ್ಕಾರ, ನಿಮ್ಮ ಹೆಸರು? ನಮ್ಮ ಹೆಸರು ಪದ್ಮಾ ಅಂತ. ಪದ್ಮಾ ಅವರೇ ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ನಾವು ಚಿಕ್ಕಬಳ್ಳಾಪುರದಿಂದ. ಓಕೆ, ಪದ್ಮಾ ಅವರೇ ನಿಮ್ಮ ಟಿವಿ ವಾಲ್ಯೂಮ್ನ ಸಂಪೂರ್ಣವಾಗಿ ಮ್ಯೂಟ್ ಮಾಡಿಮಾ. ಇಲ್ಲ, ಕಮ್ಮಿ ಮಾಡಿದ್ದೀವಿ. ಕಮ್ಮಿ ಮಾಡಿದ್ದೀನಾ? ಓಕೆ, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆನ ನೇರವಾಗಿ ಹೇಳಿ. ಓ, ಡಾಕ್ಟರ್ ಮಾತಾಡಬೇಕು. ಹಲೋ, ಹಲೋ ಸರ್, ನಮಸ್ಕಾರ ಸರ್. ನಮಸ್ತೆ ಅಮ್ಮ, ನಮಸ್ತೆ, ಹೇಳಿ ಅಮ್ಮ, ಏನ್ ಸಮಸ್ಯೆ ಇತ್ತು? ಸರ್, ಪದ್ಮಾ ಅಂತ ನಾವು. ಓಕೆ ಅಮ್ಮ. ಚಿಕ್ಕಬಳ್ಳಾಪುರದಿಂದ ಮಾತಾಡ್ತಿರೋದು. ಓಕೆ ಅಮ್ಮ. ಸರ್, ನಮ್ಗೆ ಯಾವಾಗೂ ಕೋಲ್ಡ್ ಇರುತ್ತೆ. ಓಕೆ. ಮೂಗಲ್ಲಿ ಸೋರೋದು, ಮೂಗು ಕಟ್ಕೊಳ್ಳೋದು. ಓಕೆ ಅಮ್ಮ. ಎರಡು ಮೂಗಲ್ಲೂ ಆಪರೇಷನ್ ಆಗಿದೆ ಸರ್ ನಮ್ಗೆ. ಓಹೋಹೋ, ಓಕೆ. ಏನು ಕೋಲ್ಡ್, ಏನು ತಿನ್ನಂಗಿಲ್ಲ, ಗಾಳಿಗೆ ಹೋಗಂಗಿಲ್ಲ. ಅದಕ್ಕೇನು ಸರ್ ಮಾಡೋದು? ಈಗ ವಯಸ್ಸಮ್ಮ ನಿಮ್ದು? ಸರ್, ನಮ್ಗೆ ಇವಾಗ 48 ವರ್ಷ ಸರ್. ಓಕೆ, ಉಬ್ಸ ಏನಾದ್ರೂ ಬರುತ್ತಾ? ಇಲ್ಲ ಸರ್, ಉಬ್ಸ ಬರೋದಿಲ್ಲ. ಯಾವಾಗ ಮುಗ್ಗು ಕಟ್ಕೊಂಡೇ ಇರುತ್ತೆ, ಯಾವಾಗೂ ಸೋರ್ತಾ ಇರುತ್ತೆ ನಿರ್ತರ. ಓಕೆ, ಹಾ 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 ಹಾ. ಸೊ ಬೇಸಿಕಲಿ ನೋಡಿಮ್ಮ, ಈಗ ಆಪರೇಷನ್ ಬಗ್ಗೆ ನಾನು ಇಷ್ಟಕ್ಕೆ ಮುಂಚೆನೂ ಸೊ ಅಡ್ವೈಸ್ ಮಾಡ್ತಾ ಇದ್ದೆ. ಸೊ ಕಂಪ್ಲೀಟ್ ಸೊಲ್ಯೂಷನ್ ಅದು ಸಿಗ್ತಾ ಇಲ್ಲಮ್ಮ. ಎಷ್ಟೊಂದು ಜನ ಪೇಷೆಂಟ್ಗಳನ್ನ ನಾವು ನೋಡ್ತಾ ಇದ್ದೀವಿ. ಸೊ ಮಾಡಿಸ್ದಾಗ ಆ ಒಂದು 3 ಮಂತ್ಸು 6 ಮಂತ್ಸು ಸ್ವಲ್ಪ ಆರಾಮಾಗಿರ್ತೀವಿ, ಮತ್ತೆ ಎಲ್ಲ ತೊಂದರೆಗಳು ಮರುಕಳಿಸೋದು ಅಮ್ಮ. ಸೊ ಈ ಒಂದು ಸಮಸ್ಯೆಯಿಂದ ನಾವು ಕಂಪ್ಲೀಟ್ ಆಗಿ ಹೊರಗೆ ಬರಬೇಕು ಅಂದ್ರೆ ಅಮ್ಮ, ಮೇಲ್ಗಡೆ ಈಗ ಮೂಗು ಬ್ಲಾಕ್ ಆಗ್ತಾ ಇದೆ ಅಥವಾ ನೋಸಿಂದ ನೀರು ಕಡಿತಾ ಇದೆ, ಸೊ ಇರಿಟೇಷನ್ ತುಂಬ ಇರುತ್ತೆ. ಸೊ ಈ ಥರ ಒಂದು ಸಿಮ್ಟಮ್ಸ್ಗಳಿಗೆ ಮಾತ್ರ ನಾವು ಟ್ರೀಟ್ಮೆಂಟ್ ತಗೋತೀವಿ ಅಂದಾಗಮ್ಮ, ಸೊ ಓನ್ಲಿ ಒಂದು ಟೆಂಪ್ರರಿ ರಿಲೀಫ್ ಅನ್ನೋದೇ ಸಿಗ್ತಾ ಇರುತ್ತೆ. ಇದಕ್ಕೆ ಒಂದು ಕಂಪ್ಲೀಟ್ ಸೊಲ್ಯೂಷನ್ ಅದು ಬೇಕು ಅಂದ್ರೆ ಅಮ್ಮ, ಆ ಎಲ್ಲ ಲಕ್ಷಣಗಳು ಅಥವಾ ಸಿಮ್ಟಮ್ಸ್ ಏನು ಬರ್ತಾ ಇದೆ ಅದು ಬರೋದಕ್ಕೆ ಒಳಗಡೆ ಏನೆಲ್ಲ ಕಾರಣಗಳಿದೆ, ಯಾಕಂದರೆ ಒಳಗಡೆ ಒಂದು ಮೆಟಬಾಲಿಕ್ ಫಂಕ್ಷನ್ ನಾರ್ಮಲ್ ಆಗಿ ನಡೀತಾ ಇದೆ ಅನ್ನೋರಲ್ಲಿ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲಮ್ಮ. ಯಾವಾಗ ಈ ಒಂದು ಮೆಟಬಾಲಿಕ್ ಫಂಕ್ಷನಿಗಲ್ಲೇ ಒಂದು ವ್ಯತ್ಯಾಸ ಅನ್ನೋದು ಹುಟ್ಕೊಳ್ತಾ ಇದೆ ಅಂದಾಗಲೇ ಹೊರಗಡೆ ಈ ಒಂದು ಲಕ್ಷಣಗಳು ಹುಟ್ಕೊಳ್ಳೋಕೆ ಶುರು ಆಗೋದು. ಸೊ ಅದನ್ನು ನಾವು ಯಾವಾಗ ಸರಿಪಡಿಸ್ಕೋತೀವಿ ಆವಾಗಲೇ ಈ ಒಂದು ಅಲರ್ಜಿ ಅನ್ನೋ ಸಮಸ್ಯೆಯಿಂದ ಕಂಪ್ಲೀಟಾಗಿ ಹೊರಗೆ ಬರೋದಕ್ಕೆ ಸಾಧ್ಯ ಆಗೋದು. ಸೊ ಆ ಒಂದು ಟ್ರೀಟ್ಮೆಂಟ್ ನಮ್ಮ ಹೋಮಿಯೋಪತಿಯಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ ಅಮ್ಮ. ಸೊ ಒಂದ್ಸಲ ಬಂದು ಭೇಟಿಯಾಗಿ ಸಮಸ್ಯೆ ಈಗ ಎಷ್ಟು ಮಟ್ಟಿಗೆ ಬೆಳ್ಕೊಂಡಿದೆ ಅಂತ ತಿಳ್ಕೊಂಡ್ಬಿಟ್ಟು ಒಂದು ಕಂಪ್ಲೀಟ್ ಸೊಲ್ಯೂಷನ್ ಆಗೋ ಥರ ಮೆಡಿಕೇಶನ್ನ ಪ್ರೊವೈಡ್ ಮಾಡೋದ್ರಲ್ಲಿ ನಿಮಗೆ ಹೆಲ್ಪ್ ಮಾಡ್ಬೋದು ನೋಡಿ. ಓಕೆ, ಧನ್ಯವಾದಗಳು ಪದ್ಮಾ ಅವರೇ ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ, ಹಲೋ, ನಮಸ್ಕಾರ. ಹಲೋ, ನಮಸ್ಕಾರ ಸರ್. ನಮಸ್ತೆ ಮೇಡಮ್. ನಿಮ್ಮ ಹೆಸರು? ಗಂಗಾಧರ್ ಅಂತ, ಬೆಂಗಳೂರಿಂದ. ಓಕೆ ಗಂಗಾಧರ್ ಅವರೇ, ಡಾಕ್ಟರ್ ನಮ್ಮ ಜೊತೆ ಇದ್ದಾರೆ, ಮಾತಾಡಿ. ಹಲೋ, ಹಲೋ, ನಮಸ್ತೆ. ನಮಸ್ತೆ ಸರ್, ಹೇಳಿಪ್ಪ, ಏನ್ ಸಮಸ್ಯೆ ಆಯ್ತು? ಸರ್, ನನಗೆ ಇದೆ, ಈಗ ನಾನು ಟಿವಿ ನೋಡ್ತಾ ಇದ್ದೆ, ಅದರಲ್ಲಿ ನಿಮ್ ಸಮಸ್ಯೆ ಬೇಕು ನಾನು ನೋಡಿದೆ. ಓಕೆ, ನಾನು ಸುಮಾರು ಒಂದು 5 ವರ್ಷದಿಂದ ನನಗೆ ಈ ತರ ಪ್ರಾಬ್ಲಮ್ ಇದೆ, 5-6 ವರ್ಷದಿಂದ. ಓಕೆ, ಹಾ ಹಾ. ನಾನೊಂದು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ವರ್ಕ್ ಮಾಡ್ತೀನಿ, ಅಲ್ಲಿ ಸ್ವಲ್ಪ ಡಸ್ಟ್ ಇರುತ್ತೆ ನಿಜವಾಗ್ಲೂ. ಹಂಗಾಗಿ ನಾನು ಸುಮಾರು ದಿವಸದಿಂದ ನಾನು ವರ್ಕ್ ಮಾಡೋದ್ರಿಂದ ಈ ಬೇಸಿಗೆ ಟೈಮಲ್ಲಿ ನನಗೆ ಈ ತರ ಪ್ರಾಬ್ಲಮ್ ಏನು ಬರಲ್ಲ. ನಿಜವಾಗ್ಲೂ ಹೌದು, ಚಳಿಗಾಲ ಮತ್ತೆ ಈ ಟೈಮಲ್ಲಿ. ಓಕೆ, ತುಂಬಾನೇ ಇದಾಗುತ್ತೆ, ಒಂದು ಉಸಿರಾಟ ತೊಂದರೆ ಜಾಸ್ತಿ ಆಗುತ್ತೆ. ಹೌದಪ್ಪ, ಹೌದು. ಆಮೇಲೆ ಕೋಲ್ಡ್ ಈ ತರ ಎಲ್ಲ ಆಗ್ತಾ ಇರುತ್ತೆ. ಬಟ್ ನಾನು ಹೊರಗಡೆ ತೋರಿಸಿದಾಗ ತಾತ್ಕಾಲಿಕ ಟ್ರೀಟ್ಮೆಂಟ್ ಕೊಡ್ತಾರೆ ಮತ್ತೆ ಇದಾಗ್ತಾರೆ, ಬಟ್ ಇನ್ನಿಲ್ಲ, ನಾನು ಯೂಸ್ ಮಾಡ್ತಾ ಇದ್ದೀನಿ. ತಾತ್ಕಾಲಿಕ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಪರ್ಮನೆಂಟ್ ಪರಿಹಾರ ನನಗೂ ಕೆಲವರು ಹೇಳ್ತಾರೆ, ಇದಕ್ಗೆ ನಾಟಿ ಔಷಧಿ ತಗೊಳ್ಳಿ ಮತ್ತೆ ಅಲ್ಲಿ ತೋರಿಸಿ ಇದು ಇಲ್ಲಿ ತೋರಿಸಿ ಇದೆಲ್ಲ ಹೇಳ್ತಾ ಇದಾರೆ. ಅದನ್ನ ಅದ್ರ ಬಗ್ಗೆ ನನ್ಗೆ ನಂಬಿಕೆ ಇಲ್ಲ, ಹೊರಗಡೆ ನಾಟಿ ಔಷಧಿ ಅದೆಲ್ಲ ವೈಜ್ಞಾನಿಕವಾಗಿ ನಾವೆಲ್ಲ ಅದ್ರ ಬಗ್ಗೆ ತಗೊಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾನು ನೋಡಿದೆ. ಹೋಮಿಯೋಪತಿಲಿ ನನ್ಗೆ ಒಂದ್ 2-3 ಸಲ ಈ ತರ ಕಂಪ್ಲೀಟ್ ಆಗಿ ವಾಸಿ ಮಾಡ್ತೀನಿ ಅಂತ ಹೇಳ್ತಾರೆ. ಮತ್ ಕೆಲವು ಕಡೆ ಒಂದ್ 2-3 ಸಲ ಫೋನ್ ಮಾಡಿದ್ದೆ, ಅವ್ರ ಏನ್ ಹೇಳಿದ್ರು ನನಗೆ ಅಂತಂದ್ರೆ, ಫಸ್ಟ್ ಒಂದು ಇಷ್ಟು ಅಮೌಂಟ್ ಅಂತ ಕಟ್ಟಿ ನೀವು ಈ ತರ ಎಲ್ಲ ಕೇಳಿದ್ರು. ಬಟ್ ನಮ್ಗೆ ಆಯ್ತು, ಓಕೆ ಪೇ ಮಾಡೋಣ, ಅದು ಕಂಪ್ಲೀಟ್ ಆಗಿ ವಾಸಿ ಆಗೋದಿಲ್ಲ ಒಂದು ಗ್ಯಾರಂಟಿ ಬೇಕಲ್ಲ ನಮ್ಗೆ. ತುಂಬಾ ಅಷ್ಟೊಂದು ಇಂಪ್ರೂವ್ ಇದಿಲ್ಲ, ದೊಡ್ಡ ಕಾಸ್ಟ್ ಇದೆ. ಹಂಗಾಗಿ ನಾನು ಇದ್ರ ಬಗ್ಗೆ ನಿಮ್ ಮಾಹಿತಿ ಫುಲ್ ಆಗಿ ತಿಳ್ಕೊಳಕ್ಕೆ. ಓಕೆ, ಬೇಸಿಕಲಿ ಈಗ
ಅಲರ್ಜಿಕ್ ಬ್ರಾಂಕೈಟಿಸ್ ಅಂತ ಹೇಳ್ತೀವಿ ನಿಮ್ಮೊಂದು ಕಂಡೀಷನ್ನ ನಾವು. ಸೊ ಈ ಒಂದು ಕಂಡೀಷನ್ ಅಲ್ಲಿ ಈಗ ಏನಾಗ್ತಾ ಇದೆ, ನಮ್ಮ ಬಾಡಿ ಸೆನ್ಸಿಟಿವಿಟಿ ಅಥವಾ ಸೆನ್ಸಿಟಿವ್ ಆದಾಗ ಈ ಒಂದು ಕೋಲ್ಡ್ ಪದಾರ್ಥಗಳಾಗಿರ್ಬೋದು, ಕೋಲ್ಡ್ ವೆದರ್ ಆಗಿರ್ಬೋದು, ಈ ಒಂದು ಕೋಲ್ಡ್ ಐಟಮ್ಸ್ ತಗೊಂಡಾಗ ಆಗಿರ್ಬೋದು, ಡಸ್ಟ್ ಅನ್ನೋದಾಗಿರ್ಬೋದು, ಹಾಗೆ ಸ್ವಲ್ಪ ಎಕ್ಸ್ಪೋಸ್ ಆದ್ರೂ ಸಾಕು, ಅದರಿಂದ ನಮ್ಗೆ ತೊಂದರೆ ಅನ್ನೋದು ಕಾಣಿಸಕ್ ಶುರು ಆಗ್ಬಿಡತ್ತೆ. ಅಂದ್ರೆ ಈಗ ಅದೇ ಒಂದು ಡಸ್ಟ್ ಅಲ್ಲಿ, ಈಗ ನೀವು ಗಾರ್ಮೆಂಟ್ಸ್ ಅಂತ ಹೇಳಿದ್ರಿ, ಇದೇ ಒಂದು ಗಾರ್ಮೆಂಟ್ಸ್ ಅಲ್ಲಿ ನಿಮ್ ಜೊತೆಗೆ ಎಷ್ಟೋ ಜನ ಕೆಲಸ ಮಾಡ್ತಾ ಇರ್ತಾರೆ, ಎಲ್ಲರಿಗೂ ಅದೇ ಸಮಸ್ಯೆ ಬರುತ್ತೆ ಅಂತ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ನಿಮ್ಮ ಬಾಡಿ ಕಂಡೀಷನ್ಗೆ ಒಂದಿಷ್ಟು ಕಾಯಿಲೆಗಳು ಯಾವ ರೀತಿ ನಾವು ಸೆನ್ಸಿಟಿವ್ ಆಗ್ತೀವಿ ಆ ರೀತಿ ಸಮಸ್ಯೆಗಳು ನಮ್ಗೆ ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಆ ರೀತಿ ಇದ್ದಾಗ ನಿಮ್ಗೆ ಯಾವ ರೀತಿ ಮೆಡಿಸಿನ್ ಅನ್ನು ಸೂಟ್ ಆಗುತ್ತೆ, ಸೊ ನಿಮ್ಮಲ್ಲಿ ಯಾವ ರೀತಿ ಚೇಂಜಸ್ ಗಳು ಆಗ್ತಾ ಇದೆ, ಈ ತರಹದ ಒಂದು ಟ್ರೀಟ್ಮೆಂಟ್ ಅನ್ನು ನಾವು ಪ್ರೊವೈಡ್ ಮಾಡಿದಾಗಲೇ ಈ ಒಂದು ಸಮಸ್ಯೆಯಿಂದ ಕಂಪ್ಲೀಟ್ ಆಗಿ ಹೊರಗೆ ಬರೋದಕ್ಕೆ ಸಾಧ್ಯ ಆಗೋದು. ಸೊ ಟ್ರೀಟ್ಮೆಂಟು ಇದೆ, ಕಂಪ್ಲೀಟ್ ಆಗಿ ವಾಸಿ ಆಗೋದಕ್ಕೂ ಹೆಲ್ಪ್ ಆಗ್ಬಿಡುತ್ತೆ. ಈ ತರ ಒಂದು ಇಂಡಿವಿಜುವಲ್ ಪರ್ಸನ್ ವೈಸ್ ಏನ್ ಟ್ರೀಟ್ಮೆಂಟ್ ಕೊಡ್ತೀವಿ ಅದನ್ನೇ ನಾವು ಜೆನೆಟಿಕ್ ಕಾನ್ಸ್ಟಿಟ್ಯೂಷನ್ ಮೆಡಿಸಿನ್ ಅಂತ ಹೇಳ್ತೀವಿ. ಆ ಒಂದು ಜೆನೆಟಿಕ್ ರಿಲೇಟೆಡ್ ಕಾನ್ಸ್ಟಿಟ್ಯೂಷನಲ್ ಮೆಡಿಕೇಶನ್ ಅನ್ನೋದು ನಮ್ಮ ಹೋಮಿಯೋಪತಿಯಲ್ಲಿ ಪ್ರತಿಯೊಬ್ಬ ಪೇಷಂಟ್ಗೂ ನಾವು ಇಲ್ಲಿ ಕೊಡ್ತಾ ಇದ್ದೀವಿ, ಹಾಗಾಗಿ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಪ್ರೊವೈಡ್ ಮಾಡೋದ್ರಲ್ಲೂ ಹೆಲ್ಪ್ ಆಗ್ತಾ ಇದೆ. ಸೊ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ, ಹಳೆ ರಿಪೋರ್ಟ್ಸ್ ಏನಿದೆ ಅದೆಲ್ಲ ತಗೊಂಡ್ಬಿಟ್ಟು ಒಂದ್ಸಲ ಬಂದು ಭೇಟಿಯಾಗಿ ಇಪ್ಪ ಸಮಸ್ಯೆನ ಪರಿಹಾರ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತೀವಿ, ಟೆನ್ಷನ್ ಬೇಡ. ಓಕೆ ಗಂಗಾಧರ್ ಅವರೇ, ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ ಹಲೋ, ನಮಸ್ಕಾರ ಮೇಡಮ್. ನಮಸ್ತೆ ಮೇಡಮ್, ನಿಮ್ ಹೆಸರು? ಸುಧಾ ಅಂತ. ಸುಧಾ ಅವರೇ ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ತುರುವೇಕೆರೆಯಿಂದ. ಓಕೆ ಸುಧಾ ಅವರೇ, ಡಾಕ್ಟರ್ ನಮ್ ಜೊತೆ ಇದ್ದಾರೆ, ಮಾತಾಡಿ ಮಾ. ಹಲೋ ಹಲೋ, ನಮಸ್ತೆ ಮಾ. ನಮಸ್ತೆ, ಹೇಳಿ ಮಾ, ಏನ್ ಸಮಸ್ಯೆ ಇತ್ತು? ಸುಧಾ, ಓಕೆ ಹೇಳಿ ಮಾ, ಏನ್ ಸಮಸ್ಯೆ? ಹಲೋ ಸುಧಾ ಅವರೇ, ಡಾಕ್ಟರ್ ನಿಮಗೆ ಕ್ವಶನ್ ಕೇಳ್ತಾ ಇದಾರೆ, ಹಾಗೆ ನಿಮ್ಮ ಟಿವಿ ವಾಲ್ಯೂಮ್ ಅನ್ನು ಸಂಪೂರ್ಣವಾಗಿ ಮ್ಯೂಟ್ ಮಾಡಿ, ಪಕ್ಕದಲ್ಲಿ ಯಾರ ಜೊತೆ ಇದ್ರು ಮಾತಾಡಕ್ ಹೋಗ್ಬೇಡಿ, ಡಾಕ್ಟರ್ ಜೊತೆ ಮಾತಾಡಿ. ಹಲೋ, ನಮಸ್ತೆ ಡಾಕ್ಟರ್. ನಮಸ್ತೆ ಮಾ, ಹೇಳಿ ಮಾ, ಏನ್ ಸಮಸ್ಯೆ ಇತ್ತು? ನಮ್ಗೆ ಒಂದ್ ಸ್ವಲ್ಪ ಕಣ್ಣು ಕಡ್ತಾ ಬರೋದು. ಓಕೆ, ಆಮೇಲೆ ಸೀನು ಸಖತ್ ಬರುತ್ತೆ, ಮತ್ತೆ ಮೂಗಲ್ಲಿ ಸೋರ್ತಾ ಇರುತ್ತೆ ನೆಗಡೆ ತರ. ಓಕೆ ಮಾ, ಆಮೇಲೆ ಒಂದ್ ಸ್ವಲ್ಪ ಈಗ ಒಂದ್ ಸ್ವಲ್ಪ ಈಗ ಒಂದ್ ವಾರದಿಂದ ಒಂದ್ ಸ್ವಲ್ಪ ಉಸಿರು ಕಟ್ಟಂಗ ಆಗೋದು, ಇಸಲ್ ಬರೋದು ಗಂಟ್ಲಿಂದ ಆತರ ಆಗ್ತಿತ್ತು. ಡಾಕ್ಟರ್ ತೋರ್ಸಿದ್ರು ಈಗ ಸ್ವಲ್ಪ ಪರವಾಗಿಲ್ಲ ಡಾಕ್ಟರ್, ಈಗ ಏನ್ ಮಾಡೋದು? ಸೊ ಬೇಸಿಕಲಿ ಇದನ್ನ ನಾವು ಅಲರ್ಜಿಕ್ ರೈನೈಟಿಸ್ ಅಂತ ಹೇಳ್ತೀವಿ ಮಾ. ಆ ಒಂದು ಕಂಡೀಷನ್ ಇಂದ ನೆಕ್ಸ್ಟ್ ಸ್ಟೇಜ್ ಗೆ ಹೋಗ್ತಕ್ಕಂತ ಒಂದು ಸ್ಟೇಜ್ ನಿಮ್ಮಲ್ಲಿ ನಾವು ನೋಡ್ತಾ ಇರೋದು ಮಾ. ಅಂದ್ರೆ ಒಳಗಡೆ ಇದು ಸಮಸ್ಯೆ ಅನ್ನೋದು ಇನ್ನೂ ಬೆಳೀತಾ ಇದೆ, ಈಗ ಇನ್ನೂ ನೆಗ್ಲೆಕ್ಟ್ ಮಾಡ್ತಾ ಹೋದ್ರೆ ನೆಕ್ಸ್ಟ್ ಇದು ಅಲರ್ಜಿಕ್ ಬ್ರಾಂಕೈಟಿಸ್ ಆಗಿ ಕೂಡ ಕನ್ವರ್ಟ್ ಆಗೋ ಚಾನ್ಸ್ ಇರುತ್ತೆ ಮಾ. ಸೊ ಹಾಗಾಗಿ ನೆಗ್ಲೆಕ್ಟ್ ಮಾತ್ರ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಒಂದ್ಸಲ ಬಂದು ಭೇಟಿಯಾಗಿ ಈ ಒಂದು ಸಮಸ್ಯೆಗೆ ಕಂಪ್ಲೀಟ್ ಆಗಿ ವಾಸಿ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದೀವಿ ಮಾ. ಅದ್ರ ಜೊತೆಗೆ ಸ್ವಲ್ಪ ಡಸ್ಟ್ ಅಲ್ಲಿ ಏನಾದ್ರೂ ಹೋಗ್ತಾ ಇದ್ರೆ ಸ್ವಲ್ಪ ಮಾಸ್ಕ್ ಅಥವಾ ಬಟ್ಟೆನ ಯೂಸ್ ಮಾಡ್ಕೊಳ್ಳಿ ಮಾ. ಕೋಲ್ಡ್ ಪದಾರ್ಥಗಳು ಏನಾದರೂ ತಗೋತಾ ಇದ್ರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಹೊರಗಡೆ ಫುಡ್ ಆಗಿರ್ಬೋದು, ಸ್ವಲ್ಪ ಕರ್ದಿರೋ ಪದಾರ್ಥ ಎಸ್ಪೆಷಲಿ ರಿಡ್ಯೂಸ್ ಮಾಡ್ತಾ ಹೋದಷ್ಟು ಒಳ್ಳೇದು ಅಂತ ಹೇಳ್ಬೋದು ಅಮ್ಮ ಇದ್ರ ಜೊತೆಗೆ. ಓಕೆ ಧನ್ಯವಾದಗಳು ಸುಧಾ ಅವರೇ ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ ಹಲೋ, ನಮಸ್ಕಾರ. ನಮಸ್ತೆ, ನಿಮ್ ಹೆಸರು? ಮಂಜುನಾಥ್ ಅಂತ. ಮಂಜುನಾಥ್ ಅವರೇ ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಗಂಟಲ್ಲಿ ನೋವು ಬರುತ್ತೆ, ಗೊರ ಗೊರನ ಬರುತ್ತೆ, ಮತ್ತೆ ಎಡೆಗುಡಲ ನೋವು ಬಂದು ಒಳಗಡೆ ಹೊಟ್ಟೆ ಕಿಬ್ರಿ ಹತ್ರ ನೋವು ಬರುತ್ತೆ, ಸಪ್ಪೆನೆಲ್ಲ ನೋವು ಬರುತ್ತೆ, ಸುಮಾರು ಒಂದ್ ಎರಡು ಮೂರು ವರ್ಷದಿಂದು ಇದೇ ತರ ನೋವು ಬರ್ತಾ ಇರ್ತದೆ. ಆಂಟಿಬಯೋಟಿಕ್ ಮಾತ್ರ ತಕೊಂಡ್ರು ಅದು ಒಂದ್ ವಾರ ಒಂದ್ ಹದಿನೈದು ದಿನ ಇದಾಗುತ್ತೆ, ಪುನಃ ರಿನ್ಯೂವಲ್ ಆಗ್ತಾ ಇರ್ತದೆ. ಓಕೆ ಓಕೆ, ಸೊ ಬೇಸಿಕಲಿ ನೋಡಿ, ಈಗ ನೀವೇ ತೊಂದರೆಗಳು ಹೇಳ್ತಾ ಇದ್ದೀರಾ. ಸೊ ಟ್ರೀಟ್ಮೆಂಟ್ ತಗೊಂಡಾಗ ಒಂದು ಟೆಂಪ್ರರಿ ರಿಲೀಫ್ ಸಿಗ್ತಾ ಇದೆ, ಮತ್ತೆ ತಿರುಗಿ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದ್ರ ಬಗ್ಗೆ ಕೂಡ ಗೈಡ್ ಮಾಡ್ತಾ ಇದ್ದೀರಾ. ಸೊ ಈ ತರ ಒಂದು ಸಮಸ್ಯೆಗಳು ಇದೆ ಅಂದಾಗ ಮೇಲ್ಗಡೆಯಿಂದ ನೀವು ಕಾಯಿಲೆನ ಎಷ್ಟೇ ಮುಚ್ಚಾಕಕ್ಕೆ ಟ್ರೈ ಮಾಡಿದ್ರೂ ಕೂಡ, ಸೊ ಮೆಡಿಸಿನ್ಸ್ ತಗೊಳ್ಳೋವರೆಗೂ ಮಾತ್ರ ಅದು ಸಾಧ್ಯ ಆಗುತ್ತೆ. ಆ ಟ್ಯಾಬ್ಲೆಟ್ ಬಿಟ್ಟು ಮತ್ತೆ ಸಮಸ್ಯೆಗಳು ಕಾಣಿಸ್ಕೊಂಡೇ ಕಾಣಿಸ್ಕೊಳ್ಳುತ್ತೆ. ಸೊ ಇದು ಪ್ರತಿಯೊಬ್ಬ ಪೇಷೆಂಟಲ್ಲೂ ಆಗ್ತಾ ಇರೋದು. ಸೊ ಈ ತರ ಒಂದು ಸಮಸ್ಯೆ ಇದೆ ಅಂದಾಗ, ಸೊ ಫಸ್ಟ್ ಆಫ್ ಆಲ್ ನಾವು ಇಲ್ಲಿ ಮಾಡ್ಬೇಕಾಗಿರೋದು ಏನಿದೆ ಅಂದ್ರೆ ಇಪ್ಪ, ಸೊ ಒಂದು ಸಮಸ್ಯೆ ಯಾರಿಗೆ ಆಗ್ಲಿ ಈಗ ಮೇಲ್ಗಡೆ ತೊಂದರೆಗಳು ಕಾಣಿಸ್ತಾ ಇದೆ ಅಂದ್ರೆ, ಒಳಗಡೆ ಕಾರಣ ಇಲ್ಲದೆ ಯಾರಿಗೂ ಸಮಸ್ಯೆಗಳು ಬರ್ತಾ ಇಲ್ಲ. ಸೊ ಒಳಗಡೆ ಏನ್ ಕಾರಣ ಇದೆ ಈ ಒಂದು ಕಾಯಿಲೆ ಬರೋದಕ್ಕೆ ಅದನ್ನ ಫಸ್ಟ್ ತಿಳ್ಕೋಬೇಕು. ಅದನ್ನ ನಿಜವಾಗ್ಲು ಈ ಒಂದು ಅಲರ್ಜಿ ಕಂಡೀಷನ್ ಅಲ್ಲಿ, ಸೊ ಒಳಗಡೆ ಇರೋ ಒಂದು ಪ್ಯಾಥಾಲಜಿ ಏನಿದೆ ಅಥವಾ ಒಳಗಡೆ ಏನ್ ಸಮಸ್ಯೆ ಆಗಿದೆ ಅದನ್ನ ತೆಗೆದೇ
ನಿಮ್ ಮೇಲ್ಗಡೆ ಸರ್ಜರಿ ಮಾಡಿ ಮೇಲ್ಗಡೆ ಇರೋ ಕಂಪ್ಲೇಂಟ್ಸ್ ಟ್ರೀಟ್ಮೆಂಟ್ ತಗೊಳ್ಳಿ, ಇದು ವಾಸಿಯಾಗೋ ಪ್ರಶ್ನೆನೇ ಬರಲ್ಲ. ಸೊ ಇದಕ್ಕೆ ಕಂಪ್ಲೀಟ್ ಆಗಿ ವಾಸಿ ಮಾಡೋದಕ್ಕೆ ನಮ್ಮ ಹೋಮಿಯೋಪತಿಯಲ್ಲಿ ಸೊ ಒಳಗಡೆಯಿಂದ ಅದನ್ನ ತೆಗೆದಾಕೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀವಿ. ಸೊ ವಿತ್ ರೂಟ್ ನಾವು ಅದನ್ನ ತೆಗೆದಾಕ್ತಾ ಇದ್ದೀವಿ ಅಂದ್ರೆ ಮತ್ತೆ ಬರೋ ಪ್ರಶ್ನೆ ಇರೋದಿಲ್ಲ, ಈ ಸಮಸ್ಯೆಗೆ ಕಂಪ್ಲೀಟ್ ಸೊಲ್ಯೂಷನ್ ಪ್ರೊವೈಡ್ ಮಾಡೋದ್ರಲ್ಲೂ ಹೆಲ್ಪ್ ಆಗ್ತಾ ಇದೆ ನೋಡಿ. ಸೊ ಒಂದ್ಸಲ ಬಂದು ಭೇಟಿಯಾಗಿ ಸೊ ಸಮಸ್ಯೆನ ಕಂಪ್ಲೀಟ್ ಆಗಿ ವಾಸಿ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ಬೋದು ನೋಡಿಪ್ಪ ನಿಮಗೂ ಕೂಡ. ಓಕೆ, ಧನ್ಯವಾದಗಳು ಮಂಜುನಾಥ್ ಅವರೇ ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ ಹಲೋ ನಮಸ್ಕಾರ. ಹಲೋ ನಮಸ್ತೆ, ಯಾರು ಎಲ್ಲಿಂದ ಕರೆ ಮಾಡ್ತಿರೋದು? ಹಲೋ ಹಲೋ ನಮಸ್ಕಾರ ಸರ್. ನಮಸ್ಕಾರ ಮೇಡಮ್. ನಿಮ್ ಹೆಸರು? ನಿಮ್ ಹೆಸರು? ನಮ್ ಹೆಸರು ಯಾಮಣ್ಣ ಅಂತ ಮೇಡಮ್. ಓಕೆ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಕೋಲಾರ ಡಿಸ್ಟ್ರಿಕ್ಟ್ ನಿಂದ ಮಾಡ್ತಾ ಇದ್ದೀರಾ? ಓಕೆ, ಡಾಕ್ಟರ್ ನಮ್ಮ ಜೊತೆ ಇದ್ದಾರೆ, ಮಾತಾಡಿ ಸರ್. ಹೌದು ಮೇಡಮ್. ಹಲೋ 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 ನಮಸ್ಕಾರ ಸರ್. ನಮಸ್ತೆ ನಮಸ್ತೆ ಸರ್. ಹೇಳಿಪ್ಪ, ಏನ್ ಸಮಸ್ಯೆ ಆಯ್ತು ಸರ್? ಇದು ಈ ಹಾರ್ಟ್ ಇದೆಲ್ಲ ಬಲ್ಗಡೆ. ಓಕೆ ಇಪ್ಪ ಹೇಳಿ. ಆ ಬಲ್ಗಡೆ 15 ದಿವಸ 20 ದಿವಸಕ್ಕೆ ಇದು ಒಂದು ತಿಂಗಳಿಗೆ ನೋವು ಬರುತ್ತೆ ಸರ್. ಓಕೆ, ಅದು ಪ್ರಾಬ್ಲಮ್ ಅನ್ನೋದು ಏನು ಸರ್ ಅದು? ಸೊ ಬೇಸಿಕಲಿ ಒಂದು ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋಲ್ಲ, ಎಸಿಡಿಟಿ ಜಾಸ್ತಿ ಆದಾಗ್ಲೂ ಈ ಒಂದು ಎದೆಯಲ್ಲಿ ನೋವು ಅನ್ನೋದು ಕಾಣಿಸ್ಕೊಳ್ತಾ ಇರುತ್ತೆ ಇಪ್ಪ. ಅದ್ರ ಜೊತೆಗೆ ಈ ಒಂದು ಹಾರ್ಟ್ ರಿಲೇಟೆಡ್ ಸಮಸ್ಯೆ ಇದ್ದಾಗ್ಲೂ ಬರ್ಬೋದು. ಸೊ ಇದನ್ನ ನೀವು ಒಂದ್ಸಲ ಬಂದು ಡಾಕ್ಟರ್ಗೆ ಕನ್ಸಲ್ಟ್ ಆದಾಗ ಎಕ್ಸಾಮಿನೇಷನ್ ಮಾಡಿದಾಗ ನಾವು ಎಕ್ಸಾಕ್ಟ್ ಆಗಿ ತಿಳಿಸ್ಬೋದು ಯಾವ ಒಂದು ಕಾರಣದಿಂದ ಈ ಒಂದು ಸಮಸ್ಯೆ ಅನ್ನೋದು ಬರ್ತಾ ಇದೆ ಅನ್ನೋದ್ರ ಬಗ್ಗೆ. ಓಕೆನಾ? ಸೊ ಒಂದು 6 ತಿಂಗಳು ಕೆಮ್ಮು ಇರಲ್ಲ ಸರ್. ಓಕೆ, ಒಂದು 6 ತಿಂಗಳು ಕೆಮ್ಮು ಇರಲ್ಲ, 6 ತಿಂಗಳು ಆದ್ಮೇಲೆ ಮತ್ತೆ ಅದು ಕೆಮ್ಮು ಬರುತ್ತೆ. ಓಕೆ ಇಪ್ಪ. ಸೊ ಈ ತರ ಒಂದು ಕಂಡೀಷನ್ ಅಲ್ಲಿ ಬೇಸಿಕಲಿ ಈಗ ಡಿಫ್ರೆನ್ಷಿಯಲ್ ಡಯಾಗ್ನೋಸಿಸ್ ಅಲ್ಲಿ ನಾವು ನೋಡೋದೇನಂದ್ರೆ ಒಂದು ಕೇಸ್ ಈಗ ಟ್ಯೂಬರ್ಕ್ಯುಲೋಸಿಸ್ ಅಂತ ಹೇಳ್ತೀವಿ, ಟಿ ಬಿ ಇರೋ ಕಂಡೀಷನ್ ಅಲ್ಲೂ ಕೂಡ. ಸೊ ಈಗ ಒಂದು ರಿಪೀಟೆಡ್ ಆಗಿ ಅವಾಗವಾಗ ಕಫ್ ಬರೋದಾಗಿರ್ಬೋದು, ಸ್ಪೂಟಮ್ ಬರೋದಾಗಿರ್ಬೋದು ಈವ್ನಿಂಗ್ ಟೈಮಲ್ಲಿ, ಸೊ ಟೆಂಪ್ರೇಚರ್ ಅಥವಾ ಜ್ವರ ಬರೋದು, ಸೊ ಹಸಿವೆ ಕಮ್ಮಿ ಆಗ್ತಾ ಹೋಗುತ್ತೆ, ವೇಟಲ್ಲಿ ವ್ಯತ್ಯಾಸ ಆಗ್ತಾ ಇರುತ್ತೆ. ಸೊ ಅದು ಕೂಡ ನಾವು ಡಿಫ್ರೆನ್ಷಿಯಲ್ ಡಯಾಗ್ನೋಸಿಸ್ ಅಲ್ಲಿ ನೋಡ್ತಾ ಬರ್ಬೋದು. ಅದ್ರ ಜೊತೆಗೆ ಒಂದಿಷ್ಟು ರಕ್ತ ಪರೀಕ್ಷೆಗಳಿರುತ್ತೆ ಇಪ್ಪ. ಈಗ ರಕ್ತ ಪರೀಕ್ಷೆಯಲ್ಲಿ ಮೋಸ್ಟ್ ಕಾಮನ್ ಆಗಿ ನಾವು ನೋಡೋದು ಒಂದು ESR ಅಂತ ಹೇಳ್ತೀವಿ, ಎರಿಥ್ರೋಸೈಟಿಕ್ ಸೆಡ್ಮೆಂಟೇಷನ್ ರೇಟ್. ಸೊ ಇದರ ನಾರ್ಮಲ್ ವ್ಯಾಲ್ಯೂ ಅನ್ನೋದು ಬಂದ್ಬಿಟ್ಟು 0 to 20 ನಾರ್ಮಲ್ ಅಂತ ಕನ್ಸಿಡರ್ ಮಾಡೋದು. ಅದು ಯಾವಾಗ ಎಕ್ಸಿಡ್ ಆಗೋಕ್ಕೆ ಶುರು ಆಗುತ್ತೆ, ನಮ್ಮ ಬಾಡಿಲಿ ಇನ್ಫೆಕ್ಷನ್ ರೇಟ್ ಅನ್ನೋದು ಜಾಸ್ತಿ ಆದಾಗ. ಅದ್ರ ಜೊತೆಗೆ ಇನ್ನೊಂದು AEC ಅಂತ ಕರಿತೀವಿ, ಅಬ್ಸಲ್ಯೂಟ್ ಇಯೋಸಿನೋಫಿಲಿಕ್ ಕೌಂಟ್ ಅನ್ನೋದು. ಇದು ಅನ್ನೋದು ನಾರ್ಮಲ್ ವ್ಯಾಲ್ಯೂ ಅಪ್ ಟು 440 ನಾವು ನಾರ್ಮಲ್ ಅಂತ ಕನ್ಸಿಡರ್ ಮಾಡೋದು. ಯಾವಾಗ ಅದು ಎಕ್ಸಿಡ್ ಆಗ್ತಾ ಇದೆ ಅಂದರೆ ಇನ್ ಕೇಸ್ ನಮ್ಮ ಬಾಡಿಯಲ್ಲಿ ಅಲರ್ಜಿ ಅನ್ನೋದು ಯಾವ ರೀತಿ ಬೆಳ್ಕೊಳ್ತಾ ಇದೆ ಆ ರೀತಿ ಅದರ ಲೆವೆಲ್ಸ್ ಅನ್ನೋದು ಜಾಸ್ತಿ ಅನ್ನೋದು ಕಾಣಿಸೋಕೆ ಶುರು ಆಗೋದು. ಸೊ ಈ ಥರ ಒಂದಿಷ್ಟು ಪರೀಕ್ಷೆಗಳ ಮೂಲಕ ಎಕ್ಸಾಕ್ಟ್ ಆಗಿ ನಾವು ತಿಳ್ಕೊಬೋದು ಯಾವೊಂದು ಕಾರಣದಿಂದ ಈ ಒಂದು ಸಮಸ್ಯೆಗಳು ಬರ್ತಾ ಇದೆ. ಸೊ ಅದನ್ನು ತಿಳ್ಕೊಂಬಿಟ್ಟು ಒಂದು ಸೂಕ್ತವಾದ ಟ್ರೀಟ್ಮೆಂಟ್ ಅನ್ನೋದು ಕೊಟ್ಟಾಗ ಆ ಸಮಸ್ಯೆಯಿಂದ ಕಂಪ್ಲೀಟಾಗಿ ಹೊರಗೆ ಬರೋದಕ್ಕೂ ಹೆಲ್ಪ್ ಆಗ್ತಾ ಇದೆ. ಪ್ಲಸ್ ಟ್ರೀಟ್ಮೆಂಟ್ ಅನ್ನೋದು ಕಂಪ್ಲೀಟ್ ಆದಮೇಲೆ ಮತ್ತೆ ಈ ಸಮಸ್ಯೆ ತಿರುಗಿ ಬರುತ್ತೆ ಅನ್ನೋ ಟೆನ್ಷನ್ ಇಲ್ಲ ಅನ್ನೋ ಸ್ಥಿತಿ ತೊಗೊಂಡೋಗೋದಕ್ಕೂ ಹೆಲ್ಪ್ ಆಗ್ತಾ ಇದೆ ನೋಡಿಪ್ಪ. ಸೊ ಟ್ರೀಟ್ಮೆಂಟು ಇದೆ, ಸಮಸ್ಯೆ ವಾಸಿ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಒಂದ್ಸಲ ಬಂದು ಭೇಟಿ ಆದರೆ ಹೆಲ್ಪ್ ಮಾಡ್ಬೋದು ನಿಮಗೂ ಕೂಡ. ಓಕೆ ಸರ್, ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಅಸ್ತಮಾ ಬಗ್ಗೆ, ಅಲರ್ಜಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ, ನಿಮಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಥ್ಯಾಂಕ್ ಯು. ನೋಡಿದ್ರಲ್ಲ ವೀಕ್ಷಕರೇ, ಅಸ್ತಮಾ ಅಲರ್ಜಿ ಬಗ್ಗೆ ಸಾಕಷ್ಟು ಇವತ್ತು ಮಾಹಿತಿಯನ್ನು ಕೊಟ್ಟಿದ್ದೀವಿ, ನೀವು ಕೂಡ ತಿಳ್ಕೊಂಡಿದ್ದೀರಾ. ನಮ್ಮ ಹೋಮಿಯೋಪತಿ ಕ್ಲಿನಿಕ್ಗೆ ನೀವು ಕೂಡ ಭೇಟಿ ನೀಡ್ತೀರಾ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೇರ ಸುದ್ದಿ ನಿರಂತರ ಮನೋರಂಜನೆಗಾಗಿ ನೋಡ್ತಾ ಇರಿ ಜನತಾ ಟಿವಿ.